ಸೋಮಶೇಖರ್ ಸರ್. ಸರ್ ಬಂದ್ರು ಸರ್, ಬಂದ್ರು ಬಂದ್ರು. ಓಕೆ ಸುಧಾ ಮೇಡಮ್, ಕೀಪ್ ರೆಡಿ ವಿತ್ ರೆಕಾರ್ಡಿಂಗ್ ಆಲ್ಸೋ. ಮ್ಯಾಮ್ ಸರ್ ಬಂದ್ರು, ವಿ ಕ್ಯಾನ್ ಸ್ಟಾರ್ಟ್ ಮಾಡ್ಬೋದು. ಓಕೆ ಸರ್. ಕ್ಷಮಿಸ್ಬೇಕು, ಸೋಮಶೇಖರ್ ಸರ್ ಆಫೀಸ್ಗೆ ಹೋಗಿದ್ದೆ, ಈಗ ಆಫೀಸ್ ಸ್ಟಾರ್ಟ್ ಆಗಿದೆ. ಕೃಷ್ಣ ದರ್ಶನ ಆಯ್ತು, ವಿಡಿಯೋ ಕೃಷ್ಣ ಸಾಹೇಬ್ರು, ಮಂಜುನಾಥ್ ಸಾಹೇಬ್ರ ದರ್ಶನ ಆಯ್ತು, ಮೂರ್ಲಿಂಗಯ್ಯನವ್ರ ದರ್ಶನ ಆಯ್ತು, ಆಮೇಲೆ ಅಶೋಕ್ ಸಾಹೇಬ್ರ ದರ್ಶನ, ಸತೀಶ್ ದರ್ಶನ, ಮಂಜುನಾಥ್ ಸಾಹೇಬ್ರ ಇದ್ದಾರೆ, ನಾಗಚಂದ್ರಿಕಾ ಬಂದಿದಾರಾ? ನಮಸ್ತೆ. ಹೇ ನಾಗಚಂದ್ರಿಕಾ. ನಮಸ್ತೆ ಸರ್, ಚೆನ್ನಾಗಿದ್ದೀರಾ? ಎಲ್ಲ ಶಿವನ ಕೃಪೆ ಅಮ್ಮ, ನಿಮ್ ಕೃಪೆ. ಅಯ್ಯೋ ಚೆನ್ನಾಗಿ ಹೇಳಿದ್ರಿ ನೀವು. ನಮ್ ಇವರು ಸಿದ್ದರಾಜ ಬಂದಿದಾರಾ? ಸಿದ್ದರಾಜ ನಮಸ್ಕಾರಪ್ಪ. ಇದ್ದೀನಿ ಸರ್, ಪ್ರಾರಂಭಿಸೋಣ ಸರ್. ಆಗ್ಬೋದು ಸರ್? ಓ ಸಾರಿ, ಆಯ್ತು ಆಯ್ತು, ಕ್ಷಮಿಸ್ಬೇಕು. ಸುಧಾ ಮೇಡಮ್, ಗೋ ಫಾರ್ ರೆಕಾರ್ಡಿಂಗ್ ಫಸ್ಟ್. ಸುಮುಕ್, ಯು ಕ್ಯಾನ್ ಸ್ಟಾರ್ಟ್. ಎಲ್ಲರಿಗೂ ನಮಸ್ಕಾರ. ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲೆ ಎಳ್ಳು ಜೀರಿಗೆ ಬೆಳೆದೋಳ, ಎಳ್ಳು ಜೀರಿಗೆ ಬೆಳೆದೋಳ, ಭೂಮ್ ತಾಯ ಎದ್ದೊಂದುಗಳಿಗೆ ನೆನೆದೇನ ಎಂಬ ಜಾನಪದರ ನಂಬಿಕೆಯಂತೆ ಮೊದಲು ಜಗತ್ತಿನ ಎಲ್ಲಾ ಜೀವಿಗಳಿಗೂ ಆಶ್ರಯ ನೀಡಿರುವ ಭೂಮಿ ತಾಯಿಯನ್ನು ಪ್ರಥಮವಾಗಿ ಸ್ಮರಿಸುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇವೆ. ಇಂದಿನ ಸಂಪೂರ್ಣ ಕಾರ್ಯಕ್ರಮವನ್ನು ನಾವು ಸಂಜೆ ಪದವಿ ಕಾಲೇಜಿನ ವಿದ್ಯಾರ್ಥಿಗಳೇ ನಡೆಸಿಕೊಡುತ್ತಿದ್ದೇವೆ. ನಮ್ಮಿಂದಲೇನಾದರೂ ತಪ್ಪಾದರೆ ಕ್ಷಮಿಸಬೇಕೆಂದು ಸಭೆಯನ್ನು ಕೋರುತ್ತೇನೆ. ನಾನು ಸುಮುಖ ಎಸ್, ಅಂತಿಮ ಬಿಕಾಂ ವಿದ್ಯಾರ್ಥಿ. ಇಂದು ಜಗತ್ತೇ ಅನಾರೋಗ್ಯದಿಂದ ತಣಿಸುತ್ತಿರುವ ಸಮಯದಲ್ಲಿ ನೀವೆಲ್ಲರೂ ಸುರಕ್ಷಿತವಾಗಿರುವಿರೆಂದು ಆಶಿಸುತ್ತೇವೆ. ಈ ಶೈಕ್ಷಣಿಕ ವರ್ಷವನ್ನು ನಮ್ಮ ಸಂಜೆ ಪದವಿ ಕಾಲೇಜು ತನ್ನ ಸುವರ್ಣ ಮಹೋತ್ಸವದ ವರ್ಷವನ್ನಾಗಿ ಆಚರಿಸುತ್ತಿದೆ. ಈ ಸುಸಂದರ್ಭದಲ್ಲಿ ನಮ್ಮ ಶೈಕ್ಷಣಿಕ ಕುಟುಂಬಕ್ಕೆ ಸಂಬಂಧಿಸಿದವರೆಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ಕಾಲೇಜಿನ ಆಂತರಿಕ ಗುಣಮಟ್ಟ ಭರವಸಾ ಸಮಿತಿಯ ಮಾರ್ಗದರ್ಶನದಲ್ಲಿ 62ನೇ ಅಂತಾರಾಷ್ಟ್ರೀಯ ಅಂತರ್ಜಾಲ ವಿಚಾರ ಸಂಕಿರಣವನ್ನು ಕನ್ನಡ ಸಾಹಿತ್ಯ ವೇದಿಕೆಯು, ಸಂಸ್ಕೃತಿ ಸಂಗಮ ಸಾಹಿತ್ಯ ಸೇವಾ ಪ್ರತಿಷ್ಠಾನ ಬೆಂಗಳೂರು ಹಾಗೂ ಅಕ್ಕ ಅಮೆರಿಕ ಕನ್ನಡ ಕೂಟಗಳ ಆಗರ ಅಮೆರಿಕದ ಸಹಯೋಗದೊಂದಿಗೆ ಕನ್ನಡ ಚಿಂತನ ಮಾಲೆ ಸರಣಿಯ 5ನೇ ಅಂತರ್ಜಾಲ ವಿಚಾರ ಸಂಕಿರಣವನ್ನು ಆಯೋಜಿಸಿದೆ. ಇಂದಿನ ವಿಷಯ ಜಾನಪದ ಸಾಹಿತ್ಯ ದರ್ಶನ. ಮೊದಲಿಗೆ ನಮ್ಮ ಸಂಜೆ ಪದವಿ ಕಾಲೇಜಿನ ಪರಿಚಯಾತ್ಮಕ ವಿಡಿಯೋವನ್ನು ಪ್ರಸಾರ ಮಾಡಬೇಕೆಂದು ವಾಣಿಜ್ಯ ವಿಭಾಗದ ಸಹ ಪ್ರಾಧ್ಯಾಪಕರಾದ ಶ್ರೀಮತಿ ನಾಗಸುಧಾ ಮೇಡಮ್ ಅವರನ್ನು ವಿನಂತಿಸುತ್ತೇನೆ. ಯಾವುದೇ ಮಹತ್ವದ ಪಯಣವು ಒಂದು ಪುಟ್ಟ ಹೆಜ್ಜೆಯಿಂದಲೇ ಆರಂಭವಾಗುತ್ತದೆ ಎಂಬ ನಾಣ್ಣುಡಿಗೆ ಅನುಗುಣವಾಗಿ 1930ನೇ ಇಸವಿಯಲ್ಲಿ ಸಾಮಾಜಿಕ ಅಗತ್ಯತೆಯನ್ನು ಮನಗೊಂಡು ಇಬ್ಬರು ಮಹಿಳೆಯರು ತಮ್ಮ ಶೈಕ್ಷಣಿಕ ಉದಾತ್ತ ಚಿಂತನೆಯನ್ನು ಅನುಷ್ಠಾನಗೊಳಿಸಲು ಬೆಂಗಳೂರಿನ ಅಂದಿನ ಹೃದಯ ಭಾಗದಂತಿದ್ದ ಸೊಗಸಾದ ಶೇಷಾದ್ರಿಪುರಂ ಭೂಪ್ರದೇಶವನ್ನು ಆಯ್ಕೆ ಮಾಡಿಕೊಂಡರು. ಆನಂದಮ್ಮ ಹಾಗೂ ಶ್ರೀಮತಿ ಸೀತಮ್ಮ ಇವರ ಇಚ್ಛಾಶಕ್ತಿಯಿಂದ 20ನೇ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ಪ್ರಾರಂಭವಾಯಿತು. 1971 ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯ ಒಂದು ಮೈಲಿಗಲ್ಲು ಎಂದರೆ ತಪ್ಪಲ್ಲ. ಉನ್ನತ ಶಿಕ್ಷಣದ ಮೊದಲ ವಿದ್ಯಾಲಯವಾಗಿ ಅಂದಿನ ಅಧ್ಯಕ್ಷರಾಗಿದ್ದ ಶ್ರೀ ಕೆಎಂ ನಂಜಪ್ಪ ಅವರ ಸಾಮಾಜಿಕ ಕಳಕಳಿಯ ಫಲವಾಗಿ ಶೇಷಾದ್ರಿಪುರಂ ಸಂಜೆ ಕಾಲೇಜು ಪ್ರಾರಂಭವಾಯಿತು. ಹಗಲಿನಲ್ಲಿ ದುಡಿದು ಸಂಜೆ ವೇಳೆ ಶೈಕ್ಷಣಿಕ ಜ್ಞಾನಾರ್ಜನೆಗೆ ಹಾತೊರೆಯುವ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಅಭ್ಯಾಸವನ್ನು ನೀಡುವಲ್ಲಿ ಕಂಕಣಬದ್ಧವಾಗಿರುವ ಸಂಜೆ ಪದವಿ ಕಾಲೇಜು ಪ್ರಸ್ತುತ ಬೆಂಗಳೂರು ನಗರ ವಿಶ್ವವಿದ್ಯಾಲಯಕ್ಕೆ ಸಂಯೋಜನೆಗೊಂಡಿದೆ. ನಮ್ಮ ಸಂಜೆ ಕಾಲೇಜು ಬೆಂಗಳೂರಿನ ಹೃದಯ ಭಾಗದಲ್ಲಿರುವುದರಿಂದ ಬಸ್, ಮೆಟ್ರೋ, ಇತರ ಸಾರಿಗೆಗಳ ಮೂಲಕ ಅತ್ಯಂತ ಸುಲಭವಾಗಿ ತಲುಪಬಹುದು. ಕಾಲೇಜಿನ ಆವರಣವು ವಿಶಾಲವಾದ ಕಟ್ಟಡದೊಂದಿಗೆ ರುಚಿ ಹಾಗೂ ಶುಚಿತ್ವ ಹೊಂದಿರುವ ಕ್ಯಾಂಟೀನ್, ಗಣಕೀಕೃತ ಗ್ರಂಥಾಲಯ, ಬಿಸ್ನೆಸ್ ಲ್ಯಾಬ್, ಬ್ರೌಸಿಂಗ್ ಸೆಂಟರ್, ವೈಫೈ ಸೌಲಭ್ಯ ಹಾಗೂ ಸ್ಪೋರ್ಟ್ಸ್ ಕ್ಲಬ್ಗಳಿಂದ ಒಳಗೊಂಡಿದೆ. ವರ್ಷವಿಡೀ ಶೈಕ್ಷಣಿಕ, ಕ್ರೀಡಾ ಹಾಗೂ NSS, NCC, YRCಗಳಂತಹ ಪಠ್ಯೇತರ ಚಟುವಟಿಕೆಗಳಿಗೆ ಪ್ರಾಮುಖ್ಯತೆಯನ್ನು ನೀಡಿದೆ. ನಮ್ಮ ಸಂಸ್ಥೆಗೆ ಹೊಸದಾಗಿ ದಾಖಲಾದ ವಿದ್ಯಾರ್ಥಿಗಳಿಗೆ ಸಮಾಲೋಚನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತದೆ. ಗಾಂಧಿ, ವಿವೇಕಾನಂದ ಹಾಗೂ ಅಂಬೇಡ್ಕರ್ ಅಧ್ಯಯನ ಕೇಂದ್ರಗಳ ಮೂಲಕ ವಿದ್ಯಾರ್ಥಿಗಳ ವ್ಯಕ್ತಿತ್ವದಲ್ಲಿನ ಅಂತರ್ಶಕ್ತಿಯನ್ನು ಜಾಗೃತಗೊಳಿಸುವ ಕಾರ್ಯಕ್ರಮಗಳನ್ನೂ ಮಾಡುತ್ತದೆ.
ಕಾಲೇಜ್ ಮಂದಿ ಸುಮಾರು ಜನ ಬೆಳಗ್ಗೆ ಹೊತ್ತು ಕೆಲಸ ಮಾಡ್ತಾ ಸಿ ಎ ಮಾಡ್ತಾ ಸಂಜೆ ಕಾಲೇಜ್ನಲ್ಲಿ ಹೋಗ್ತಿದ್ರು ಕೂಡ ನಮ್ಮ ಟ್ಯಾಲೆಂಟ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೆ ಎಷ್ಟೊಂದು ಕಲ್ಚರಲ್ ಆಕ್ಟಿವಿಟೀಸ್ನ ನಡೆಸಿ ಸ್ಟೇಟ್ ಲೆವೆಲ್ ಹಾಗೂ ನ್ಯಾಷನಲ್ ಲೆವೆಲಲ್ಲೂ ಆಪರ್ಚುನಿಟೀಸ್ ಸಿಗೋ ಹಾಗೆ ಮಾಡ್ತಾರೆ. ಮತ್ತೆ ಇಂಟರ್ನ್ಯಾಷನಲ್ ವೆಬಿನಾರ್ಸ್ನ ಕಂಪ್ಲೀಟಾಗಿ ನಡೆಸ್ಕೊಡುವಂಥ ಚಾನ್ಸ್ನ ಸ್ಟೂಡೆಂಟ್ಸ್ಗೆ ಕೊಡ್ತಾರೆ. ಶೇಷಾದ್ರಿಪುರಂ ಸಂಜೆ ಪದವಿ ಕಾಲೇಜು ವರ್ಷದುದ್ದಕ್ಕೂ ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಹಾಗೂ ನಿಸರ್ಗ ಮಿತ್ರ, ಸೇವಾ ಸ್ಪಂದನ ಮುಂತಾದ ಸಮಿತಿಗಳಲ್ಲದೆ ಸ್ವಯಂ ಉದ್ಯೋಗದ ತರಬೇತಿಯನ್ನು ಸಹ ನೀಡುತ್ತದೆ. ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ನಿರಂತರ ತೊಡಗಿಕೊಂಡಿರುತ್ತದೆ. ನಮ್ಮ ಸಂಜೆ ಪದವಿ ಕಾಲೇಜು ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಕೇವಲ ಗುಣಮಟ್ಟದ ಶಿಕ್ಷಣವನ್ನಷ್ಟೇ ನೀಡದೆ ಅವರ ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸುವುದರೊಂದಿಗೆ ಸ್ವಾವಲಂಬಿ ಮತ್ತು ಪ್ರಗತಿಪರ ನಾಗರಿಕರನ್ನಾಗಿಸುವಲ್ಲಿ ಸದಾ ಕಾರ್ಯೋನ್ಮುಖವಾಗಿರುತ್ತದೆ. ನಮ್ಮ ಕಾಲೇಜ್ನ NCC ಕ್ಯಾಡೆಟ್ಗಳು ಪ್ರತಿ ವರ್ಷ ಚೆನ್ನೈನ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿ ಮೂಲಕ ಕಾರವಾರಲ್ಲಿರೋ INS ಕದಂಬ ನೇವಲ್ ಬೇಸ್ಗೆ ಭೇಟಿ ನೀಡುತ್ತಾರೆ. ಇದು ಅವ್ರಿಗೆ ಇಂಡಿಯನ್ ಆಲ್ ಫೋರ್ಸಸ್ನ ಸೇರಕ್ಕೆ ಮೋಟಿವೇಟ್ ಮಾಡುತ್ತೆ. ಅಂದು ಬೀಜ ರೂಪದಲ್ಲಿ ಅಂಕುರಿಸಿದ ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ಇಂದು 34 ಅಂಗ ಸಂಸ್ಥೆಗಳೊಂದಿಗೆ ಹೆಮ್ಮರವಾಗಿ ಬೆಳೆದು 23,000 ಹೆಚ್ಚು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಆಶ್ರಯ ನೀಡುತ್ತಿದೆ. ಧನ್ಯವಾದಗಳು ಮೇಡಮ್. ಇಂದಿನ ಕಾರ್ಯಕ್ರಮವನ್ನು ಒಂದು ಜನಪದ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸುತ್ತಿದ್ದೇವೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿಯ ಎ ಶ್ರೇಣಿಯ ಕಲಾವಿದರು ಹಾಗೂ ಸುಪ್ರಸಿದ್ಧ ಗಾಯಕರು ಆದ ಶ್ರೀಮತಿ ನಾಗಚಂದ್ರಿಕಾ ಅವರು ಜನಪದ ಪ್ರಾರ್ಥನೆಯನ್ನು ಹಾಡುವುದರೊಂದಿಗೆ ನಡೆಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಮೊದಲು ನೆನೆದೆವು ಸ್ವಾಮಿ ಲಿಂಗನ ಸೊಬಗಿನ ಶಿವಗಂಗೆ ಮೇಲಾವನ ಮೊದಲು ನೆನೆದೆವು ಸ್ವಾಮಿ ಲಿಂಗನ ಸೊಬಗಿನ ಶಿವಗಂಗೆ ಮೇಲಾವನ ಸೊಬಗಿನ ಶಿವಗಂಗೆ ಬೆನವನೆ ಗೌರಿಯ ಮುತ್ತು ಕುಮಾರ ಕೊಡುಮತಿಯ ಸೊಬಗಿನ ಶಿವಗಂಗೆ ಬೆನವನೆ ಗೌರಿಯ ಮುತ್ತು ಕುಮಾರ ಕೊಡುಮತಿಯ ಓಹೋ ಮೊದಲು ನೆನೆದೆವು ಸ್ವಾಮಿ ನಿಂತನ ಸೊಬಗಿನ ಶಿವಗಂಗೆ ಬೇನಾವನ ಶಿವಗಂಗೆ ಬೆನವನ ಸುತ್ತಿ ಕಾಳಿಂಗನ ದಂಡೆ ವಿನಾಯಕ ಬೆನವಣ್ಣ ಶಿವಗಂಗೆ ಬೆನವನ ಸುತ್ತಿ ಕಾಳಿಂಗನ ದಂಡೆ ವಿನಾಯಕ ಬೆನವಣ್ಣ ದಂಡೆ ವಿನಾಯಕ ಬೆನವಣ್ಣ ಸ್ವಾಮಿಗೆ ಮೇಲಾದ ಪದವ ಕಲಿಸಲಿಯ ದಂಡೆ ವಿನಾಯಕ ಬೆನವಣ್ಣ ಸ್ವಾಮಿಗೆ ಮೇಲಾದ ಪದವ ಕಲಿಸಯ್ಯ ಓಹೋ ಮೊದಲು ನೆನೆದೆವು ಸ್ವಾಮಿ ಲಿಂಗನ ಸೊಬಗಿನ ಶಿವಗಂಗೆ ಮೇಲಾವನ ಓಹೋ ಮೊದಲು ನೆನೆದೆವು ಸ್ವಾಮಿ ಲಿಂಗನ ಸೊಬಗಿನ ಶಿವಗಂಗೆ ಮೇಲಾವನ ಹಾರನಹಳ್ಳಿಯ ಬೂರೇಲಿ ಇರುವೊನೆ ನಾರಿಯ ಮಗನೇ ಬೆನವಣ್ಣ ಹಾರನಹಳ್ಳಿಯ ಬೂರೇಲಿ ಇರುವೊನೆ ನಾರಿಯ ಮಗನೇ ಬೆನವಣ್ಣ ನಾರಿಯ ಮಗನೇ ಬೆನವಣ್ಣ ಬೆಳ್ಳಿ ದೇವಲೇಸಾದ ಪದವ ಕಲಿಸಯ್ಯ
ನಾರಿಯ ಮಗನೇ ಬೆನವಟ್ಟಣ್ಣಿ ದೇವಲೇ ಸಾದ ಪದವಾ ಕಲಿಸಯ್ಯ ಓಹೋ ಮೊದಲು ನೆನೆದೆವು ಸ್ವಾಮಿ ಲಿಂಗನ ಸೊಬಗಿನ ಶಿವಗಂಗೆ ಬೇಡಾವನ ಓಹೋ ಮೊದಲು ನೆನೆದೆವು ಸ್ವಾಮಿ ಲಿಂಗನ ಸೊಬಗಿನ ಶಿವಗಂಗೆ ಬೇಡಾವನ ಮನ ತುಂಬುವಂತೆ ಸುಶ್ರಾವ್ಯವಾಗಿ ಹಾಡಿದ ಶ್ರೀಮತಿ ನಾಗಚಂದ್ರಿಕಾ ಅವರಿಗೆ ವಂದನೆಗಳು. ಈಗ ಇಂದಿನ ಗಣ್ಯರನ್ನು ಸಭೆಗೆ ಪರಿಚಯಿಸುವುದರೊಂದಿಗೆ ಸ್ವಾಗತಿಸಬೇಕೆಂದು ದ್ವಿತೀಯ ಬಿಕಾಂ ವಿದ್ಯಾರ್ಥಿನಿ ದೀಪಿಕಾ ಬಿಎಸ್ ಅವರನ್ನು ವಿನಂತಿಸಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ. ನಾನು ದೀಪಿಕಾ ಬಿಎಸ್, ದ್ವಿತೀಯ ಬಿಕಾಂ ವಿದ್ಯಾರ್ಥಿನಿ. ಮೊದಲಿಗೆ ಇಂದಿನ ಅಂತಾರಾಷ್ಟ್ರೀಯ ಅಂತರ್ಜಾಲ ವಿಚಾರ ಸಂಕಿರಣಕ್ಕೆ ಸಹಯೋಗ ನೀಡಿದ ಸಂಸ್ಕೃತಿ ಸಂಗಮ ಸಾಹಿತ್ಯ ಸೇವಾ ಪ್ರತಿಷ್ಠಾನ ಬೆಂಗಳೂರು ಮತ್ತು ಅಕ್ಕ ಅಮೆರಿಕ ಕನ್ನಡ ಕೂಟಗಳ ಆಗರ ಅಮೆರಿಕ ಹಾಗೂ ಶೇಷಾದ್ರಿಪುರಂ ಶಿಕ್ಷಣ ದತ್ತಿ ಈ ಮೂರು ಸಂಸ್ಥೆಗಳ ಎಲ್ಲಾ ಪದಾಧಿಕಾರಿಗಳಿಗೆ ಸ್ವಾಗತವನ್ನು ಕೋರುತ್ತೇನೆ. ಕನ್ನಡ ಚಿಂತನ ಮಾಲೆಯ 5ನೇ ಸರಣಿಯ ಅಂತಾರಾಷ್ಟ್ರೀಯ ಅಂತರ್ಜಾಲ ವಿಚಾರ ಸಂಕಿರಣದಲ್ಲಿ ಆಶಯ ನುಡಿಗಳನ್ನಾಡುವವರು ನಾಡೋಜ ಡಾಕ್ಟರ್ ಉಡೇಪಿ ಕೃಷ್ಣ ಸರ್ ಅವರು. ಕೃಷ್ಣ ಸರ್ ಅವರು ಇಂಜಿನಿಯರಿಂಗ್ ಹಾಗೂ ಕಾನೂನು ಸ್ನಾತಕೋತ್ತರ ಪದವಿಯೊಂದಿಗೆ ನಿರ್ವಹಣಾ ಶಾಸ್ತ್ರದಲ್ಲಿ ಪಿಎಚ್ಡಿ ಪದವಿ ಪಡೆದು ವೃತ್ತಿಯಲ್ಲಿ ಚಾರ್ಟೆಡ್ ಇಂಜಿನಿಯರ್ ಆಗಿ ಶಿಕ್ಷಣ ಹಾಗೂ ಸೇವಾ ಕ್ಷೇತ್ರಕ್ಕೆ ತಮ್ಮನ್ನು ಅರ್ಪಿಸಿಕೊಂಡಿದ್ದಾರೆ. ಪ್ರಸ್ತುತ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿಯ ಅಧ್ಯಕ್ಷರು, ಭಾರತೀಯ ಇಂಜಿನಿಯರ್ಗಳ ಸಂಸ್ಥೆಯ ಕರ್ನಾಟಕ ರಾಜ್ಯ ಕೇಂದ್ರದ ಅಧ್ಯಕ್ಷರಾಗಿ ಹಾಗೂ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಗೌರವ ಪ್ರಧಾನ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಯುತರು ದ ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರಿಂಗ್ ಅಂಡ್ ಟೆಕ್ನಾಲಜಿ ಯುಕೆನ ಫೆಲೋಶಿಪ್ ಹಾಗೂ ದ ವರ್ಲ್ಡ್ ಅಕಾಡೆಮಿ ಆಫ್ ಪ್ರೊಡಕ್ಟಿವಿಟಿ ಸೈನ್ಸ್ ಕೆನಡಾದ ಫೆಲೋಶಿಪ್ಗಳಿಗೆ ಭಾಜನರಾಗಿದ್ದಾರೆ. ಇಂಜಿನಿಯರಿಂಗ್ ಕ್ಷೇತ್ರದ ವಿಶಿಷ್ಟ ಸಾಧನೆಗಾಗಿ ಭಾರತೀಯ ಇಂಜಿನಿಯರ್ಗಳ ಸಂಸ್ಥೆಯ ಶ್ರೇಷ್ಠ ಇಂಜಿನಿಯರ್ ಪ್ರಶಸ್ತಿ,
ಇವರ ಸಮಾಜ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ಸರ್ಕಾರವು ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಕೆಂಪೇಗೌಡ ಪ್ರಶಸ್ತಿಯನ್ನು ನೀಡಿದೆ. ಇವರ ಮಾನವೀಯ ಸೇವೆಗಳ ಸೇವೆಗಾಗಿ ಅತ್ಯುನ್ನತ ರಾಷ್ಟ್ರ ಪ್ರಶಸ್ತಿಯಾದ ರಾಷ್ಟ್ರಪತಿಗಳ ರೆಡ್ ಕ್ರಾಸ್ ಚಿನ್ನದ ಪದಕವನ್ನು ಪಡೆದಿರುತ್ತಾರೆ. ಹಂಪಿ ಕನ್ನಡ ವಿಶ್ವವಿದ್ಯಾಲಯವು ಶ್ರೀಯುತರ ಶಿಕ್ಷಣ ಕ್ಷೇತ್ರದ ಸೇವೆಯನ್ನು ಪರಿಗಣಿಸಿ ನಾಡಿನ ಅತ್ಯುನ್ನತ ಗೌರವಗಳಲ್ಲಿ ಒಂದಾದ ನಾಡೋಜ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಸರ್, ಸಂಸ್ಕೃತಿ ಸಂಗಮ ಸಾಹಿತ್ಯ ಸೇವಾ ಪ್ರತಿಷ್ಠಾನ, ಅಕ್ಕ ಅಮೆರಿಕ ಕನ್ನಡ ಕೂಟಗಳ ಆಗರ ಹಾಗೂ ನಮ್ಮ ಸಂಜಯ್ ಪದವಿ ಕಾಲೇಜಿನ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ವಿಚಾರ ಸಂಕಿರಣದಲ್ಲಿ ವಿದ್ವತ್ಪೂರ್ಣ ಮಾಹಿತಿಯನ್ನು ನೀಡುವವರು ಡಾಕ್ಟರ್ ಹೀಚಿ ಬೋರಲಿಂಗಯ್ಯ ಸರ್ ಅವರು. ಜಾನಪದ ತಜ್ಞರೆಂದೇ ಸಾಹಿತ್ಯ ಕ್ಷೇತ್ರದಲ್ಲಿ ಚಿರಪರಿಚಿತರಾಗಿರುವವರು ಡಾಕ್ಟರ್ ಹೀಚಿ ಬೋರಲಿಂಗಯ್ಯ ಸರ್ ಅವರು. ಶ್ರೀಯುತರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಕುಲಸಚಿವರಾಗಿ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಜರ್ಮನಿಯ ವೂರ್ಜ್ಬರ್ಗ್ ವಿಶ್ವವಿದ್ಯಾಲಯದ ಸಂದರ್ಶಕ ಪ್ರಾಧ್ಯಾಪಕರಾಗಿ ಇಟಲಿ, ಫ್ರಾನ್ಸ್, ಹಾಲೆಂಡ್ ಮತ್ತು ತೆಹರಾನ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಗೊಂಬೆಯಾಟದ ಉತ್ಸವಗಳಲ್ಲಿ ಭಾರತದ ಪ್ರತಿನಿಧಿಯಾಗಿ ಭಾಗವಹಿಸಿರುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಬೋರಲಿಂಗಯ್ಯನವರು ದಾಸಪ್ಪ ಜೋಗಪ್ಪ, ಗಿರಿಜನ ನಾಡಿನ ಪಯಣ, ಸಿದ್ದಯ್ಯರ ಸಂಸ್ಕೃತಿ, ಕಾಡು ಕಾಂಕ್ರೀಟ್ ಮತ್ತು ಜಾನಪದ, ಗಿರಿಜನರು, ಮಂಟೇಸ್ವಾಮಿ ಮಹಾಕಾವ್ಯ, ಗೊಂಡರ ರಾಮಾಯಣ, ಬುಡಕಟ್ಟು ಚಿತ್ರ ಸಂಪುಟ ಮುಂತಾದ 25ಕ್ಕೂ ಹೆಚ್ಚು ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಗಿರಿಜನರ ಸಂಸ್ಕೃತಿ ಅಧ್ಯಯನಕ್ಕಾಗಿ ಬರೋಡಾದ ಭಾಷಾ ಸಂಶೋಧನಾ ಪ್ರತಿಷ್ಠಾನ ಪ್ರಶಸ್ತಿ, ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯ ತಜ್ಞ ಪ್ರಶಸ್ತಿ, ಆರ್ಯಭಟ್ಟ ಸಾಂಸ್ಕೃತಿಕ ಸಂಸ್ಥೆಯ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಮಂಟೇಸ್ವಾಮಿ ಸಾಹಿತ್ಯ ಪ್ರಶಸ್ತಿ, ಶಿವರಾಮ್ ಕಾರಂತ ಜಾನಪದ ಪ್ರಶಸ್ತಿ, ಹೀಗೆ ಹಲವು ಪುರಸ್ಕಾರಗಳು ಸಂದಿವೆ. ಸರ್, ಇಂದು ನೀವು ನಮ್ಮ ಆಹ್ವಾನವನ್ನು ಮನ್ನಿಸಿ ನಮ್ಮೊಂದಿಗಿರುವುದು ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ದತ್ತಿ, ಸಂಸ್ಕೃತಿ ಸಂಗಮ ಸಾಹಿತ್ಯ ಸೇವಾ ಪ್ರತಿಷ್ಠಾನ ಮತ್ತು ಅಕ್ಕ ಅಮೆರಿಕ ಕನ್ನಡ ಕೂಟಗಳ ಆಗರ ಈ ಮೂರು ಸಂಸ್ಥೆಗಳಿಗೆ ಗೌರವ ತಂದಿದೆ. ಈ ಸಂಸ್ಥೆಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವವರು ಹಿರಿಯ ಐಎಎಸ್ ಅಧಿಕಾರಿಗಳಾದ ಡಾಕ್ಟರ್ ಸಿ ಸೋಮಶೇಖರ್ ಸರ್ ಅವರು. ಕರ್ನಾಟಕ ಸರ್ಕಾರದ ಹಿರಿಯ ಐಎಎಸ್ ಅಧಿಕಾರಿಯಾಗಿ ನಿವೃತ್ತರಾಗಿರುವ ಡಾಕ್ಟರ್ ಸಿ ಸೋಮಶೇಖರ್ ಸರ್ ಅವರ ವ್ಯಕ್ತಿತ್ವ ಬಹುಮುಖವಾದುದು ಹಾಗೂ ಸೃಜನಶೀಲವಾದುದು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಬಿಕಾಂ ಎಂಕಾಂ ಪದವಿ ಪಡೆದು 1982ರಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದ ಮೂಲಕ ಅಸಿಸ್ಟೆಂಟ್ ಕಮಿಷನರ್ ಆಗಿ ಪ್ರಥಮ ದರ್ಜೆ ಸೇವೆಗೆ ಆಯ್ಕೆಯಾದರು. ರಾಜ್ಯ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಕೃಷಿ ಮಾರುಕಟ್ಟೆ ಇಲಾಖೆ, ಅಬಕಾರಿ ಇಲಾಖೆ ಹಾಗೂ ಸಹಕಾರಿ ಇಲಾಖೆಗಳಂತಹ ಪ್ರಮುಖ ಇಲಾಖೆಗಳಲ್ಲಿ ದಕ್ಷತೆ ಹಾಗೂ ಮಾನವೀಯ ಸಂವೇದನೆಯೊಂದಿಗೆ ಕಾರ್ಯನಿರ್ವಹಿಸಿದ ಇವರಿಗೆ ತುಮಕೂರು ಜಿಲ್ಲಾಧಿಕಾರಿಯ ಅವಧಿ ಹೆಚ್ಚಿನ ಜನಮನ್ನಣೆಯನ್ನು ತಂದುಕೊಟ್ಟಿದೆ. ಇವನ ವಚನಗಳಲ್ಲಿ ಸಾಮಾಜಿಕ ಚಿಂತನೆ ಎಂಬ ಮಹಾಪ್ರಬಂಧಕ್ಕೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಡಿಲೆಟ್ ಪದವಿ ನೀಡಿ ಗೌರವಿಸಿದೆ. ರಾಜ್ಯದ ಪ್ರಸಿದ್ಧ ಸಂಸ್ಥೆಗಳಲ್ಲಿ ಒಂದಾದ ಬಸವ ವೇದಿಕೆಯನ್ನು 1991ರಲ್ಲಿ ಸ್ಥಾಪನೆ ಮಾಡಿದ ಇವರು ತಮ್ಮ ನಿವೃತ್ತಿಯ ನಂತರ ಡಾಕ್ಟರ್ ಸಿ ಸೋಮಶೇಖರ ಶ್ರೀಮತಿ ಸರ್ವಮಂಗಲ ಸಾಹಿತ್ಯ ಸೇವಾ ಪ್ರತಿಷ್ಠಾನವನ್ನು ಸ್ಥಾಪಿಸಿ ನಾಡಿನ ಜಾನಪದ, ವಚನ ಸಾಹಿತ್ಯ, ದಾಸ ಸಾಹಿತ್ಯ ಹಾಗೂ ಸಂಗೀತ ಕ್ಷೇತ್ರದಲ್ಲಿನ ಹಿರಿಯ ಸಾಧಕರುಗಳಿಗೆ ಸಂಸ್ಕೃತಿ ಸಂಗಮ ಪ್ರಶಸ್ತಿ ನೀಡಿ ಗೌರವಿಸುತ್ತಾ ಬಂದಿದ್ದಾರೆ. ಶ್ರೀಯುತರು ಅಮೆರಿಕ, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ದುಬೈ ಅಲ್ಲದೆ ಅನೇಕ ಯುರೋಪ್ ರಾಷ್ಟ್ರಗಳಲ್ಲಿ ನಡೆದ ಸಾಹಿತ್ಯ ಸಾಂಸ್ಕೃತಿಕ ಸಮ್ಮೇಳನಗಳಲ್ಲಿ ಪಾಲ್ಗೊಂಡು ವಿಶೇಷ ಉಪನ್ಯಾಸಗಳನ್ನು ನೀಡಿರುತ್ತಾರೆ. ಹಲವಾರು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳಿಗೆ ಭಾಜನರಾದ ಶ್ರೀಯುತರು ಏನಗಿಂತ ಕಿರಿಯರಿಲ್ಲ ಎನ್ನುವ ಶರಣರ ಸಂದೇಶಕ್ಕೆ ಅನುಗುಣವಾಗಿ ತಮ್ಮ ಬದುಕನ್ನು ರೂಪಿಸಿಕೊಂಡಿರುತ್ತಾರೆ. ಡಾಕ್ಟರ್ ಸಿ ಸೋಮಶೇಖರ್ ಸರ್ ಅವರು ಪ್ರಸ್ತುತ ಕರ್ನಾಟಕ ಸರ್ಕಾರ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸರ್, ಇಂದಿನ ಕಾರ್ಯಕ್ರಮದ ರೂವಾರಿಗಳಾದ ತಮಗೆ ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ದತ್ತಿ ಹಾಗೂ ಅಮೆರಿಕ ಕನ್ನಡ ಕೂಟಗಳ ಆಗರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಅಮರನಾಥ್ ಗೌಡ ಸರ್. ಅಮರನಾಥ್ ಗೌಡ ಅವರು ಪದವಿ ಹಾಗೂ ಕಾನೂನು ಪದವಿಗಳನ್ನು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಹಾಗೂ ಜ್ಯೂರಿಸ್ ಡಾಕ್ಟರ್ ಪದವಿಯನ್ನು ಡೆಟ್ರಾಯ್ಟ್ ವಿಶ್ವವಿದ್ಯಾಲಯದಿಂದ ಪಡೆದಿರುತ್ತಾರೆ. ಅಮೆರಿಕದ ಮಿಚಿಗನ್ನ ಫಾರ್ಮಿಂಗ್ಟನ್ ಹಿಲ್ಸ್ನಲ್ಲಿ ದ ಲಾ ಆಫೀಸರ್ಸ್ ಆಫ್ ಅಮರನಾಥ್ ಗೌಡ ಎಂಬ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದಾರೆ. ಸುಮಾರು 3 ದಶಕಗಳಿಂದ ಯುಎಸ್ ಎಮಿಗ್ರೇಷನ್ನ ಕಾನೂನಿನ ಅಭ್ಯಾಸವನ್ನು ತಮ್ಮ ಕಾಯಕ ಕ್ಷೇತ್ರವನ್ನಾಗಿಸಿಕೊಂಡಿದ್ದಾರೆ. ಮಿಚಿಗನ್ ಬೋರ್ಡ್ ಆಫ್ ಲಾ ಎಕ್ಸಾಮಿನರ್ಸ್ನಿಂದ ಭಾರತೀಯ ಕಾನೂನುಗಳ ವಿಶೇಷ ಕಾನೂನು ಸಲಹೆಗಾರ ಎಂದು ಅಧಿಕೃತ ಪರವಾನಗಿ ಪಡೆದ ಮೊದಲ ವಿದೇಶಿ ವಕೀಲರೆಂದು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ಪ್ರಸ್ತುತ ಅಮೆರಿಕದ ಕನ್ನಡ ಒಕ್ಕೂಟಗಳ ಆಗರದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಸಂಸ್ಥೆಯ ಅಮೆರಿಕಾದ್ಯಂತ ವಿವಿಧ ನಗರಗಳಲ್ಲಿ ಹಲವಾರು ವಿಶ್ವ ಕನ್ನಡ ಸಮ್ಮೇಳನಗಳನ್ನು ಆಯೋಜಿಸುವುದರೊಂದಿಗೆ ಕನ್ನಡ ಸಂಸ್ಕೃತಿಯನ್ನು ಸಾಗರದಾಚೆಯಲ್ಲಿಯೂ ಪ್ರಸರಿಸುವ ಮಹತ್ವದ ಕೈಂಕರ್ಯವನ್ನು ಮಾಡುತ್ತಿದೆ. ಶ್ರೀಯುತರ ಕಾನೂನು ಕ್ಷೇತ್ರದ ಶ್ರೇಷ್ಠ ಸೇವೆಗಾಗಿ ಅಮೆರಿಕದ ಡಿಟ್ರೇಟ್ನ ಎಟಿಎ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಆದಿಚುಂಚನಗಿರಿ ಶ್ರೀ ಬಾಲಗಂಗಾಧರ ಸ್ವಾಮೀಜಿಯವರ ಪ್ರತಿಷ್ಠಿತ ಚುಂಚಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಬೆಳಗಾಂನಲ್ಲಿ ನಡೆದ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಕರ್ನಾಟಕ ಸರ್ಕಾರ ಹಾಗೂ ಗದಗ್ನ ಕನ್ನಡ ಸಾಹಿತ್ಯ ಪರಿಷತ್ತು ಶ್ರೀಯುತರ ಸಾಗರದಾಚೆಯ ಕನ್ನಡ ಸೇವೆಯನ್ನು ಪರಿಗಣಿಸಿ ವಿಶೇಷವಾಗಿ ಸನ್ಮಾನಿಸಿದೆ. ಸರ್, ಸಂಸ್ಕೃತಿ ಸಂಗಮ ಸಾಹಿತ್ಯ ಸೇವಾ ಪ್ರತಿಷ್ಠಾನ ಮತ್ತು ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಪರವಾಗಿ ಅವರ ಅನುಪಸ್ಥಿತಿಯಲ್ಲಿ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಈ ಕನ್ನಡ ಚಿಂತನ ಮಾಲೆಯ ಸಲಹಾ ಸಮಿತಿಯ ಸದಸ್ಯರು, ನಮ್ಮ ಸಂಜೆ ಕಾಲೇಜಿನ ಎಲ್ಲಾ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿರುವ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಧರ್ಮದರ್ಶಿಗಳಾಗಿರುವ ಶ್ರೀ ಡಬ್ಲ್ಯೂಡಿ ಅಶೋಕ್ ಸರ್ ಅವರಿಗೆ, ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕಾಲೇಜಿನ ವಿಶ್ರಾಂತ ಪ್ರಾಂಶುಪಾಲರು ಹಾಗೂ ಹಿರಿಯ ವಿದ್ವಾಂಸರು ಆದ ಡಾಕ್ಟರ್ ಸಿಒ ಮಂಜುನಾಥ್ ಸರ್ ಅವರಿಗೆ, ನಟ ನಿರ್ದೇಶಕರು ಹಾಗೂ ರಂಗ ಸಂಘಟಕರು ಆದ ಶ್ರೀ ಜಗದೀಶ್ ಜಾಲ ಸರ್ ಅವರಿಗೂ ಈ ಮೂರು ಸಂಸ್ಥೆಗಳ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸಾಗರೋತ್ತರ ಕನ್ನಡ ಸಂಘಟನೆಗಳೊಂದಿಗೆ ವಿಚಾರ ಸಂಕಿರಣಗಳನ್ನು ಆಯೋಜಿಸುವ ಮೂಲಕ ಕನ್ನಡ ನಾಡಿನ ಸಹೃದಯರಿಗೆ ಹೊರನಾಡಿನ ಕನ್ನಡಿಗರನ್ನು ಪರಿಚಯಿಸುವುದರಲ್ಲಿ ನಿರತರಾಗಿ ಹಾಗೂ 62 ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣಗಳನ್ನು ಯಶಸ್ವಿಯಾಗಿ ಆಯೋಜಿಸಿರುವ ಮತ್ತು ನಮ್ಮ ಸಂಜಯ್ ಪದವಿ ಕಾಲೇಜಿಗೆ ಹೊಸ ಸ್ವರೂಪ ನೀಡುವಲ್ಲಿ ಕಂಕಣಬದ್ಧರಾಗಿರುವ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಎನ್ಎಸ್ ಸತೀಶ್ ಸರ್ ಅವರಿಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ಸುಶ್ರಾವ್ಯವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿದ ಆಕಾಶವಾಣಿಯ ಎ ಶ್ರೇಣಿಯ ಕಲಾವಿದರು ಹಾಗೂ ಸುಪ್ರಸಿದ್ಧ ಗಾಯಕರು ಆದ ಶ್ರೀಮತಿ ನಾಗಚಂದ್ರಿಕಾ ಮೇಡಮ್ ಅವರಿಗೆ, ಇಂದಿನ ಕಾರ್ಯಕ್ರಮದಲ್ಲಿ ಜನಪದ ಗೀತೆಯನ್ನು ಹಾಡಲಿರುವ ಅಖಿಲ ಭಾರತ ಜಾನಪದ ಮತ್ತು ಬುಡಕಟ್ಟು ಕಲಾ ಪರಿಷತ್ನ ಕಾರ್ಯದರ್ಶಿಗಳು ಹಾಗೂ ಅಖಿಲ ಕರ್ನಾಟಕ ಜಾನಪದ ಕಲಾವಿದ ಒಕ್ಕೂಟದ ಅಧ್ಯಕ್ಷರು ಆದ ಶ್ರೀ ಜೋಗಿಲ ಸಿದ್ದರಾಜು ಸರ್ ಅವರಿಗೆ, ನಮ್ಮ ಅಂಗಸಂಸ್ಥೆಗಳ ಪ್ರಾಂಶುಪಾಲರುಗಳಿಗೆ, ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಪಾಲ್ಗೊಂಡಿರುವ ಎಲ್ಲಾ ಸಾಹಿತ್ಯ ಪ್ರೇಮಿಗಳಿಗೆ, ಮಾಧ್ಯಮ ಮಿತ್ರರಿಗೆ, ನಮ್ಮ ಕಾಲೇಜಿನ ಐಕ್ಯುಎಸಿ ಸಂಚಾಲಕರಾದ ರಜತ್ ಸರ್ ಅವರಿಗೆ, ಕನ್ನಡ ಸಾಹಿತ್ಯ ವೇದಿಕೆಯ ಸಂಚಾಲಕರಾದ ಗೋಪಾಲ್ ಸರ್ ಅವರಿಗೆ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಧನ್ಯವಾದಗಳು ದೀಪಿಕಾ. ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಗೌರವ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿಯ ಅಧ್ಯಕ್ಷರು ಆದ ನಾಡೋಜ ಡಾಕ್ಟರ್ ಉಡೇಪಿ ಕೃಷ್ಣ ಸರ್ ಆಶಯ ನುಡಿಗಳನ್ನಾಡಬೇಕೆಂದು ಕೋರುತ್ತೇನೆ. ಎಲ್ರಿಗೂ ನಮಸ್ಕಾರ. ಶೇಷಾದ್ರಿಪುರಂ ಸಂಜೆ ಪದವಿ ಕಾಲೇಜು, ಇದರ ಕನ್ನಡ ಸಾಹಿತ್ಯ ವೇದಿಕೆ ಮತ್ತು ಸಂಸ್ಕೃತಿ ಸಂಗಮ ಸಾಹಿತ್ಯ ಸೇವಾ ಪ್ರತಿಷ್ಠಾನ, ಅಮೆರಿಕದ ಕನ್ನಡ ಕೂಟಗಳ ಸಂಘ ಮಿಚಿಗನ್, ಈ ಮೂರೂ ಸಂಸ್ಥೆಗಳು ಒಟ್ಟುಗೂಡಿ ಉದ್ದೇನಿ ಅಂತಾರಾಷ್ಟ್ರೀಯ ಅಂತರ್ಜಾಲ ವಿಚಾರ ಸಂಕಿರಣ ಆಯೋಜನೆ ಮಾಡಿದೆ ಕನ್ನಡ ಚಿಂತನ ಮಾಲೆ 5. ಈ ಅಭೂತಪೂರ್ವವಾದಂಥ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ನಾಡಿನ ಹೆಸರಾಂತ ಜಾನಪದ ತಜ್ಞರಾದಂಥ ಡಾಕ್ಟರ್ ಕೀಚಿ ಬೋರ್ಲಿಂಗಯ್ಯನವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಾಡಿನ ಹೆಸರಾಂತ ವಾಗ್ಮಿಗಳು, ಚಿಂತಕರು, ಹಿರಿಯ IAS ಅಧಿಕಾರಿಗಳಾದಂಥ ಡಾಕ್ಟರ್ ಸಿ ಸೋಮಶೇಖರ್ರವರೇ ಹಾಗೂ ಅಮೆರಿಕದ ಹೆಸರಾಂತ ಕನ್ನಡಿಗ ಶ್ರೀ ಅಮರನಾಥ್ ಗೌಡ್ರೇ, ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ವಿದ್ವಾಂಸರಾದ ಡಾಕ್ಟರ್ ಸಿ ಮಂಜುನಾಥ್ರವರಿದ್ದಾರೆ, ನಮ್ಮ ಜೋಗಿ ಜಾಲ ಅವರಿದ್ದಾರೆ, ಸಿದ್ದರಾಜು ಜೋಗಿಲ ಅವರಿದ್ದಾರೆ, ನಾಗಚಂದ್ರಿಕಾ ಭಟ್ರವರೇ, WD ಅಶೋಕ್ರವರೇ, ರಜತ್ BS ರವರೇ, ಗೋಪಾಲ್ ರವರು, ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ನೋಟ್ಕಾರ್ ಸತೀಶ್ರವರೇ, ಹಾಗೂ ಈಗಾಗಲೇ ನಾನು ನೋಡ್ತಾ ಇದ್ದೆ ಸುಮಾರು 180 ಹೆಚ್ಚು ಜನ ಈಗಾಗಲೇ ವಿಶ್ವದಾದ್ಯಂತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದನ್ನ, ಇನ್ನೂ ಹೆಚ್ಚು ಜನ ಸೇರಲಿದ್ದಾರೆ, ಅವರೆಲ್ರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ನೋಟ್ಕಾರ್ ಸತೀಶ್ ಅವರಿಗೆ ಅಭಿನಂದಿಸಬೇಕು. ಯಾಕೆಂದ್ರೆ ಶೇಷಾದ್ರಿಪುರಂ ಸಂಜೆ ಕಾಲೇಜು 50 ತುಂಬಿದ್ದಕ್ಕೆ 50 ವೆಬಿನಾರ್ ಅಂತಾರಾಷ್ಟ್ರೀಯ ಮಟ್ಟದ ವೆಬಿನಾರ್ ಅನ್ನ ಮಾಡ್ತೇವೆ ಅಂತ ಹೇಳಿ ಅವರು ಒಂದು ದೊಡ್ಡ ಯೋಜನೆಯನ್ನು ಇಟ್ಕೊಂಡು ನಮ್ಮ ಮುಂದೆ ಬಂದಾಗ ನಾವು ಸಂತೋಷದಿಂದ ಮಾಡಿ ಅಂತ ಕೇಳಿದ್ವಿ. ಆದರೆ ಇವತ್ತು 50 ಮೀರಿ
ಸುಮಾರು 60ಕ್ಕೆ ಅವರು 60ರ ಹಂತದಲ್ಲಿದ್ದಾರೆ ಅನ್ನೋದು ನನಗೆ ತುಂಬಾ ಸಂತೋಷವನ್ನು ತಂದುಕೊಟ್ಟಂತಹ ಸಂಗತಿ. ಡಾಕ್ಟರ್ ಸೋಮಶೇಖರ್ ಅವರ ಮಾತುಗಳನ್ನು ನಾನು ಪ್ರಾಯಶಃ ಕಳೆದ 2 ವಾರದಲ್ಲಿ ಇದು 3ನೇ ಬಾರಿ ನಾನು ಕೇಳ್ತಾ ಇರೋದು. ಜೈನ ಸಾಹಿತ್ಯದ ಮೇಲೆ, ವಚನ ಸಾಹಿತ್ಯದ ಮೇಲೆ, ಈಗ ಜಾನಪದ ಸಾಹಿತ್ಯದ ಮೇಲೆ ಈ ರೀತಿಯಾದಂಥ ಚಿಂತನ ಮಾಲ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಇದು ನನ್ನ ಯೋಗಾಯೋಗ ಸೋಮಶೇಖರ್ ಅವರು ನಮ್ಮನ್ನೆಲ್ಲ ಜೋಡಿಸ್ತಾ ಇದ್ದಾರೆ. ಅನೇಕ ನಾಡಿನ ವಿದ್ವಾಂಸರುಗಳನ್ನ ಜೋಡಿಸಿ ಈ ಕಾರ್ಯಕ್ರಮಗಳಿಗೆ ಒಂದು ದೊಡ್ಡ ಒಂದು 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 ಮೌಲ್ಯವನ್ನು ತಂದುಕೊಡಿರುವಂತಹ ಕೆಲಸ ಇವತ್ತಿಲ್ಲಾಗಿದೆ. ನಾನು ತುಂಬಾ ಹೆಮ್ಮೆಯ ಸಂಗತಿ. ಭಾಗಿಯಾಗಿರುವಂತಹ, ನಮಗೆ ಸಹಕಾರ ಕೊಟ್ಟಿರುವಂತಹ ಎಲ್ಲ ಸಂಸ್ಥೆಗಳವರು ನಾನು ಹಾರ್ದಿಕವಾಗಿ ಅಭಿನಂದಿಸಲಿಕ್ಕೆ ಬಯಸ್ತೇನೆ. ನಾನು ಈ ಜಾನಪದ ವಿಷಯದಲ್ಲಿ ನಾನೇನಂತ ಪರಿಣಿತಿ ಪಡೆದವನಲ್ಲ. ಅದು ಬಹಳ ಒಳ್ಳೆಯ ಮಾತನ್ನು ಹೇಳಿದ್ರು, ಆಶಯದ ಮಾತಾಡಿ ಅಂತ ಅಷ್ಟೇ. ಯಾಕೆಂದ್ರೆ ನಾನು ಕೂಡ ಜಾನಪದ ಸಾಹಿತ್ಯದಲ್ಲಿ ವಿಶೇಷವಾದಂತ ಒಲವಿಟ್ಕೊಂಡಂಥವನು. ಎಲ್ಲೋ ಒಂದು ರೀತಿ ನಮ್ಮ ಋಣ್ಮನೆಗಳನ್ನ ಮುಟ್ಟುವಂತ ಸಾಹಿತ್ಯ ಇದು ಅಂತ ನನಗೆ ಯಾವತ್ತು ಕೂಡ ಅನಿಸಿತ್ತು. ನಾನು 2008ರಲ್ಲಿ ನಾನು ಅಕ್ಕಾಗೆ ಅಕ್ಕ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದನ್ನು, ನಾನು ಈ ಶಿಕಾಗೋದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ. ನಾನಾಗ ನಮ್ಮ ಅಮರನಾಥ್ ಗೌಡರನ್ನು ನಾನು ಅಲ್ಲಿ ಭೇಟಿಯಾಗಿದ್ದೆ. ಪ್ರಾಯಶಃ ಅವರು ಮರ್ತಿರ್ಬೇಕು. ಸ್ನೇಹಿತರೆ, ಒಟ್ಟಾರೆ ಜಾನಪದ ಸಾಹಿತ್ಯ ಅಂತಂದ್ರೆ ನಮ್ಮ ನೆಲಮೂಲದ ಸಾಹಿತ್ಯ ಇದು, ನೆಲಮೂಲದ ಸಾಹಿತ್ಯ. ಅದನ್ನ ಅಧ್ಯಯನ ಮಾಡೋದ್ರಿಂದ ನಮ್ಮ ನೆಲಮೂಲ ಸಂಸ್ಕೃತಿಯ ಪರಿಚಯ ನಾವು ಚೆನ್ನಾಗಿ ಮಾಡ್ಕೊಟ್ಟಾಗ್ತದೆ. ನೋಡಿ, ಓದು ಬರಹ ಬಾರದ ಹಳ್ಳಿ ಜನ ಇವತ್ತು ಸೃಷ್ಟಿ ಮಾಡಿರುವಂತ ಹಾಡುಗಳಿರ್ಬೋದು, ಕಥೆಗಳಿರ್ಬೋದು, ಗಾದೆಗಳಿರ್ಬೋದು, ಒಗಟುಗಳಿರ್ಬೋದು, ಕವಿತೆಗಳಿರ್ಬೋದು, ಇವೆಲ್ಲವೂ ಕೂಡ ಒಂದು ದೊಡ್ಡ ಸಾಹಿತ್ಯ ಭಂಡಾರವಾಗಿ ನಮ್ಮ ಮುಂದೆ ಇದೆ. ಇದನ್ನ ಓರಲ್ ಟ್ರೆಡಿಷನ್ ಅಂತ ಹೇಳ್ತಾರೆ. ಅಂದ್ರೆ ಬಾಯಿಂದ ಬಾಯಿಗೆ ಬಂದಂತ ಈ ಸಾಹಿತ್ಯ ಪ್ರಕಾರ ಇದು. ಈ ಒಂದು ಈ ಹೇಳ್ತಾ ಇರೋದು ಕೇಳ್ತಾ ಇರೋದು, ಈ ತಲತಲಾಂತರದಿಂದ ಬಂದಂತ ಒಂದು ಪರಂಪರೆ ಇದು. ಒಂದನ್ನ ನಾವು ಈ ನಮ್ಮ ಜಾನಪದ ಸಾಹಿತ್ಯದಲ್ಲಿ ಕಾಣೋದೇನು ಅಂತಂದ್ರೆ, ಈ ಸಾಹಿತ್ಯ ಸೃಷ್ಟಿ ಆಗ್ತಾ ಆಗ್ತಾ ಜನರು ಅದನ್ನು ಹೆಚ್ಚೆಚ್ಚು ಬಳಸ್ತಾ ಬಳಸ್ತಾ ನಾವು ಕಾಣೋದೇನು ಅಂತಂದ್ರೆ, ಎಲ್ಲೋ ಒಂದ್ ಕಡೆ ಈ ದುಡಿದವರ ಏನ ಶ್ರಮ ಇದೆಯಲ್ಲ, ಆ ಶ್ರಮವನ್ನು ಪರಿಹರಿಸ್ಕೊಳ್ಳಿಕ್ಕಾಗಿ ಅವರು ತಮ್ಮ ಅಭಿವ್ಯಕ್ತಿಗಾಗಿ ಎಲ್ಲ ಹಾಡುಗಳನ್ನು ಆಡ್ತಿದ್ರು ಅಂತಂದ್ರೆ, ಇಟ್ ವಾಸ್ ಸಮಥಿಂಗ್ ಲೈಕ್ ಎ ವೆಂಟ್ ಟು ದೇರ್ ಫೀಲಿಂಗ್ಸ್. ಮನುಷ್ಯ ಒಬ್ಬ ಭಾವುಕ ಜೀವಿ, ಅವನು ತನ್ನಲ್ಲಿರುವಂತಹ ಎಲ್ಲ ಭಾವನೆಗಳನ್ನ ವ್ಯಕ್ತಪಡಿಸಲೇಬೇಕು. ಹಾಗಾಗಿ ಆ ವ್ಯಕ್ತಪಡಿಸುವಂತಹ ರೀತಿ ಇದೆಯಲ್ಲ, ಆ ಕ್ರಮ ಇದೆಯಲ್ಲ, 100,000-1,000 ವರ್ಷಗಳು. ನಾವು ಚಿಕ್ಕವರಿದ್ದಾಗ ಅನೇಕ ಮದುವೆಗಳನ್ನು ಹಳ್ಳಿಗಳಲ್ಲಿ ನಾನು ಭಾಗವಹಿಸಿದ್ದನ್ನು ನೋಡಿದ್ವಿ. ರಾತ್ರಿ ಎಲ್ಲ ಸೋಬಾನೆ ಪದಗಳನ್ನು ಆಡುವುದು, ರಾತ್ರಿ ಎಲ್ಲ ಜೋಗಿ ಪದೇನ ಪದಗಳಲ್ಲ, ಎಷ್ಟು ನಮ್ಮ ಮಾತೆಯರು ಎಷ್ಟು ಪ್ರೀತಿಯಿಂದ ಹಾಡೋರು. ಅವ್ರಿಗೆ ಎಲ್ಲಿಂದ ಜ್ಞಾಪಕ ಶಕ್ತಿ ಬರ್ತಿತ್ತು? ಗಂಟೆಗಟ್ಟಲೆ ಒಂದು ಚೂರು ತಪ್ಪಾಗದಂಗೆ, ಎಲ್ಲೂ ಆ ಕೊಂಡಿ ತಪ್ಪದಾಗೆ ಇಡೀ ಗಾಯನವನ್ನ ಮಾಡ್ತಿದ್ರಲ್ಲ, ಒಂದು ಚೂರು ಬೇಸರ ಪಟ್ಕೊಳ್ಳದೆ ಅಷ್ಟು ಪ್ರೀತಿಯಿಂದ ಹಾಡ್ತಿದ್ರಲ್ಲ. ಇವತ್ತು ಆ ಸಂಸ್ಕೃತಿ ನಮ್ಮಲ್ಲಿ ಇವತ್ತು ಮಾಯವಾಗ್ತಿದೆಯಲ್ಲ ಅನ್ನುವಂಥದ್ದು ಒಂದು ಒಂದು ರೀತಿಯಲ್ಲಿ ನಮಗೆಲ್ಲ ನಾವು ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ನೋಡಿ, ಅದರ ಸಾಹಿತ್ಯದಲ್ಲಿ ಕವಿ ಯಾರೋ ಗೊತ್ತಿಲ್ಲ, ಯಾರು ಯಾವಾಗ ಅದನ್ನು ಸೃಷ್ಟಿ ಮಾಡಿದ್ರೋ ಗೊತ್ತಿಲ್ಲ, ಆದ್ರೆ ಬಾಯಿಂದ ಬಾಯಿಗೆ ಅದು ಬರ್ತಲೇ ಇದೆ. ಇದರಲ್ಲಿ ಹಾಡುವವರು ಕೂಡ ಏನು ಕ್ರೆಡಿಟ್ ಬಯಸೋದಿಲ್ಲ, ಅವರು ಏನು ನಮ್ಮ ಹೆಸರು ಬೇಕು ಅಂತ ಯಾರೂ ಮಾಡಿದವರಲ್ಲ. ಹಾಗಾಗಿ ಅಂತ ಅಭೂತಪೂರ್ವವಾದಂತಹ ಸಾಹಿತ್ಯ ಇದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಇದರ ಅಧ್ಯಯನದಿಂದ ಆಗುವಂತ ಇವತ್ತಾದ್ರೂ ಏನಾಗಿದೆ, ಜಾನಪದ ಸಾಹಿತ್ಯ ಒಂದು ವಿಶ್ವವಿದ್ಯಾಲಯದಲ್ಲಿ ಒಂದು ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿ, ಇಟ್ ಹಸ್ ಬಿಕಮ್ ಎ ಡಿಸಿಪ್ಲಿನ್, ಒಂದು ಒಂದು ಶಾಸ್ತ್ರೀಯವಾಗಿ ಅಧ್ಯಯನ ಮಾಡುವಂತಹ ಕೆಲಸ ಆಗ್ತಾ ಇದೆ. ಆದ್ರೆ ಒಟ್ಟಾರೆ ಏನಿದ್ರ ಉದ್ದೇಶ ಅಂತಂದ್ರೆ, ಜನಜೀವನ ಸಂಸ್ಕೃತಿಯನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಆ ಒಂದು ಸಮುದಾಯದ ಹೃದಯವಂತಿಕೆ ಯಾವ ಮಟ್ಟದ್ದು, ಏನಿತ್ತು, ಯಾವ ಕಾಲಮಾನದಲ್ಲಿತ್ತು ಅಂತೇಳಿ ವಿಶ್ಲೇಷಿಸುವಂತಹದ್ದಿರ್ಬೋದು. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಆ ಸಮುದಾಯದ ಆಶಯ ಏನು ಅನ್ನುವಂಥದ್ದನ್ನ ನಾವು ಪರಿಚಯ ಮಾಡ್ಕೊಳ್ತಕ್ಕಂಥದ್ದು ಇವೆಲ್ಲವೂ ಕೂಡ ಇರುವಂತ ಒಟ್ಟಾರೆ ಒಂದು ಒಂದು ಸಮಷ್ಟಿ ದೃಷ್ಟಿಯನ್ನು ಇಟ್ಕೊಂಡು ಇಡೀ ಜನಮಾನಸವನ್ನ ಅಧ್ಯಯನ ಮಾಡ್ತಕ್ಕಂಥದ್ದೇ ಈ ಜಾನಪದ ಅನ್ನುವಂಥದ್ದು. ಇದರಲ್ಲಿ ಬರೀ ಕವಿತೆಗಳು ಅಥವಾ ಗಾದೆಗಳು ಒಗಟುಗಳು ಅಷ್ಟೇ ಅಲ್ಲ, ನೋಡಿ ಇದರಲ್ಲಿ ಏನಾಗ್ತದೆ, ಇಡೀ ನಮ್ಮ ಬದುಕನ್ನೇ ಒಂದು ರೀತಿ ನಾವು ಅಧ್ಯಯನ ಮಾಡಬೇಕಾದಂಥದ್ದು ಇದೆ. ಈಗ ಫಾರ್ ಎಕ್ಸಾಂಪಲ್, ನಮ್ಮ ಹಳ್ಳಿಯ ಜನರ ಊಟ ಇರ್ಬೋದು, ಅವರ ವಸತಿ ಇರ್ಬೋದು, ಉಡುಗೆ ತೊಡಿಗೆ, ಅವರ ಔಷಧಿಗಳು, ಅವರ ಇತರ ಎಲ್ಲ ಆಚರಣೆಗಳು ಏನೇ ಹೇಳ್ತೇವೆ ಅದೆಲ್ಲ ಒಟ್ಟಾರೆ ಅವು ನಮಗೆ ಜಾನಪದ ಸಂಸ್ಕೃತಿಯಾಗಿ ಕಾಣಿಸುತ್ತೆ. ಜೊತೆಯಲ್ಲಿ ಕಥೆಗಳು, ಹಾಡುಗಳು, ಒಗಟುಗಳು, ನೋಡಿ ಒಗಟುಗಳು ಎಷ್ಟು ಚೆನ್ನಾಗಿರ್ತವೆ ಅಂತಂದ್ರೆ,
ನಮ್ಗೆಲ್ಲ ಅನ್ಸುತ್ತೆ ನಾವೇ ಈ ಶಾಲಾ ಕಾಲೇಜುಗಳಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ಓದೋರು ನಾವೇ ಬಾಳಿ ಬುದ್ಧಿವಂತರು ಅಂತ ನಾವು ಅನ್ಕೋತೀವಿ. ಅವ್ರು ಎಷ್ಟು ಈ ಒಗ್ಗಟ್ಟುಗಳ ಮೂಲಕ ಅವ್ರು ಎಷ್ಟು ಚಿಂತನೆಯನ್ನ ಮಾಡ್ತಾ ಇದ್ರು, ಎಷ್ಟು ಚಿಂತನೆ ರಚಿಸ್ತಾ ಇದ್ರು ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ಆಮೇಲೆ ಪುರಾಣಗಳನ್ನ ಹೇಳುವಂತ ರೀತಿ ಇರ್ಬೋದು, ಚಿತ್ರಕಲೆ ನಾವು ಆ ಚಿತ್ರಗಳನ್ನ ಬಿಡಿಸೋ ರೀತಿ ಇರ್ಬೋದು. ಅಷ್ಟೇ ಅಲ್ಲ, ಈ ಆಟಗಳು ಅಂತ ನಾವು ಹೇಳ್ತೇವಲ್ಲ, ಬಯಲಾಟ ಇರ್ಬೋದು, ಪೂಜಾರ ಕುಣಿತ, ಪಟದ ಕುಣಿತ, ಈ ಎಷ್ಟೊಂದ್ ತರ ಕುಣಿತಗಳು ಇವೆಲ್ಲವನ್ನ, ಆಮೇಲೆ ಲಾವಣಿಗಳು ಇವೆಲ್ಲ ಆಡುವಂತದ್ದು ಇವೆಲ್ಲ ಇದೆಯಲ್ಲ, ಇದೆಲ್ಲ ನನಗೆ ಅನಿಸ್ತದೆ ಒಟ್ಟಾರೆ ಜನಪದ ಸಾಹಿತ್ಯಕ್ಕೆ ಸೇರಿದಂತೆ ಎಲ್ಲ ಚಟುವಟಿಕೆಗಳನ್ನ ಒಟ್ಟಾರೆ ನಮ್ಮ ಅಧ್ಯಯನ ಮಾಡೋದ್ರಿಂದ ಅನುಕೂಲ ಏನಾಗ್ತದೆ ಅಂತಂದ್ರೆ, ನಾವು ಯಾವುದೇ ದೇಶದ ಸಂಸ್ಕೃತಿಯನ್ನ ನಿಖರವಾಗಿ ನಾವು ಅಧ್ಯಯನ ಮಾಡಿ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಇಂಥ ಸಂಸ್ಕೃತಿಗಳು ನಾವು, ಇಂಥ ಬುಡಕಟ್ಟು ಸಂಸ್ಕೃತಿಗಳು ಅನೇಕನ ನಾವು ಸೌತ್ ಆಫ್ರಿಕಾದಲ್ಲಿ ಕಾಣ್ತೇವೆ, ಭಾರತದಲ್ಲಿ ಕಾಣ್ತೇವೆ, ಇನ್ನು ಅನೇಕ ಥರ್ಡ್ ವರ್ಲ್ಡ್ ಕಂಟ್ರೀಸ್ ಅಲ್ಲಿ ಕೂಡ ನಾವು ಕಾಣುವಂಥದ್ದಿದೆ. ಹಾಗಾಗಿ ಇನ್ನೊಂದು ಏನು ಅಂತಂದ್ರೆ, ಈ ಜಾನಪದ ಕೂಡ ಅದು ಕೂಡ ತನ್ನ ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನ ಮಾಡ್ಕೋತಾ ಇರ್ತದೆ. ಈ ಕೀಪ್ಸ್ ಚೇಂಜಿಂಗ್ ವಿತ್ ಚೇಂಜಿಂಗ್ ಟೈಮ್ಸ್ ಅಂತೇಳಿ, ಯಾಕೆಂತಂದ್ರೆ ಅದು ಪ್ರಕೃತಿ ದತ್ತವಾದಂತಹದ್ದು ಇಡೀ ಒಂದು ಜಾನಪದೀಯ ಸಂಸ್ಕೃತಿ ಕೂಡ. ಹಾಗಾಗಿ ಅದು ತನ್ನತಾನಾಗಿ ಹೇಗೆ ಪ್ರಕೃತಿ ತನ್ನತಾನಾಗಿ ತನ್ನಲ್ಲಿ ಬೆಳವಣಿಗೆ ಕಾಣಿಸ್ಕೊಳ್ಳುತ್ತೋ ಅದೇ ರೀತಿ ಇದು ಕೂಡ ತನ್ನತಾನಲ್ಲಿ ಒಂದು ಬೆಳವಣಿಗೆನ ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಈ ಗಾದೆ ಮಾತುಗಳು ನೋಡಿ, ವೇದ ಸುಳ್ಳಾಗಬಹುದು, ಗಾದೆ ಸುಳ್ಳಾಗಲ್ಲ ಅನ್ನೋ ಮಾತನ್ನ ನಾವು ಕೇಳಿದ್ದೀವಿ. ಈ ಗಾದೆಗಳ ಬಗ್ಗೆ ನಾವು ಎಷ್ಟೋ ವಿಚಾರಗಳು, ಈ ಗಾದೆಗಳೆಲ್ಲವೂ ಕೂಡ ನಮ್ಮ ಅಜ್ಜಿಯಿಂದಲೋ, ನಮ್ಮ ತಾಯಿಯಿಂದಲೋ, ನಮ್ಮ ಅಕ್ಕನಿಂದಲೋ ಹೆಂಗೋ ಹೋಗಿ ನಮಗೊಂದು ಬಂದ್ಬಿಟ್ಟದು ನಮ್ಮ ಜೀವನದ ಒಂದು ಭಾಗ ಆಗಿರ್ತದೆ. ನಾವು ಅನೇಕ ಸಂಗತಿಗಳಲ್ಲಿ, ಸಂದರ್ಭಗಳಲ್ಲಿ ಆ ಗಾದೆಗಳನ್ನ ನೆನೆಸ್ಕೊಳ್ಳೋದುಂಟು, ಅದು ನಮ್ಮ ಜೀವನಕ್ಕೆ ಅದನ್ನ ರಿಲೇಟ್ ಮಾಡ್ಕೊಳ್ಳೋದು ಕೂಡ ಉಂಟು. ನೋಡಿ, ಫಾರ್ ಎಕ್ಸಾಂಪಲ್, ಆಬ್ಸೆಂಟ್ ಮೈಂಡೆಡ್ನೆಸ್ ಅಂತ ನಾವು ಹೇಳ್ತೀವಿ, ಎಲ್ಲೋ ಮನಸ್ಸೆಲ್ಲೋ ಇಟ್ಟು ಏನೋ ಮಾಡ್ತಿರ್ತಾರೆ ಅಂತವ್ರಿಗೆ ಹೇಳ್ತಾರೆ ನೋಡಿ, ಲಗ್ನದಲ್ಲಿ ತಾಳಿ ಕಟ್ಟುದೇ ಮರ್ತಂಗೆ ಅಂತ. ಅಂದ್ರೆ ಲಗ್ನ ಮದುವೆ ಅನ್ನತಕ್ಕಂಥ ಒಂದು ಸಮಾರಂಭದಲ್ಲಿ ಅವನು ಮುಖ್ಯವಾಗಿ ಏನ್ ಮಾಡ್ಬೇಕು ಆ ಕೆಲಸವನ್ನೇ ಮರ್ತ್ಬಿಟ್ಟ ಅಂತ. ಅಂದ್ರೆ ಆಬ್ಸೆಂಟ್ ಮೈಂಡೆಡ್ನೆಸ್ ಅಂತ, ಎಷ್ಟು ನಿಖರವಾಗಿ, ಎಷ್ಟು ಸ್ಪಷ್ಟವಾಗಿ, ಎಷ್ಟು ತೀಕ್ಷ್ಣವಾಗಿ ಗಾದೆಗಳನ್ನು ಅವರು ಪಟ್ಟಿ ಮಾಡಿದ್ದಾರೆ ಅಂತ. ಆಮೇಲೆ ಇನ್ನೊಂದು ಗಾದೆ ನೆನಪು ಬರೋದೇನು ಅಂತಂದ್ರೆ, ಈ ಮಲತಾಯಿ ಧೋರಣೆ ಬಗ್ಗೆ ಒಂದು ಗಾದೆ ಇದೆ, ಬಹಳ ಚೆನ್ನಾಗಿದೆ ಅದು. ಅಕ್ಕರುಳ್ಳ ಚಿಕ್ಕವ್ವ ಅಟ್ಲಲ್ಲೇ ಕರ್ಮೀನ, ಬುಟ್ಲಲ್ಲೇ ಮ್ಯಾಗಳು ತಿಳಿ ನೀರ ಅಂತ. ನೋಡಿ ಎಂಥ ಒಳ್ಳೆಯ ಮಾತಿದು. ಅಂದ್ರೆ ಈ ಅಲ್ಲೆಲ್ಲ ಮನುಷ್ಯರ ಈ ಈ ನಡವಳಿಕೆ, ಅವರ ಭಾವನೆಗಳು, ಅವನ್ನೆಲ್ಲ ಎಷ್ಟು ಚೆನ್ನಾಗಿ ಹಿಡಿದಿಟ್ಟು ಒಂದೇ ವಾಕ್ಯಗಳಲ್ಲಿ, ಎರಡೇ ವಾಕ್ಯಗಳಲ್ಲಿ ಅದನ್ನು ನಾಣ್ಣುಡಿಯಾಗಿ ಜನಗಳ ಮುಂದೆ ಕೊಟ್ಟಂತಹ ಇದೆಯಲ್ಲ, ಇದು ಅಭೂತಪೂರ್ವದ, ಅತ್ಯಂತ ಅಮೂಲ್ಯವಾದ ಅಂತ ಹೇಳಿ ನಾನು ಕೂಡ ಅಂದ್ಕೊಂಡಿದ್ದೇನೆ. ಆಮೇಲೆ ಇನ್ನೊಂದು ಗಾದೆ ಇದೆ, ಈತನ ಬುದ್ಧಿ ಹೇಳ ಆತನ ಕರೆಸಿದರೆ ಆತನೇ ಇಳ್ತಿ ಬಿಟ್ಟು 3 ತಿಂಗಳಾಗಿತ್ತು ಅಂತ. ಅಂದ್ರೆ ನಮ್ಗೆ ಯಾರು ಬುದ್ಧಿ ಹೇಳಕ್ ಯೋಗ್ಯ ಅಂತ ನಾವು ಅಂದ್ಕೊಂಡು ಅವನನ್ನ ನಾವು ಕರೆಸಿರ್ತೀವೋ ಅವನೇ, ಅವನಿಗೆ ನಾವು ಬುದ್ಧಿ ಹೇಳ್ಬೇಕಾದ ಪ್ರಸಂಗ ಬರ್ತದೆ ಅನ್ನುವಂಥದ್ದು. ಇವೆಲ್ಲ ಜೀವನದ ನಿತ್ಯ ಸಂಗತಿಗಳು, ಇವೆಲ್ಲ ಸತ್ಯ ಸಂಗತಿಗಳು ಇಂಥ ರೀತಿ ಆಗ್ತಾ ಇರ್ತವೆ ಅನ್ನುವಂತಹದ್ದು. ಹಾಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಅಂದ್ರೆ ನಮ್ಮ ಇರುವಷ್ಟು ನಮ್ಮ ಸಂಪನ್ಮೂಲಗಳಲ್ಲಿ ನಾವು ಬದುಕುವುದನ್ನು ಕಲಿಬೇಕು, ನಾವು ದುರಾಸೆ ಪಡಬಾರದು, ನಾವು ಸರಳ ಜೀವನ ನಡೆಸಬೇಕು ಅನ್ನುವಂತಹ ಇತರ ಸಂದೇಶಗಳು ಕೊಡುವಂತಹದ್ದು. ಆಮೇಲೆ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ. ನೋಡಿ ಎಷ್ಟು ಅದ್ಭುತವಾದಂತಹ ಚಿಂತನೆಗಳಿವೆಲ್ಲವೂ ಕೂಡ ನಮ್ಮ ನಿತ್ಯ ಜೀವನಕ್ಕೆ ಬೇಕಾಗಿರುವಂಥದ್ದು. ಇದೆಲ್ಲ ನಮ್ಮ ಜಾನಪದೀಯ ಸಂಪತ್ತು, ಇವೆಲ್ಲ ಇಂಥ ಗಾದೆ ಮಾತುಗಳು ನೂರೆಂಟಿವೆ. ನಾನು ಸುಮ್ಮನೆ ಉದಾಹರಣೆಗೆ ನಿಮಗೆ ಒಂದೆರಡು ನಿಮ್ಮ ಮುಂದೆ ಹಂಚಿಕೊಂಡೆ ಅಷ್ಟೇನೆ. ನೋಡಿ ಇದೊಂದು ಇನ್ನೊಂದು ಒಳ್ಳೆಯ ಗಾದೆ ಮಾತಿದೆ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ. ಅಂದ್ರೆ ಒಬ್ಬ ಕಳ್ಳ ಇನ್ನೊಬ್ಬ ಕಳ್ಳನಿಗೆ ಸಾಕ್ಷಿಯಾಗೋಕೆ ಸಾಧ್ಯನೇ ಇಲ್ಲ, ಕೊಡ್ಲಿಕ್ಕಾಗ್ಲೂ ಕೂಡುದು. ಹಾಗೆ ಇವೆಲ್ಲ ಜೀವನದಲ್ಲಿ ನಮ್ಮ ಜೀವನ ಕ್ರಮದಲ್ಲಿ ಬರುವಂತಹ ಅನೇಕ ಸಂಗತಿಗಳನ್ನ ನಮಗೆ ಎತ್ತಿ ಹಿಡಿಯುವಂತ ಈ ಗಾದೆ ಮಾತುಗಳಿವೆಯಲ್ಲ, ಇವು ಕೂಡ ಬಹಳ ನಮಗೆ ಚಿಂತನೆಗೀಡು ಮಾಡುವಂತ ವಿಚಾರ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದ್ರ ಅದೇ ರೀತಿ ಲಾವಣಿಗಳು ಕೂಡ, ಅದೇ ರೀತಿಯಲ್ಲಿ ಕೂಡ ಯಾವುದು ನಮ್ಮ ಒಗಟುಗಳು ಈಗೆಲ್ಲ ಇವೆ. ಅದರಿಂದ ಒಟ್ಟಾರೆ ನಾನು ಹೇಳೋದು ಏನು ಅಂತಂದ್ರೆ, ಜನಪದ ಸಾಹಿತ್ಯದಲ್ಲಿ ಸಂಕ್ಷಿಪ್ತತೆಯನ್ನು ಕಾಣ್ತೇವೆ, ಅದರಲ್ಲಿ ವಿವೇಕವನ್ನ ಕಾಣ್ತೇವೆ, ಆಮೇಲಿಂದ ಸಂವೇದನಾಶೀಲತೆ ಎಲ್ಲದಕ್ಕಿಂತಲೂ ಮುಖ್ಯ, ನಮಗೆ ಹೃದಯಕ್ಕೆ ಬಹಳ ಹತ್ತಿರ, ಜೀವನಕ್ಕೆ ಬಹಳ ಹತ್ತಿರವಾಗಿರುವಂತಹ ಸಂಗತಿಗಳು ನಮಗೆ ಜನಪದ ಸಾಹಿತ್ಯದಲ್ಲಿ ಸಿಗುವಂಥದ್ದು. ಹಾಗಾಗಿ ಇವತ್ತು ನಮ್ಮ ಈಚಿ ಬೋರ್ಲಿಂಗಯ್ಯನವರಂತ ಬಹಳ ದೊಡ್ಡ ನಾಡಿನ ಬಹಳ ಹೆಸರಾಂತ ವಿದ್ವಾಂಸರು, ಅವರು ಇವತ್ತು ತಮ್ಮ ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದಾರೆ. ಅವರ ಮಾತುಗಳನ್ನು ಕೇಳೋಣ, ನಮ್ಮ ಅವರ ಅಂತಹ ಹಿರಿಯರ ಮಾತುಗಳನ್ನು ಕೇಳಿ ನಾವು ಕೂಡ ನಮ್ಮ ಹೃದಯ ಶ್ರೀಮಂತಿಕೆಯನ್ನು ಬೆಳೆಸ್ಕೊಳ್ಳೋಣ, ನಮ್ಮ ಸಂಸ್ಕೃತಿ ನಮ್ಮ ನಾಡಿನ ಬಗ್ಗೆ ಗೌರವವನ್ನು ನಾವು ಹೆಚ್ಚು ಮಾಡಿಕೊಳ್ಳೋಣ.
ತನ್ಮೂಲಕ ನಾವು ಸಂಸ್ಕೃತಿಗೆ ನಮ್ಮ ನಾಡಿಗೆ ಸೇರಿ ಸೇವೆ ಸಲ್ಲಿಸಿದಂತಾಗುತ್ತೆ ಅಂತ ಅನ್ನುವಂತಹ ಮಾತನ್ನು ಹೇಳಿ ಮತ್ತೊಮ್ಮೆ ನಾನು ಅಮರನಾಥ್ ಗೌಡರಿಗೆ, ನಮ್ಮ ಸೋಮಶೇಖರ್ ಅವರಿಗೆ, ಈಚಿ ಬೋರ್ಲಿಂಗಯ್ಯನವ್ರಿಗೆ, ಸಿ ಯು ಮಂಜುನಾಥ್ ಅವರಿಗೆ, ಎಲ್ಲರೂ ಜಗದೀಶ್ರವ್ರಿಗೆ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮಕ್ಕೆ ನನ್ನ ಶುಭವನ್ನು ಕೋರಿ ಉದ್ಘಾಟನಾ ನುಡಿಗಳನ್ನ ಅಥವಾ ಆಶಯದ ಮಾತುಗಳನ್ನು ಹೇಳಿ ನನ್ನ ಮಾತು ವಿರಾಮ ಹೇಳ್ತೇನೆ. ನಮಸ್ಕಾರ. ತಮ್ಮದೇ ಆದ ವಿಚಾರಗಳೊಂದಿಗೆ ಆಶಯ ನುಡಿಗಳನ್ನಾಡಿ ಇಂದಿನ ಚಿಂತನೆಗೆ ಚಾಲನೆ ನೀಡಿದ ಕೃಷ್ಣ ಸರ್ ಅವರಿಗೆ ಧನ್ಯವಾದಗಳು. ಈಗ ತಮ್ಮ ಸಿರಿಕಂಠದಿಂದ ಜನಪದ ಗೀತೆಯೊಂದನ್ನು ಪ್ರಸ್ತುತಪಡಿಸುವವರು ಅಖಿಲ ಭಾರತದ ಜಾನಪದ ಮತ್ತು ಬುಡಕಟ್ಟು ಕಲಾ ಪರಿಷತ್ನ ಕಾರ್ಯದರ್ಶಿಗಳು ಹಾಗೂ ಅಖಿಲ ಕರ್ನಾಟಕ ಜಾನಪದ ಕಲಾವಿದರ ಒಕ್ಕೂಟದ ಅಧ್ಯಕ್ಷರೂ ಆದ ಶ್ರೀ ಜೋಗಿಲ ಸಿದ್ದರಾಜು ಸರ್. ಸಿದ್ದರಾಜು ಸರ್ ಅನ್ಮ್ಯೂಟ್ ಮಾಡ್ಕೊಳ್ಳಿ ಸರ್. ಎಲ್ಲರಿಗೂ ನಮಸ್ಕಾರ ಬಂಧುಗಳೇ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನನಗೆ ಹಾಡೋದಕ್ಕೆ ಒಂದು ಅವಕಾಶ ಅಂತ ಭಾವಿಸ್ತೀನಿ. ಇದೀಗ ತಾನೇ ಮಾತಾಡಿದಂತ ನಾಡೋಜ ಉಡುಪಿ ಕೃಷ್ಣ ಸರ್ ಅವರಿಗೆ ಮತ್ತು ನಮ್ಮೆಲ್ಲರ ಪ್ರೀತಿಯ ಅಧಿಕಾರಿಗಳು ಮತ್ತು ಮಹಾನ್ ಮಾನವತಾವಾದಿಗಳಾದಂತ ಸೋಮಶೇಖರ್ ಸರ್ ಅವರಿಗೆ, ನನ್ನ ಗುರುಗಳಾದಂತ ಈಚಿ ಬೋರ್ಲಿಂಗಯ್ಯ ಸರ್ ಅವರಿಗೆ ಮತ್ತು ಕೇಳ್ತಾ ಇರ್ತಕ್ಕಂಥ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಒಂದು ನಿಜ ಕಾಯಕ ಯೋಗಿಗಳಿಗೆ ಕೈಲಾಸದಲ್ಲಿ ಇರ್ತಕ್ಕಂಥ ಶಿವ ಒಲಿತಾನೆ ಅಂತಕ್ಕಂತ ನೀತಿಯನ್ನು ಹೇಳ್ತಕ್ಕಂತ ಒಂದು ತತ್ವಪದವನ್ನ ಸಾದರಪಡಿಸ್ತಾ ಇದ್ದೀನಿ. ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು. ಒಕ್ಲಗರ್ ಮುದ್ದಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಲಗರ್ ಮುದ್ದಪ್ಪನ ಮನೆಯ ಒಕ್ಕಲುತನವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು. ಕುಂಬರ ಗುಂಡಣ್ಣನ ಮನೆಯ ಕುಡುಕೆ ಶಬ್ದವ ಕೇಳಿ, ಕುಂಬರ ಗುಂಡಣ್ಣನ ಮನೆಯ ಕುಂಬರ ಗುಂಡಣ್ಣನ ಮನೆಯ ಕುಡುಕೆ ಶಬ್ದವ ಕೇಳಿ, ಕುಂಬರ ಗುಂಡಣ್ಣನ ಮನೆಯ ಕುಡುಕೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಡಿದ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು. ಮಡಿವಳ ಮಾಚಯ್ಯನ ಮನೆಯ ಮಡಿಯ ಸುಗಂಧ ಕಂಡು, ಮಡಿವಳ ಮಾಚಯ್ಯನ ಮನೆಯ ಮಡಿಯ ಸುಗಂಧ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ಎಂದು ಕುಣಿದ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು. ಹಡಪದಪ್ಪಯ್ಯನ ಮನೆಯ
ಡೋಲಿನ್ ಶಬ್ದ ಅವ ಕೇಳಿ ಅಡ್ಪದಪ್ಪಯ್ಯನ ಮನೆಯ ಡೋಲಿನ್ ಶಬ್ದ ಅವ ಕೇಳಿ ಶಿವನು ಕೈಲಾಸದಲ್ಲಿ ಅರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ತೈತ್ವಂ ತೈತ್ವಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಅರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಕುರುಬರ ಬೀರಯ್ಯನ ಮನೆಯ ಗದ್ಗೆ ಸಿಂಗಾರ ಕಂಡು ಕುರುಬರ ಬೀರಯ್ಯನ ಮನೆಯ ಗದ್ಗೆ ಸಿಂಗಾರ ಕಂಡು ಶಿವನು ಕೈಲಾಸದಲ್ಲಿ ಅರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ತೈತೋ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಅರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ವಾಲ್ಯರುವನ್ನಯ್ಯನ ಮನೆಯ ಒಂದು ಪ್ರಸಾದ ಕಂಡು ವಾಲ್ಯರುವನ್ನಯ್ಯನ ಮನೆಯ ವಾಲ್ಯರುವನ್ನಯ್ಯನ ಮನೆಯ ಒಂದು ಪ್ರಸಾದ ಕಂಡು ಶಿವನು ಕೈಲಾಸದಲ್ಲಿ ಅರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಅರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಮಾದರ್ ಚೆನ್ನಯ್ಯನ ಮನೆಯ ಮೋಜಿನ ಅಂಬಲಿಯ ಕಂಡು ಮಾದರ್ ಚೆನ್ನಯ್ಯನ ಮನೆಯ ಮೋಜಿನ ಅಂಬಲಿಯ ಕಂಡು ಶಿವನು ಕೈಲಾಸದಲ್ಲಿ ಅರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ಸ್ವರ್ ಸ್ವರ್ ಎಂದು ಕುಡಿದ ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಅರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು ಗುರುವೇ ನಿನ್ನಾಟ ಬಲ್ಲವ್ ಯಾರ್ಯಾರು ನಮಸ್ಕಾರ ಧನ್ಯವಾದಗಳು ಸಿದ್ದರಾಜ ಸರ್ ಜನಪದ ಸಾಹಿತ್ಯ ದರ್ಶನ ಎಂಬ ವಿಚಾರವನ್ನು ಮಂಡಿಸಬೇಕೆಂದು ಸುಪ್ರಸಿದ್ಧ ಜನಪದ ವಿದ್ವಾಂಸರಾದ ಡಾಕ್ಟರ್ ಹೀಚಿ ಬೋರಲಿಂಗಯ್ಯ ಸರ್ ಅವರನ್ನು ವಿನಂತಿಸಿಕೊಳ್ಳುತ್ತೇನೆ ಮುಂದಿನ 25 ನಿಮಿಷಗಳ ಕಾಲ ವೇದಿಕೆ ನಿಮ್ಮದು ಸರ್ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳು ಗಾಂಧಿ ಸ್ಮಾರಕ ನಿಧಿಯ ಅಧ್ಯಕ್ಷರು ಮತ್ತು ಶಿಕ್ಷಣ ತಜ್ಞರು ಆದಂತಹ ನಾಡೋಜ ಉಡೇಪಿ ಕೃಷ್ಣ ಅವರೇ ನನ್ನ ಹಿರಿಯ ಸ್ನೇಹಿತರು ಈ ನಾಡಿನ ಅತ್ಯುತ್ತಮ ವಾಗ್ಮಿಗಳು ಮತ್ತು ಹಿರಿಯ ಅಧಿಕಾರಿಗಳು ಮತ್ತು ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆದಂತ ಸನ್ಮಾನ್ಯ ಡಾಕ್ಟರ್ ಸೋಮಶೇಖರ್ ಅವರೇ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಮಿತ್ರರು ಆದಂತ ಸತೀಶ್ ಅವರೇ ಮತ್ತು ಸಭೆಯಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಹಿರಿಯರೇ ಆತ್ಮೀಯರೇ ಮತ್ತು ಎಲ್ಲ ಸ್ನೇಹಿತರೆ ಡಾಕ್ಟರ್ ಸೋಮಶೇಖರ್ ಅವರು ನನಗೆ ದೂರವಾಣಿ ಕರೆಯನ್ನು ಮಾಡಿ ನೀವು ಇಂಥ ವಿಷಯದಲ್ಲಿ ಮಾತಾಡಬೇಕು ಅಂತ ಅಂದಾಗ ವಾಸ್ತವವಾಗಿ ನಾನು ತೋಟದಲ್ಲಿದ್ದೆ ಇವತ್ತು ಬರುವ ಬೆಂಗಳೂರಿಗೆ ಬರುವ ಕಾರ್ಯಕ್ರಮ ಇರಲಿಲ್ಲ ಆದರೆ ಅಷ್ಟು ಹಿರಿಯರು ಹೇಳಿದಾಗ ಅವ್ರ ಮಾತನ್ನು ನಿರಾಕರಿಸುವ ಶಕ್ತಿ ನನಗಿಲ್ಲ ಆ ಕಾರಣಕ್ಕಾಗಿ ಒಪ್ಪಿ ಇವತ್ತು ಆ ಕಾರಣಕ್ಕಾಗಿನೇ ಬೆಂಗಳೂರಿಗೆ ಬಂದೆ ಆದರೆ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ಅದರಲ್ಲೂ ಈ ಸಂಜಯ್ ಕಾಲೇಜು ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈಗಾಗಲೇ 50 ಹೆಚ್ಚು ಕಾರ್ಯಕ್ರಮಗಳನ್ನು ನೆರವೇರಿಸಿ ಈಗ 60 ದಾಟ್ತಾ ಇರುವಂಥದ್ದು ಒಂದು ಶಿಕ್ಷಣ ಸಂಸ್ಥೆ ಮಾಡಬೇಕಾದಂಥ ಅತ್ಯುತ್ತಮವಾದ ಕೆಲಸ ಮತ್ತಿದು ಅದರಲ್ಲೂ ಇಷ್ಟು ವರ್ಷಗಳಾದಾಗ ಒಂದು ಸಂಸ್ಥೆಗೆ ಅದನ್ನು ಸೂಕ್ತವಾದ ರೀತಿಯಲ್ಲಿ ಅದಕ್ಕೆ ಒಂದು ಗೌರವವನ್ನು ಸಲ್ಲಿಸುವ ಕೆಲಸ ಕೂಡ ಆಗುವುದು ಅಂತ ಒಂದು ಕೆಲಸವನ್ನು ಮಾಡ್ತಿರೋದಕ್ಕಾಗಿ ಶಿಕ್ಷಣ ಸಂಸ್ಥೆಗೆ ಮತ್ತು ಪ್ರಾಂಶುಪಾಲರಾದ ಸತೀಶ್ ಅವರಿಗೆ ನಾನು ಅಭಿನಂದನೆಗಳನ್ನ ಹೇಳ್ತೀನಿ ಇವತ್ತು ನನಗೆ
ಜಾನಪದ ಜನಪದ ಸಾಹಿತ್ಯ ದರ್ಶನ ಈ ವಿಷಯವನ್ನ ಮಾತನಾಡಲಿಕ್ಕೆ ಕೊಟ್ಟಿದ್ದೀರಿ. ವಾಸ್ತವವಾಗಿ ಜಾನಪದದ ಬಗ್ಗೆ 25 ನಿಮಿಷದಲ್ಲಿ 30 ನಿಮಿಷದಲ್ಲಿ ಅಥವಾ 1 ಗಂಟೆ 2 ಗಂಟೆನಲ್ಲಿ ಮಾಡಿ ಮುಗಿಸುವಂತ ವಿಚಾರ ಇದಲ್ಲ. ಇಡೀ ಬದುಕನ್ನೇ ಆವರಿಸ್ಕೊಂಡಿರ್ತಕ್ಕಂಥ, ಇಡೀ ಬದುಕಿನ ಒಂದು ಪ್ರತಿನಿಧಿ ಆದಂತ, ಅಂದ್ರೆ ಆ ಬದುಕನ್ನ ಸಂಕೇತಿಸ್ತಕ್ಕಂಥ ಜಾನಪದಕ್ಕೆ ಹಲವಾರು ಮುಖಗಳಿವೆ, ಹಲವು ಕವಲುಗಳಿವೆ, ಹಲವು ಬಗೆಯ ವೈಶಿಷ್ಟ್ಯಗಳಿವೆ, ವೈವಿಧ್ಯಗಳಿವೆ. ಇಂಥ ಒಂದು ವಿಷಯವನ್ನು ಇಟ್ಕೊಂಡು ಕೇವಲ 1/2 ಗಂಟೆಯಲ್ಲಿ ಮಾತನಾಡೋದು ಬಹಳ ಸಾಹಸದ ಕೆಲಸ. ಆದರೂ ನಾನು ಖಚಿತ್ತಾಗಿ ನಿಮಗೆ ಒಂದು ರೀತಿ ಪಕ್ಷಿ ನೋಟ ಅಂತ ಹೇಳ್ತಾರಲ್ಲ, ಹಾಗೆ ಆ ಪಕ್ಷಿ ನೋಟವನ್ನು ಜನಪದ ಸಾಹಿತ್ಯದ ಪಕ್ಷಿ ನೋಟವನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಜನಪದ ಸಾಹಿತ್ಯಕ್ಕೆ ಎಷ್ಟು ವರ್ಷಗಳ ಚರಿತ್ರೆ ಇರ್ಬೋದು, ಇದೊಂದು ಕುತೂಹಲಕಾರಿಯಾದಂಥ ವಿಚಾರ. ಹಳ್ಳಿಗಾಡಿನ ಜನ, ಅನಕ್ಷರಸ್ಥರು ತಮ್ಮ ಮೌಖಿಕ ಸಂಪ್ರದಾಯದಲ್ಲಿ ಅನೇಕ ಬಗೆಯ ಸಾಹಿತ್ಯವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ ಅನ್ನೋ ನಿಜ. ಆದ್ರೂ ನಮ್ಮ ಲಿಖಿತವಾದ ಕನ್ನಡ ಸಾಹಿತ್ಯ ಅಥವಾ ಶಿಷ್ಟ ಸಾಹಿತ್ಯ ಅಂತ ಏನಿದೆ, ಆ ಸಾಹಿತ್ಯಕ್ಕಿಂತನೂ ಪ್ರಾಚೀನ ಕಾಲದಿಂದನೂ ಅನಾದಿ ಕಾಲದಿಂದನೂ ಈ ಸಾಹಿತ್ಯ ಅದಕ್ಕೆ ಪೂರಕವಾಗಿ ಬದುಕೊಂಡು ಬಂದಿದೆ. ಒಂದು ಶಿಷ್ಟದಾರಿಯಲ್ಲಿ ನೃಪತುಂಗನಿಂದ ಹಿಡಿದು ಪಂಪನಿಂದ ಹಿಡಿದು ಶಿವಕೊಟ್ಟಾಚಾರ್ಯನಿಂದ ಹಿಡಿದು ಆರಂಭವಾಗಿ ಇತ್ತೀಚಿನ ದಿನಗಳವರೆಗೆ ಎಷ್ಟು ವೈವಿಧ್ಯಮಯವಾದ ಕನ್ನಡ ಸಾಹಿತ್ಯವನ್ನು ನಾವು ನೋಡ್ತೀವಿ. ಆದರೆ ಇನ್ನೊಂದು ದಾರಿಯಲ್ಲಿ, ಪರ್ಯಾಯವಾದಂಥ ಒಂದು ದಾರಿಯಲ್ಲಿ, ಈ ಮೌಖಿಕ ಸಾಹಿತ್ಯ ಕೂಡ ತನ್ನೆಲ್ಲ ಮಜಲುಗಳ ಜೊತೆಗೆ ಬೆಳೀತಾ ಬಂದಿದೆ. ಅದರಿಂದನೇ ಕವಿರಾಜ ಮಾರ್ಗಕಾರ ಏನ್ ಹೇಳ್ತಾನೆ ಅಂತಂದ್ರೆ, ಕುರಿತು ಓದದೆಯೊಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಅಂದ್ರೆ ಅವ್ರಿಗೆ ಓದ್ಲಿಕ್ಕೆ ಬರಲ್ಲ, ಬರೀಲಿಕ್ಕೆ ಬರಲ್ಲ, ಅಕ್ಷರವಂತರಲ್ಲ, ಆದ್ರೆ ಕಾವ್ಯವನ್ನು ಕಟ್ಟಿ ಹಾಡುವುದರಲ್ಲಿ ಅತ್ಯಂತ ನಿಪುಣರು. ಅವ್ರು ಯಾವುದಕ್ಕೂ ಕಡಿಮೆ ಇಲ್ಲ, ಅಷ್ಟು ಪ್ರತಿಭಾನ್ವಿತರು ಈ ಕನ್ನಡ ನಾಡಿನಲ್ಲಿ ಇದ್ದಾರೆ. ಮತ್ತು ಯಾವ್ಯಾವ ಬಗೆಯ ಕನ್ನಡ ಇದೆ ಈ ಕನ್ನಡ ನಾಡಿನಲ್ಲಿ, ಹಲವು ಕನ್ನಡಗಳಿರೋದನ್ನು ಕೂಡ ಅವನು ಹೇಳ್ತಾನೆ. ಆ ಎಲ್ಲ ಕನ್ನಡಗಳಲ್ಲಿ ಈ ಜನಪದ ಸಾಹಿತ್ಯ ಹಳ್ಳಿಗರ ಬಾಯಿಯಲ್ಲಿ, ಗ್ರಾಮೀಣರ ಬಾಯಿನಲ್ಲಿ ಮಡುಗಟ್ಟಿ ನಿಂತಿದೆ ಅನ್ನುವ ವಿಚಾರವನ್ನು ಕೂಡ ಕವಿರಾಜ ಮಾರ್ಗಕಾರ ನಮ್ಗೆ ಹೇಳ್ತಾನೆ. ಅಂದ್ರೆ 1000 ವರ್ಷಗಳ ಹಿಂದೆನೇನೆ ಈ ಮೌಖಿಕ ಸಾಹಿತ್ಯವನ್ನು ಕುರಿತು ಈ ರೀತಿಯ ಒಳ್ಳೆಯ ಮಾತುಗಳನ್ನು ಆಡದಂತ ಕವಿರಾಜ ಮಾರ್ಗಕಾರನಿಗೆ ನಾವಿವತ್ತು ಧನ್ಯವಾದಗಳನ್ನ ಹೇಳ್ಬೇಕು. ಆದ್ರೆ ಅದೇ ಸಂದರ್ಭದಲ್ಲಿ ಜನಪದ ಸಾಹಿತ್ಯವನ್ನು ಹೀಗಳಿಯುವ ಜನರು ಕೂಡ ಇದ್ರು. ಅಂದ್ರೆ ಯಾರು? ನಮ್ಮ ಲಕ್ಷಣ ಗ್ರಂಥಗಳನ್ನು ಬರೆದಂತ ಅನೇಕ ಪಂಡಿತರುಗಳು, ನಾಗವರ್ಮನ ಆದಿಯಾಗಿ ತನ್ನ ಕಾವ್ಯಾನುಶಾಸನದಲ್ಲಿ ಅವನು ಹೇಳ್ತಾನೆ, ಯಾರು ತಂಬೂರಿಯನ್ನ ಹಿಡಿದು, ಗಗ್ಗರವನ್ನ ಹಿಡಿದು ಅಥವಾ ಡೊಳ್ಳನ್ನ ಹಿಡ್ಕೊಂಡು ಈ ರೀತಿಯ ವಾದ್ಯಗಳನ್ನ ಇಟ್ಕೊಂಡು ಬೀದಿಯಲ್ಲಿ ಹಾಡ್ತಾ ನರ್ತಿಸ್ತಾ ಕುಣಿತಾ ಬರ್ತಾರೋ ಅಂಥವರ ಗೋಷ್ಠಿಗಳಿಗೆ ಹೋಗುವಂಥವ್ರು ಅಥವಾ ಅಂಥವರ ಸಂಗೀತವನ್ನ ಹಾಡನ್ನ ಕೇಳಕ್ ಹೋಗುವಂಥವ್ರು ಯಾವ ಕಾರಣಕ್ಕೂ ನಮ್ಮ ಪಂಡಿತರ ಗೋಷ್ಠಿಗೆ ಬರತಕ್ಕದ್ದಲ್ಲ ಅಂತೇಳಿ ಒಂದು ಶಾಸನವನ್ನು ವಿಧಿಸ್ತಾನೆ. ಅದೇ ರೀತಿ ಅನೇಕ ಲಾಕ್ಷಣಿಕರು ಈ ಜನಪದ ಸಾಹಿತ್ಯ ಅನ್ನುವಂಥದ್ದು ಏನ್ ಮಹತ್ವದ್ದಲ್ಲ ಅನ್ನೋ ರೀತಿಯಲ್ಲಿ ಆ ಕಾಲಕ್ಕೆ ಒಂದು ವರ್ಗದಿಂದ ಬಂದಂತ ಪಂಡಿತರು ಅದನ್ನ ಅವಹೇಳನ ಮಾಡ್ತಾರೆ. ಇಷ್ಟಾದ್ರೂ ಹಳ್ಳಿಗಳ ಜನರ ಬಾಯಲ್ಲಿ ಬದುಕಿ ಬಂದಂತ ಈ ಸಾಹಿತ್ಯ ಇವತ್ತಿನವರೆಗೂ ನಮ್ಮ ಮುಂದೆ ಅನೇಕ ವೈವಿಧ್ಯಮಯವಾದಂತ ಪ್ರಕಾರಗಳಲ್ಲಿ ಕಾಣಿಸ್ತಾ ಇದೆ. ಏನು ಇದ್ರ ಮಹತ್ವ? ನಮ್ಮಲ್ಲಿ ಏನಾಗಿದೆ ಇದುವರೆಗೆ ಜನಪದ ಸಾಹಿತ್ಯ ಅಂತಂದ್ರೆ ಸಂಗ್ರಹ ಮಾಡೋದು ಮತ್ತು ಅದನ್ನ ಹೋ ಹೇಗಿದೆ ನೋಡಿ, ನಮ್ಮ ತಾಯಿಯಂದಿರು ಹೇಗೆ ಆಡಿದ್ದಾರೆ ನೋಡಿ, ಈ ರೀತಿ ಅದನ್ನ ಬರೀ ವೈಭವೀಕರಿಸುವಂತದ್ದು ನಡೀತಾ ಬಂದಿದೆ. ವಾಸ್ತವವಾಗಿ ನಮ್ಮ ಜೀವನ ವಿಕಾಸಕ್ಕೆ ಸಂಬಂಧಪಟ್ಟಂತ, ನಮ್ಮ ಸಂಸ್ಕೃತಿಯ ವಿಕಾಸಕ್ಕೆ ಸಂಬಂಧಪಟ್ಟಂತ ಮತ್ತು ನಮ್ಮ ಮನುಷ್ಯನ ಬದುಕು ಹೇಗೆ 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 ಯಾವ್ಯಾವ ಸ್ತರಗಳಲ್ಲಿ ಬದಲಾಯಿತ ಬಂತು ಅನ್ನುವಂತ ಸಾಂಸ್ಕೃತಿಕ ಚರಿತ್ರೆಯನ್ನ ಹೇಳುವ ಅನುವು ವಿಚಾರಗಳು ಈ ಜನಪದ ಸಾಹಿತ್ಯದಲ್ಲಿದೆ. ಹೇಗೆ ಅದು? ನಾನು ಕೆಲವು ಉದಾಹರಣೆಗಳ ಮೂಲಕ ನಿಮ್ಗೆ ಕೊಡ್ಲಿಕ್ಕೆ ಬಯಸ್ತೀನಿ. ಕೇವಲ ವೈಭವೀಕರಿಸದಷ್ಟೇ ಅಲ್ಲ, ಅದು ಯಾವ್ಯಾವ ಸ್ವರೂಪವನ್ನ ಪಡಿತಾ ಬಂತು ಮತ್ತು ಯಾವ್ಯಾವ ಚಿಂತನೆಗಳನ್ನ ಇಟ್ಕೊಂಡು ಬಂತು ಮತ್ತು ಅದರ ಮೂಲಕ ನಾವು ನಮ್ಮ ಸಾಂಸ್ಕೃತಿಕ ಚರಿತ್ರೆಯನ್ನ ಹೇಗೆ ಕಟ್ಟಬಹುದು ಅಥವಾ ಸಾಂಸ್ಕೃತಿಕ ಚರಿತ್ರೆಯನ್ನ ಹೇಗೆ ಅರ್ಥ ಮಾಡ್ಕೋಬಹುದು ಅನ್ನುವಂಥ ವಿಚಾರವನ್ನು ಕೂಡ ಜನಪದ ಸಾಹಿತ್ಯದ ಮೂಲಕ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಆ ಕಾರಣದಿಂದನೇ ನಮ್ಮ ಅನೇಕ ಪಂಡಿತ ವರ್ಗ ಈ ಸಾಹಿತ್ಯವನ್ನ ನಿರ್ಲಕ್ಷ್ಯ ಮಾಡಿದ್ರು ಕೂಡ ಹೊಸಕಾಲದಲ್ಲಿ ನಮ್ಮ ಆಂಥ್ರೋಪಾಲಜಿಸ್ಟ್ ಅಂತ ಏನ್ ಹೇಳ್ತೀವಿ, ಮಾನವ ಶಾಸ್ತ್ರಜ್ಞರು ಮತ್ತು ಸಂಸ್ಕೃತಿ ಚಿಂತಕರು ಮತ್ತು ಅನೇಕ ಚರಿತ್ರಕಾರರು ಈ ಜನಪದ ಸಾಹಿತ್ಯವನ್ನ ಇವತ್ತು ಪ್ರಮುಖ ಆಕರವನ್ನಾಗಿ ಪರಿಗಣಿಸ್ತಾ ಇದ್ದಾರೆ. ಅದನ್ನ ತಗೊಳ್ಳದೇ ಇದ್ರೆ
ನಮ್ಮ ಯಾವ ಸಂಶೋಧನೆಗಳು ಪರಿಪೂರ್ಣ ಅಲ್ಲ ಅನ್ನುವಂಥ ಸ್ಥಿತಿಗೆ ಇವತ್ತು ನಾವು ಬಂದಿದ್ದೇವೆ. ಅಷ್ಟರ ಮಟ್ಟಿಗೆ ಇದರ ಮಹತ್ವವನ್ನು ನಾವು ಇವತ್ತು ತಿಳ್ಕೊಳ್ಬೇಕಾದ ಅಗತ್ಯ ಇದೆ. ನಾನು ಕೆಲವು ಉದಾಹರಣೆಗಳನ್ನು ನಿಮಗೆ ಕೊಡ್ಲಿಕ್ಕೆ ಬಯಸ್ತೀನಿ. ಈಗ ನಮ್ಮಲ್ಲಿ ಒಂದಾನೊಂದು ಕಾಲಕ್ಕೆ ಇಡೀ ನಮ್ಮ ಭಾರತ ದೇಶ ಮಾತೃಮೂಲೀಯವಾದಂಥ ಒಂದು ಕುಟುಂಬ ವರ್ಗವನ್ನು ಹೊಂದಿತ್ತು. ಅಂದರೆ ತಾಯಿಯೇ ಪ್ರಧಾನ, ಮಾತೃವೇ ಪ್ರಧಾನವಾದಂಥ ಒಂದು ಸಮಾಜ ನಮ್ಮಲ್ಲಿ ಇತ್ತು ಮೊದಲಿಗೆ. ಅಂದರೆ ಎಲ್ಲಕ್ಕೂ ತಾಯಿ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಇವತ್ತು ಇಡೀ ದೇಶಾದ್ಯಂತ ಲಕ್ಷಾಂತರ ಬಗೆಯ ಮಾತೃ ದೇವತೆಯರನ್ನು ನಾವು ಕಾಣ್ತೀವಿ. ಅಂದರೆ ಮಾತೃವಿಗೆ ಕೊಟ್ಟ ಮಹತ್ವಕ್ಕೆ, ಮಹತ್ವದ ಕಾರಣಕ್ಕಾಗಿ ದೇವತೆಗಳು ಕೂಡ ಅಷ್ಟರ ಮಟ್ಟಿಗೆ ಉತ್ಪತ್ತಿ ಆದರು ನಮ್ಮಲ್ಲಿ. ಅಂದರೆ ದೇವತೆಗಳನ್ನು ಅನೇಕರು ನಿರ್ಮಾಣ ಮಾಡಿದ್ರು. ಇದಕ್ಕೆ ಕಾರಣ ಏನು ಅಂದರೆ ಮಾತೃಮೂಲಿಯ ಆರಾಧನೆ ನಮ್ಮಲ್ಲಿದ್ದದ್ದು. ಅಂದರೆ ಮಾತೃವನ್ನ ಅಷ್ಟರ ಮಟ್ಟಿಗೆ ಗೌರವಿಸ್ತಾ ಇದ್ವಿ, ಮತ್ತು ಮಾತೃವಿಗೆ ಎಲ್ಲ ರೀತಿಯ ಅಧಿಕಾರ ಇತ್ತು, ಆಸ್ತಿಯ ಹಕ್ಕು ಅವಳ ಕೈಲಿತ್ತು, ಮತ್ತು ಮಾತೃ ಏನು ಹೇಳ್ತಾಳೋ ಅದನ್ನ ಕೇಳಬೇಕಾಗಿತ್ತು. ಅಂಥ ಒಂದು ಮಾತೃವಿಗೆ ಬರ್ತಾ ಬರ್ತಾ ಅನೇಕ ಸ್ಥಿತ್ಯಂತರಗಳ ಕಾರಣಕ್ಕಾಗಿ ಪುರುಷ ಪ್ರಧಾನ ವ್ಯವಸ್ಥೆ ಈ ದೇಶಕ್ಕೆ ಕಾಲಿಟ್ಟ ಮೇಲೆ, ಅಂದ್ರೆ ಆ ರೀತಿಯ ಒಂದು ಪುರುಷ ಪ್ರಧಾನ್ಯ ಅಂದ್ರೆ ಆಸ್ತಿಯ ಹಕ್ಕು ಗಂಡಸಿನ ಕೈಗೆ ಬಂದ ಮೇಲೆ, ಪುರುಷನ ಕೈಗೆ ಬಂದ ಮೇಲೆ ಈ ಸ್ತ್ರೀಯಗೆ ಇದ್ದಂತ ಈ ಸ್ಥಾನಮಾನ ಏನಿತ್ತು, ಮಾತೃವನ್ನು ಆರಾಧಿಸುವ ಸ್ಥಾನ ಅಥವಾ ಮಾತೃವಿಗೆ ಪ್ರಾಮುಖ್ಯವನ್ನು ಕೊಡ್ತಿದ್ದಂತ ಸ್ಥಾನ ಕಡಿಮೆ ಆಯ್ತಾ ಬಂತು. ಮತ್ತು ಬರ್ತಾ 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 ಈ ಪುರುಷನ ಅನೇಕ ಅಧಿಕಾರಗಳಲ್ಲಿ ಸ್ತ್ರೀ ಕೂಡ ಒಬ್ಬಳಾದ್ಲು. ಅಂದ್ರೆ ಸ್ತ್ರೀಯನ್ನ ಇಟ್ಟುಕೊಳ್ಳೋದು ಕೂಡ ಒಂದು ಅಧಿಕಾರ ಅನ್ನುವ ರೀತಿ ಆಯ್ತು, ಮಾತೃವಿನ ಸ್ಥಾನಮಾನ ಅಲ್ಲಿ ಹೊರಟೋಯ್ತು. ಆ ಸಂದರ್ಭದಲ್ಲಿ ಅಂಥ ರೀತಿಯಲ್ಲಿ ತನ್ನ ಅಂದ್ರೆ ತಾಯಿಯನ್ನ ಯಾರು ಪ್ರೀತಿಸಲ್ಲ ಅಂತ ಅಲ್ಲ, ಅಂದ್ರೆ ಸ್ತ್ರೀಗೆ ಗಂಡಸು ಹೇಳದಾಗೆ ಇವನು ಕೇಳಬೇಕು ಅನ್ನುವಂಥ ಒಂದು ಸ್ಥಿತಿ ಬಂತಲ್ಲ, ಆ ರೀತಿಯ ಸ್ಥಿತ್ಯಂತರ ಉಂಟಾಯ್ತಲ್ಲ ನಮ್ಮ ಸಮಾಜದಲ್ಲಿ. ಆವಾಗ ಸಂದರ್ಭದಲ್ಲಿ ಸ್ತ್ರೀಯರಿಗೆ ಅನೇಕ ಬಗೆಯ ಕಷ್ಟಗಳನ್ನು ಕೂಡ ಈ ಪುರುಷ ಸಮಾಜ ಕೊಡ್ತು. ಅದಕ್ಕೆ ಉದಾಹರಣೆಯಾಗಿ ಕೆಲವು ಗೀತೆಗಳನ್ನ ನಾವು ಇಲ್ಲಿ ನೋಡ್ಬೋದು. ನಾನು ನಿಮ್ಗೆ ಸುಮ್ಮನೆ ಕೆಲವು ಒಂದೆರಡು ತ್ರಿಪದಿಗಳನ್ನ ಹೇಳ್ತೀನಿ ನಿಮ್ಗೆ, ಸ್ತ್ರೀ ಹೇಗೆ ತನ್ನ ನೋವನ್ನು ಹೇಳ್ಕೊಂಡಿದ್ದಾಳೆ ಅಂತೇಳಿ. ಅಂದರೆ ಅನ್ನಿಸಿಕೊಂಬೆ, ಅಂದ್ರೆ ನಮ್ಮ ಸಮಾಜ ಹೆಂಗಿತ್ತು ಅಂದ್ರೆ ಅಂದರೆ ಅನ್ನಿಸಿಕೊಂಬೆ ತಂಗಳಿಕ್ಕಿದರೆ ಉಂಬೆ, ತಂದೆ ನಿಮ್ಮ ಕುಲಕ್ಕೆ ಪ್ರತಿ ಮಾತು ಬಂದಾವೆಂದು ಮುಂದಲೆಯ ಬಾಗಿ ನಡೆದೇನು. ಅಂದ್ರೆ ಅವಳನ್ನ ಎಲ್ಲಿ ನಾವು ಮದುವೆ ಮಾಡಿಕೊಡ್ತೀವಿ ಅವಳೊಂದು ಭರವಸೆಯನ್ನ ಕೊಡ್ತಾಳೆ ತನ್ನ ತಂದೆಗೆ, ಅಂದ್ರೆ ಅನ್ನಿಸ್ಕೊಳ್ತೀನಿ, ತಂಗಳಿಕ್ಕಿದ್ರೆ ಊಟ ಮಾಡ್ತೀನಿ, ತಂದೆ ನಿಮ್ಮ ಕುಲಕ್ಕೆ ಪ್ರತಿ ಮಾತು ಬಂದ್ಬಿಟ್ಟವಪ್ಪ, ಪ್ರತಿ ಮಾತು ಯಾವ್ದಾದ್ರು ಬರ್ತವಪ್ಪ, ನಿಮ್ಮ ಕುಲಕ್ಕೆ ಅದು ಯಾವುದೇ ರೀತಿಯಲ್ಲಿ ಅವಮಾನ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಮುಂದಲೆಯ ಬಾಗಿ ನಡೀತೀನಿ. ಅಂದ್ರೆ ಹೆಣ್ಣು ಮಕ್ಕಳು ಹೀಗೇ ಇರ್ಬೇಕು ಅಂತೇಳಿ ಕೆಲವು ಶಾಸನಗಳನ್ನ ನಾವು ಇದು ಮಾಡಿದ್ವಿ, ಅದನ್ನ ಜನಪದ ಸಾಹಿತ್ಯದ ಮೂಲಕ ನಾವು ಕಂಡುಕೊಳ್ಳೋದಕ್ಕೆ ಸಾಧ್ಯ. ಮತ್ತೆ ಈ ರೀತಿಯಲ್ಲಿ ವಿಶ್ಲೇಷಣೆಯನ್ನು ಕೂಡ ನಾವು ಮಾಡ್ಬೇಕು. ಅಂದ್ರೆ ಏನಪ್ಪ ಈ ಹೆಣ್ಮಕ್ಳುಗಳು ಎಷ್ಟು ಸುಸಂಸ್ಕೃತವಂತರು ಅಂತ ಹೇಳೋದಕ್ಕಿಂತ, ಒಂದು ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಆಕೆಯನ್ನ ನಾವು ಯಾವ ರೀತಿಯಲ್ಲಿ ನಡೆಸ್ಕೊಂಡು ಬಂದ್ವಿ ಅನ್ನೋದನ್ನ ಯೋಚನೆ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ನೋಡಿ, ಹೆಣ್ಣಾಗಿ ಹುಟ್ಟೋದಕ್ಕಿಂತ ಮಣ್ಣಾಗಿ ಹುಟ್ಟಿದರೆ, ಮಣ್ಣಿನ ಮೇಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾದೆ. ಅಂದ್ರೆ ಅಷ್ಟು ಕಷ್ಟಗಳನ್ನ ನಾವು ಹೆಣ್ಮಕ್ಳಿಗೆ ಕೊಡ್ತಾ ಬಂದಿದ್ದೀವಿ, ಅದ್ರ ಬದಲು ನಾನು ಒಂದು ಮಣ್ಣಾಗಿ ಹುಟ್ಟಿ ಮಣ್ಣಿನ ಮೇಲೆ ನೆರಳಾಗಿ ಮರಾಗಿ ಹುಟ್ಟಿದ್ರೆ ಒಂದು ನೆರಳಾಗ್ತಿದ್ದೆ, ಇಲ್ಲಿ ನಾನು ಏನಕ್ಕೂ ಪ್ರಯೋಜನಕ್ಕೆ ಬರ್ತಿಲ್ಲ ಅನ್ನುವಂಥ ವಿಶಾಲದ ಮಾತುಗಳನ್ನ ಒಬ್ಬ ಹೆಣ್ಮಗಳು ಆಡ್ತಾಳೆ. ಮತ್ ಹಾಗೇನೆ, ಹೆಣ್ಣಿನ ತಾಯಿಗೆ 12 ಸಂಕಟ, ಹುಣ್ಣು ಆದಂಗೆ ಕರಳಿಗೆ. ಹೆಣ್ಣಿನ ತಾಯಿಗೆ 12 ಸಂಕಟ, ಹುಣ್ಣು ಆದಂಗೆ ಕರಳಿಗೆ, ಶಿವರಾಯ ಹೆಣ್ಣು ಮಕ್ಕಳಿನ ಕೊಡದಿರು, ಹೆಣ್ಣು ಮಕ್ಕಳನ್ನ ಕೊಡದಿರು. ಅಂದ್ರೆ ಒಂದಾನೊಂದು ಕಾಲಕ್ಕೆ ಮಧ್ಯಕಾಲೀನ ಕರ್ನಾಟಕದಲ್ಲಿ ಗಂಡ ತೀರ್ಕೊಂಡ್ರೆ ಹೆಂಡತಿಯನ್ನು ಕೂಡ ತೆಗೆದುಕೊಂಡು ಹೋಗಿ ಬೆಂಕಿಗೆ ಹಾಕಿ ಸುಡ್ತಾ ಇದ್ರು. ಅದೇ ಚಿತೆಯಲ್ಲಿ ಯಾವ ತೀರ್ಕೊಂಡ ಗಂಡನನ್ನ ಒಂದು ಶವವನ್ನ ಸುಡ್ತಾರೋ ಅಲ್ಲಿ ಜೀವಂತ ಹೆಣ್ಣು ಮಕ್ಕಳನ್ನು ಕೂಡ ಸುಡುವ ಕ್ರಿಯೆ ನಮ್ಮಲ್ಲಿತ್ತಲ್ಲ, ಅಂತದ್ರಿಂದ ನೊಂದು ಬೆಂದಂತ ತಾಯಂದಿರು ಈ ರೀತಿಯ ಮಾತುಗಳನ್ನ ಹೇಳಿದ್ದಾರೆ. ಇದು ಒಂದು ಒಂದು ಭಾಗ. ಅದರ ಜೊತೆಗೇನೆ ತಾಯಿಯ ಸ್ಥಾನ ಎಷ್ಟು ಮುಖ್ಯ, ಹೆಂಡತಿಯ ಸ್ಥಾನ ಎಷ್ಟು ಮುಖ್ಯ, ಇದು ಕೂಡ ನಮ್ಮ ಜನಪದ ಸಾಹಿತ್ಯದಲ್ಲಿ ಸಾಕಷ್ಟು ಚರ್ಚೆಗೊಳಗಾಗಿದೆ, ಮತ್ತು ಆ ರೀತಿಯ ಒಂದು ಒಳ್ಳೆಯ ಅಭಿಪ್ರಾಯಗಳು ಕೂಡ ಇವೆ. ಆ ಮಾತು ಬೇರೆ ಅಂದ್ರೆ, ನಾವು ಜನಪದ ಸಾಹಿತ್ಯವನ್ನು ಕುರಿತು ಇವತ್ತು ವಿಶ್ಲೇಷಣೆ ಮಾಡುವಂತವರು ಕೆಲವು ದೃಷ್ಟಿಕೋನಗಳನ್ನ ಇಟ್ಕೊಂಡು ಮಾಡಬೇಕಾಗ್ತದೆ ಎನ್ನುವ ಕಾರಣಕ್ಕಾಗಿ ನಾನು ಈ ಮಾತನ್ನು ಹೇಳಿದೆ. ಆದ್ರೆ ಜನಪದ ಸಾಹಿತ್ಯದಲ್ಲಿ ತುಂಬಾ ದೊಡ್ಡ ಸ್ಥಾನವನ್ನ ಪಡ್ಕೊಂಡಿರೋದು ಯಾವುದು ಅಂತಂದ್ರೆ ಪ್ರೇಮ. ಆ ಪ್ರೇಮಕ್ಕೆ ಇರುವ ಸ್ಥಾನ ಇದೆಯಲ್ಲ ಜನಪದ ಸಾಹಿತ್ಯದಲ್ಲಿ, ಅದನ್ನ ಬಹುಶಃ ಇನ್ನೆಲ್ಲೂ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರೇಮವನ್ನ ನಮ್ಮಲ್ಲಿ ಜನಪದ ಸಾಹಿತ್ಯದಲ್ಲಿ ಕಾಣಿಸಿಕೊಟ್ಟಿದ್ದಾರೆ ನಮಗೆ. ನಿಮ್ಗೆ ಒಂದ್ ಮಾತನ್ನ ಹೇಳ್ಬೇಕು ಅಂತಂದ್ರೆ, ಈ ತಮಿಳಿನಲ್ಲಿ ತಮಿಳಿನವ್ರು ಏನ್ ಮಾಡ್ತಾ ಇದ್ರೆ, ಈಗ ನಮ್ದು ಬಹಳ ಪ್ರಾಚೀನವಾದ ಭಾಷೆ, ಆದ್ರಿಂದ ನಾವು ಶಾಸ್ತ್ರೀಯ ಭಾಷೆಗೆ ಅರ್ಹರು ಅಂತ ಮೊದಲು ಅವರು ಹೋರಾಟವನ್ನು ಮಾಡಿ ಶಾಸ್ತ್ರೀಯ ಭಾಷೆಯ
ಆ ಪದವಿಯನ್ನು ಪಡ್ಕೊಂಡ್ರು. ಆದರೆ ಎಲ್ಲ ದ್ರಾವಿಡ ಭಾಷೆಗಳು ಕೂಡ ವಾಸ್ತವವಾಗಿ ಇರ್ತಕ್ಕಂಥ ಎಲ್ಲ ದ್ರಾವಿಡ ಭಾಷೆಗಳು ಕೂಡ ಒಂದು ಭಾಷೆಯಿಂದ ಏಕಕಾಲದಲ್ಲಿ ಕವಲೊಡೆದಂಥವು ಇವು ಭಾಷಾಶಾಸ್ತ್ರಜ್ಞರ ಪ್ರಕಾರ. ಅದು ಹಿರಿಯದು ಇದು ಕಿರಿಯದು ಅನ್ನೋ ಪ್ರಶ್ನೆ ಇಲ್ಲ. ತಮಿಳಿಗೆ ಎಷ್ಟು ಪ್ರಾಚೀನತೆ ಇದೆ, ಕನ್ನಡಕ್ಕೂ ಅಷ್ಟೇ ಪ್ರಾಚೀನತೆ ಇದೆ. ಅದಕ್ಕೆ ಆ ಸಂಗಮ್ ಸಾಹಿತ್ಯದಲ್ಲೇನೆ ಕನ್ನಡದಲ್ಲಿ ಯಾವ ರೀತಿ ಜನಪರ ಸಾಹಿತ್ಯ ಇತ್ತು ಅನ್ನೋದನ್ನ ನಮ್ಗೆ ಒಂದೆರಡು ಮೂರು ಕಡೆಗೆ ತೋರಿಸ್ಕೊಡ್ತಾರೆ ಅವರು. ನಮ್ಮ ಶೆಟ್ಟರ್ ಅವರು ಸಂಗಮ್ ತಮಿಳಗಮ್ ಅಂತೇಳಿ ಒಂದು ಅದ್ಭುತವಾದಂತಹ ಪುಸ್ತಕವನ್ನು ಬರೆದ್ರು, ದಿವಂಗತ ಡಾಕ್ಟರ್ ಶೆಟ್ಟರ್ ಅವರು ಬಹಳ ದೊಡ್ಡ ಸಂಶೋಧಕರು. ಅದರಲ್ಲಿ ಅವರು ಸಂಗಮ್ ಸಾಹಿತ್ಯದಲ್ಲಿ ಹೇಗೆ ಕನ್ನಡ ನಾಡಿನ ಈ ಜನಪದ ಕಲೆ ಮತ್ತು ಸಾಹಿತ್ಯವನ್ನು ವರ್ಣಿಸ್ತಾರೆ. ಆ ಕಾಲಕ್ಕೆ ಅವರು ನಮ್ಮ ಮೈಸೂರನ್ನ ಎರುಮೈ ಊರ್ ಅಂತ ಕರೀತಾ ಇದ್ರು. ಎರುಮೈ ಅಂದ್ರೆ ಎಮ್ಮೆಯ ಊರು, ಮಹಿಷನ ಊರು, ಅದಕ್ಕೆ ಮೈಸೂರು ಅಂತ ಬಂದದ್ದು. ಮಹಿಷಾಸುರ ಅವೆಲ್ಲ ಆ ಕಾರಣಕ್ಕಾಗಿ ಬಂದಂತವ್ರು. ಆ ಎರುಮೈ ಊರಿನವರು ಹೇಗಪ್ಪ ಇದ್ರು ಅಂತಂದ್ರೆ, ರಾತ್ರಿ ಆಯ್ತು ಅಂತ ಅಂದ್ರೆ ಅನೇಕ ಬಗೆಯ ಸಾಹಿತ್ಯ, ಸಂಗೀತ, ನರ್ತನ ಇವುಗಳಿಂದ ತುಂಬಿರ್ತದೆ ಆ ಊರು. ಮತ್ತೆ ಅಲ್ಲಿರ್ತಕ್ಕಂಥ ಅನೇಕ ಬುಡಕಟ್ಟು ಹಾಡಿಗಳಲ್ಲಿ ಕೂಡ ಅವರು ಆನೆಗಳನ್ನ ಪಳಗಿಸ್ತಾರೆ, ಆನೆಗಳ ಜೊತೆಗೆ ಓಡಾಡ್ತಿರ್ತಾರೆ. ಮತ್ತು ಅವರು ಅನೇಕ ಬಗೆಯ ಸಾಹಿತ್ಯ ಸಂಗೀತವನ್ನ ಪ್ರತಿ ದಿನ ತಮ್ಮ ಹಾಡಿಗಳ ಅಂಗಳದಲ್ಲಿ ಕುಣಿತಾ ಇರ್ತಾರೆ ಮತ್ತು ಅವ್ರು ಅನುಭವಿಸ್ತಾ ಇರ್ತಾರೆ ಅಂತ ಮಾತನ್ನ ಅವ್ರು ಹೇಳ್ತಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ಆ ಸಂಗಮ ಸಾಹಿತ್ಯದಲ್ಲಿ ಎರಡು ವಿಧ ಬರ್ತದೆ, ಒಂದು ಯುದ್ಧ ಕಾವ್ಯ ಮತ್ತು ಒಂದು ಪ್ರೇಮ ಕಾವ್ಯ ಅಂತ. ಆ ಪ್ರೇಮ ಕಾವ್ಯದಲ್ಲಿ ಈ ವಿಚಾರವನ್ನು ಅವ್ರು ಹೇಳ್ತಾರೆ. ನಮ್ಮ ಕನ್ನಡ ನಾಡಿನ ಜನಪದ ಸಾಹಿತ್ಯ ಕೂಡ ಯುದ್ಧ ಕಾವ್ಯ ಬಹಳ ಕಡಿಮೆ, ನಮ್ಮಲ್ಲಿ ಇಲ್ವೇ ಇಲ್ಲ ಅನ್ನೋಷ್ಟು ಕಡಿಮೆ. ಆದ್ರೆ ಪ್ರೇಮ ಕಾವ್ಯ ಇದೆಯಲ್ಲ, ಅದು ನಮ್ಮ ಕನ್ನಡ ನಾಡಿನ ಜನಪದ ಸಾಹಿತ್ಯದಲ್ಲಿ ತುಂಬಾ ಅಗಾಧ ಪ್ರಮಾಣದಲ್ಲಿ ಇದೆ. ಸೊ ಅಂತ ಕೆಲವು ಸುಮ್ಮನೆ ಒಂದು ಎರಡು ಮೂರು ತ್ರಿಪದಿಗಳನ್ನ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೇಗೆ ಒಂದು ಈ ಪ್ರೇಮವನ್ನ ನಮ್ಮ ಜನಪದರು ವರ್ಣಿಸಿದ್ದಾರೆ, ಅದು ಬಹಳ ಮುಖ್ಯವಾದಂತ ಇದು. ಅದು ನೋಡಿ, ಅವನು ಪ್ರಿಯಕರ ಅವಳ ಹತ್ರ ಬಂದಿದ್ದಾನೆ, ಆದ್ರೆ ಅವಳನ್ನ ಭೇಟಿ ಮಾಡಕ್ ಆಗ್ತಾ ಇಲ್ಲ. ಅಡ್ಡಗುಡ್ಡವ ದಾಟಿ ಕದ್ದು ಕಣಿವೆಯ ದಾಟಿ ಓಡೋಡಿ ಬಂದೆ ನಿನಗಾಗಿ, ಓಡೋಡಿ ಬಂದೆ ನಿನಗಾಗಿ ನನ್ನ ಚೆಲುವೆ ಕಬ್ಬಿನಂತವಳೆ ದನಿ ತೋರೆ. ಅದಕ್ಕೆ ಅವಳು ಹೇಳ್ತಾಳೆ, ದನಿ ಹೆಂಗೆ ತೋರಲಿ ಕದ ಹೆಂಗೆ ತೆರೆಯಲಿ, ಮಗ್ಗಲಲ್ಲವನೇ ಮನೆ ಪುರುಷ ನನ್ನ ಗೆಳೆಯ ಮಗ್ಗಾಗಿ ಬಾರೋ ತುರುಬಿಗೆ. ಈ ಪ್ರತಿಮೆ ಇದೆಯಲ್ಲ ನನ್ಗೆ, ನಿನ್ನ ಮೀಟ್ ಮಾಡಕ್ ಆಗಲ್ಲ ನಾನು, ನಮ್ಮದು ಗತಕಾಲದ ಪ್ರೀತಿ ಅದು, ಬಟ್ ಈಗ ನೀನು ಒಂದು ಮುಗ್ಗಾಗಿ ನನ್ನ ತುರುಬಿಗೆ ಬಾ, ಆ ರೀತಿಯಲ್ಲಿ ನಾನು ನೆನ್ಸ್ಕೊಳ್ತೀನಿ ಅಂತ ಹೇಳುವಂತ ಮಾತಿದೆಯಲ್ಲ, ಈ ಪ್ರತಿಮೆನೆ ನಮ್ಮ ಜನಪದ ಈ ಜನಪದ ಹಾಡುಗಾರರಿಗೆ ಇದ್ದಂತ ಒಂದು ದೊಡ್ಡ ಪ್ರತಿಭೆ. ಎಷ್ಟು ಎಂತ ಪ್ರತಿಭೆ ಇದ್ರೆ ಮಾತ್ರ ಇಂಥ ಪ್ರತಿಮೆಯನ್ನ ನಾವು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಅವರು ತೋರಿಸ್ಕೊಡ್ತಾರೆ. ಹಾಗೇನೆ ಒಂದು ಒಂದು ಸಮಾನವಾದ ಭಾವ ಅಂದ್ರೆ ದ್ವೇಷ ಇಲ್ಲದ ಭಾವ ಕೂಡ ಹೆಣ್ಮಕ್ಳಿಗೆ ಹೇಗಿತ್ತು ಅನ್ನೋದಕ್ಕೆ ಒಂದು ಗೀತೆಯನ್ನ ಇಲ್ಲಿ ನಾನು ನಿಮ್ಗೆ ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ಚಿಂತಾಕು ಇಟ್ಟುಕೊಂಡು ಚಪ್ಪಾಡಿ ಬಳಿವಾಕಿ, ಚಿಂತಿಲ್ಲ ಏನೇ ನಿನಗಿಷ್ಟು ನಿಮ್ಮರಾಯ, ಅಲ್ಲೊಬ್ಬ ಕೂಡ ನಗ್ತಿದ್ದ ಅನ್ನೊಬ್ಳು ಕೂಡ ಜೊತೆಗೆ ಏನು ಇನ್ನೊಬ್ಳು ಜೊತೆಗೆ ನಗ್ತಾ ಇದ್ದ, ನೀನ್ ನಿನ್ಗೆ ಚಿಂತೆನೆ ಇಲ್ವಾ ಅಂತ ಅವನ್ ಕೇಳಿದಾಗ ಅವಳು ಹೇಳ್ತಾಳೆ, ನಕ್ಕಾರೆ ನಗಲವ್ವ ನಗೆ ಮುಖದ ಕ್ಯಾದಿಗಿ, ನಾ ಮೆಚ್ಚಿ ಮುಡಿದ ಪರಿಮಳದ ಆ ಹೂವ ಅವಳೊಂದು ಗಳಿಗೆ ಮುಡಿಯಲಿ. ಅಂದ್ರೆ ಇಷ್ಟರ ಮಟ್ಟಿಗೆ ಉದಾರತೆಯನ್ನ ತೋರ್ತಕ್ಕಂಥ ಹೆಣ್ಮಕ್ಳು ಕೂಡ ನಮ್ಮಲ್ಲಿ ಇದ್ರು ಅನ್ನುವ ಕಾರಣಕ್ಕಾಗಿ ಈ ಮಾತನ್ನ ಹೇಳ್ಬೇಕಾಯ್ತು. ಇನ್ನೊಂದು ಒಂದು ಬಹಳ ಮುಖ್ಯವಾದಂತ ಒಂದು ಕಥನ ಗೀತೆ ಇದೆ. ಆ ಕಥನ ಗೀತೆ ಎಷ್ಟು ಅದ್ಭುತವಾಗಿದೆ ಅಂತ ಅಂದ್ರೆ ಅಲ್ಲಿ ಬರ್ತಕ್ಕಂಥ ಒಂದು ಪ್ರತಿಮೆಗೋಸ್ಕರ ನಾನು ಹೇಳ್ತೀನಿ, ಅವ್ರು ಎಷ್ಟರ ಮಟ್ಟಿಗೆ ಕಾವ್ಯವನ್ನ ಕಟ್ತಾ ಇದ್ರು ಅಂತೇಳಿ. ಅದ್ರಲ್ಲಿ ಒಂದು ಪಾರ್ಟ್ ಅನ್ನ ನಿಮ್ಗೆ ಹೇಳ್ತೀನಿ. ಅವಳು ತನ್ನ ಅಂದ್ರೆ ತವರು ಮನೆಯಲ್ಲಿದ್ದಾಗ ಒಬ್ಬನ ಜೊತೆಗೆ ಗೆಳೆತನ ಇರ್ತದೆ, ಮತ್ತೆ ಮದುವೆ ಆಗಿ ಇನ್ನೊಂದು ಊರಿಗೆ ಬಂದ್ಬಿಟ್ಟಿದ್ದಾಳೆ. ಆಮೇಲೆ ಆ ಊರಿನ ಅಗಸ ಏನಿರ್ತಾನೆ, ಬಟ್ಟೆ ಒಗೆಯುವಂತ ಅಗಸ, ಬೇರೆ ಬೇರೆ ಊರಿಗೆ ಹೋಗಿ ಬಟ್ಟೆ ಎತ್ಕೊಂಡು ಬಂದು ಅವನು ಆ ಊರಿನ ಕೆರೆಯಲ್ಲಿ ಬಟ್ಟೆಗಳನ್ನ ಒಗಿತಾ ಇರ್ತಾನೆ. ಪ್ರತಿದಿನ ಇವಳು ಆ ಅಗಸನ ಹತ್ರ, ನನ್ನ ಊರು ಹೆಂಗಿದೆ, ನನ್ನ ತಂದೆ ತಾಯಿಗಳು ಹೆಂಗಿದ್ದಾರೆ, ಹಾಗೇನೇನೇನೆ ಅಲ್ಲಿರ್ತಕ್ಕಂತ ನನ್ನ ಮೊದಲ ಪ್ರೇಮಿ ಹೇಗಿದ್ದಾನೆ ಅಂತ ಕೂಡ ಅವನ ಹತ್ರ ಎಲ್ಲ ವಿಚಾರಗಳನ್ನ ಕೇಳಿ ತಿಳ್ಕೊಳ್ತಾ ಇರ್ತಾಳ, ಮಾಹಿತಿಗಳನ್ನ ಪಡಿತಾ ಇರ್ತಾಳೆ. ಹೀಗಿದ್ದಾಗ ಏನಾಗ್ತದೆ ಅಂತಂದ್ರೆ, ಒಂದ್ ದಿವಸ ಬರ್ತಾಳೆ, ಆ ಅಗಸರೊಂದು ಬಟ್ಟೆ ಒಗಿತಾ ಇರ್ತಾನೆ. ಅವನಿಗೆ ಹೇಳಪ್ಪ ನನ್ನ ಊರಿನ ಸುದ್ದಿ ಅಂತ ಹೇಳಿದಾಗ ಅವನು, ಅಯ್ಯೋ ನಿನ್ನ ಪ್ರಿಯಕರನಾದಂತ ಮಾಯೂರ ಮಲ್ಲ ಮಡಿದು ಹೋದ, ಅವನು ಇವತ್ತು ಸತ್ತೋಗ್ಬಿಟ್ನಮ್ಮ ಯಾವುದೋ ಕಾರಣಕ್ಕಾಗಿ ಮಡಿದು ಹೋದ ಅಂತ ಹೇಳ್ತಾಳೆ. ಅಂತ ಅವನು ಹೇಳ್ತಾನೆ. ಹೇಳಿದ ತಕ್ಷಣ ಅವಳು ಕಂಕಳಲ್ಲಿ ಇರ್ಕಿದ್ದಂತ ಕೊಡ ಕೆಳಗಡೆ ಬಿದ್ದು ಹೊಡೆದೋಗ್ತದೆ, ಮಣ್ಣಿನ ಕೊಡ. ಅವಾಗ ಅವನು
ಗೊತ್ತಿಲ್ಲದೆ ಇರೋನ್ರೀತಿ ಅಲ್ಲ ಯಾಕವ್ವ ಈ ರೀತಿ ನಾನು ಕೊಡನೆ ಬಿಟ್ಬಿಟ್ಟಲ್ಲ ಮತ್ತೆ ಅಳ್ತಾ ಇದೆಯಲ್ಲ ಯಾಕೆ ಅಂತ ಅಂದಾಗ ಅವಳು ಹೇಳ್ತಾಳೆ, ಅತ್ತೆ ಕಾಣದಂಗೆ ಮಾವ ಕಾಣದಂಗೆ ಎಷ್ಟು ವರ್ಷದಿಂದ ಬೆಳೆಸಿದ್ದೆ ಈ ಕೊಡ ನುಚ್ಚಾಯಿತು ನೀರ ಹೊಳೆಯಾಗಿ. ಅಂದ್ರೆ ಆ ಕೊಡ ನೀರ ಹೊಳೆಯಲ್ಲಿ ನುಚ್ಚಾದದ್ದು ಬೇರೆ, ವಾಸ್ತವವಾಗಿ ನುಚ್ಚಾದದ್ದು ಅವಳ ಪ್ರೀತಿ. ಅದನ್ನ ಒಂದು ಪ್ರತಿಮೆಯ ಮೂಲಕ ಹೇಳ್ತಾಳಲ್ಲ, ಅದು ಒಂದು ಅದ್ಭುತ. ಜನಪದ ಸಾಹಿತ್ಯ ಅಂದ್ರೆ ಇದು, ಈ ರೀತಿಯಲ್ಲಿ ಒಂದು ಪ್ರತಿಮಾತ್ಮಕವಾದಂತ ಪ್ರತಿಭೆಯ ಕಾವ್ಯವನ್ನ ಅವರು ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳೋದಕ್ಕಾಗಿ ಈ ಮಾತನ್ನು ನಾನು ಹೇಳ್ತಾ ಬಂದೆ. ಇನ್ನ ಈ ಜನಪದ ಸಾಹಿತ್ಯದಲ್ಲಿ ಬಹಳ ಮುಖ್ಯವಾಗಿ ನಾವು ನೋಡ್ಬೇಕಾಗಿರುವಂತ ಇದೇನಪ್ಪಾ ಅಂದ್ರೆ ಮೂರು ಬಗೆಯ ಕಾವ್ಯವನ್ನ ನಾವು ನೋಡ್ಲಿಕ್ಕೆ ಸಾಧ್ಯ. ಒಂದು ತ್ರಿಪದಿ ರೂಪದಲ್ಲಿ ಇರ್ತಕ್ಕಂಥ, ಈಗೇನು ನಾನು ಹೇಳಿದೆ ಇವೆಲ್ಲ ತ್ರಿಪದಿ ರೂಪದಲ್ಲಿ ಇರ್ತಕ್ಕಂಥ ಬಿಡಿ ಹಾಡುಗಳು. ಇದನ್ನ ನೀವು ಮದುವೆ ಬಗ್ಗೆನೂ ಕಟ್ತಾರೆ, ದೇವರ ಬಗ್ಗೆ ಕಟ್ಟಿದ್ದಾರೆ, ಕೃಷಿಯ ಬಗ್ಗೆ ಕಟ್ಟಿದ್ದಾರೆ, ನಾಟಿ ಪದಗಳು ಅಂತ ಮಾಡಿದ್ದಾರೆ. ಈಗ ಅನೇಕ ಬಗೆಯ ಕವಿತೆಗಳನ್ನ ಈ ರೀತಿ ತ್ರಿಪದಿಯಲ್ಲಿ ಕಟ್ಟಿದ್ದಾರೆ. ಆ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದಂತ ಪ್ರಕಾರ ಯಾವ್ದಪ್ಪ ಈ ಜನಪದ ಸಾಹಿತ್ಯದಲ್ಲಿ ಅಂದ್ರೆ ಅದು ಕಥನ ಗೀತೆ. ಅಂದ್ರೆ ಸುಮಾರು 10-15-20 ಪುಟಗಳಾಗುವಂತ ಅಥವಾ ಕೆಲ ಸಲ 50 ಪುಟಗದವರೆಗೂ ಆಗುವಂತ ಒಂದು ಸುದೀರ್ಘವಾದ ಗೀತೆಗಳು, ಅವನ್ನ ಕಥನ ಗೀತೆಗಳು ಅಂತ ಕರೀತಾರೆ. ಅದಕ್ಕಿಂತ ದೊಡ್ಡದು ಯಾವುದು ಅಂದ್ರೆ ಮಹಾಕಾವ್ಯ. ಜನಪದದಲ್ಲಿ ಕೂಡ ದೊಡ್ಡ ಮಹಾಕಾವ್ಯಗಳು ನಮ್ಮ ಕನ್ನಡದಲ್ಲಿ ಬಂದಿವೆ. ಈ ಕಥನ ಗೀತೆಗಳು ನಮ್ಗೆ ಏನನ್ನು ತಿಳಿಸ್ಕೊಡ್ತವೆ, ಎರಡು ಬಗೆಯ ಕಥನ ಗೀತೆಗಳಿವೆ ಇದರಲ್ಲಿ. ಒಂದು ನಾನು ಈಗಾಗಲೇ ಹೇಳಿದಾಗೆ ಪುರುಷ ಪ್ರಧಾನ ವ್ಯವಸ್ಥೆ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯ ಕಟ್ಟುಪಾಡುಗಳನ್ನು ಹಾಕಿದೆ, ಅದರಿಂದ ಅವ್ರು ಏನೇನು ಕಷ್ಟಗಳನ್ನು ಅನುಭವಿಸೋದ್ರಿಂದ ಒಂದಾದ್ರೆ, ಇನ್ನೊಂದು ರೀತಿಯ ಕಥನ ಗೀತೆಗಳು ಒಂದು ಮುಕ್ತ ಸಮಾಜದಲ್ಲಿ ಬುಡಕಟ್ಟುಗಳಲ್ಲಿ ಆದಿವಾಸಿಗಳಲ್ಲಿ ಹೆಣ್ಮಕ್ಳು ಹೇಗಿದ್ರು ಅನ್ನೋದನ್ನ ತಿಳಿಸ್ಕೊಡ್ತಕ್ಕಂತ ಕಥನ ಗೀತೆಗಳು ನಮ್ಮಲ್ಲಿವೆ. ನಿಮ್ಗೆ ಉದಾಹರಣೆ, ನಿಮ್ಗೆ ಎಲ್ರಿಗೂ ಗೊತ್ತು, ಅನೇಕರು ಅದನ್ನು ಓದಿದ್ದೀರಾ, ಭಾಗೀರಥಿಯ ಕತೆ, ಕೆರೆಗೆ ಹಾರ ಆಗ್ತಕ್ಕಂತ ಭಾಗೀರಥಿಯ ಕತೆ. ಅಂದ್ರೆ ಒಂದು ಕಾಲದಲ್ಲಿ ನಮ್ಮಲ್ಲಿ ಅನೇಕ ಪದ್ಧತಿಗಳಿದ್ವು. ಏನಂತಂದ್ರೆ ಒಂದು ಕೆರೆಯನ್ನ ಕಟ್ಸಿದ್ರೆ ಅಥವಾ ಏನಾದ್ರು ಲೋಕೋಪಕಾರಕ್ಕಾಗಿ ಏನಾದ್ರು ಒಂದು ದೊಡ್ಡ ಕಟ್ಟಡವನ್ನ ಕಟ್ಸಿದ್ರೆ, ಕೋಟೆಯನ್ನ ಕಟ್ಸಿದ್ರೆ ಅಲ್ಲಿ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳನ್ನ ಬಲಿ ಕೊಡ್ತಾ ಇತ್ತು. ಅಂತ ಒಂದು ಸಂದರ್ಭ ಬರ್ತದೆ ಕಲ್ಲನ ಕೆರೆಯ ಮಲ್ಲನಗೌಡನಿಗೆ, ಅವನೊಂದು ಕೆರೆಯನ್ನು ಕಟ್ಸಿದಾನೆ, ಆ ಕೆರೆಗೆ ನೀರು ಬರ್ತಾ ಇಲ್ಲ. ಆಗ ಪುರೋಹಿತರುಗಳು ಹೇಳ್ತಾರೆ, ನೀನು ನಿನ್ನ ಸೊಸೆಯನ್ನ ಬಲಿ ಕೊಟ್ರೆ ಆ ನೀರು ಬರ್ತದೆ. ಅದ್ ನಂಬಿಕೆ ಯಾವಾಗ ಅಂದ್ರೆ ಅದೇ ಮೌಲ್ಯ ಯಾವಾಗ ಅವ್ರು ನಂಬುತ್ತಾ ಇದ್ರು ಅದನ್ನ, ಜನದ ಉಪಕಾರಕ್ಕಾಗಿ ಜನಕ್ಕೋಸ್ಕರ ನಾನು ಕೆರೆ ಕಟ್ಸಿದ್ದೀನಿ, ಅದ್ ನೀರು ಬರದೇ ಇದ್ರಿಗೆ ನನ್ನ ಒಬ್ಬಳು ಸೊಸೆ ಹೋದ್ರು ಹೋಗ್ಲಿ ಅಂತೇಳಿ ಅವನು ಆ ಸೊಸೆಯನ್ನ ಬಲಿ ಕೊಡುವ ತೀರ್ಮಾನಕ್ಕೆ ಬರ್ತಾನೆ. ಅವಳು ಅವತ್ತಿದ್ದಂತ ಪರಿಸ್ಥಿತಿ ಹೇಗೆ ಅಂತ ಅಂದ್ರೆ, ಆ ಊಳಿಗೆ ಮಾನ್ಯ ವ್ಯವಸ್ಥೆ ಪದ್ಧತಿಯಲ್ಲಿ ಅವ್ನು ಮರುಮಾತಾಡೋಗಿಲ್ಲ, ಅವಳು ತನ್ನ ಗೆಳತಿಯ ಜೊತೆಗೆ ತೋಡ್ಕೊಡ್ತಾಳೆ, ಅದನ್ನ ತೋಡ್ಕೊಂಡು ಕೊನೆಗೆ ಆಹುತಿಯಾಗಿ ಹೋಗ್ತಾಳೆ. ಅದೊಂದು ಹೃದಯ ವಿದ್ರಾವಕವಾದಂತ ಒಂದು ಕಥನ ಗೀತೆ ಅದು, ಭಾಗೀರಥಿ ಕಥೆ, ಕೆರೆಗೆ ಹಾರ ಅಂತೇಳಿ. ನಮ್ಮ ಶ್ರೀಕಂಠಯ್ಯನವರು ಅದ್ರ ಬಗ್ಗೆ ಅದ್ಭುತವಾದ ವಿಶ್ಲೇಷಣೆಯನ್ನು ಮಾಡಿದರೆ, ಕೆ.ವಿ. ಸುಬ್ಬಣ್ಣನವರು ಕೂಡ ಅದ್ರ ಬಗ್ಗೆ ಒಂದು ಒಳ್ಳೆ ವಿಶ್ಲೇಷಣೆಯನ್ನು ಮಾಡಿದ್ದಾರೆ ಹಿಂದೆ. ಇದು ಒಂದು ರೀತಿಯಾದ್ರೆ, ಇನ್ನೊಂದು ಬಗೆಯ ಜನಪದ ಸಾಹಿತ್ಯ ಜನಪದ ಕಥನ ಕಾವ್ಯಗಳು ಕೂಡ ಇವೆ. ನಿಮ್ಗೊಂದು ಅದೊಂದು ಕತೆ, ಸುಮ್ಮನೆ ಒಂದು 2 ನಿಮಿಷದಲ್ಲಿ ಒಂದು ಕತೆ ಹೇಳಬೇಕು ಅಂತಂದ್ರೆ, ಕುಸುಮಾಲೆ ಅಂತೇಳಿ ಒಂದು ಬುಡಕಟ್ಟಿನ ಹೆಣ್ಮಗಳು, ಅವಳು ಆ ಕಾಲದಲ್ಲಿ ಎಲ್ಲ ಬಾಲ್ಯ ವಿವಾಹ ಆಗ್ತಾ ಇತ್ತು. ಸೊ ಅವಳಿಗೂ ಮತ್ತು ಒಬ್ಬ ಹುಡುಗನಿಗೂ ಮದುವೆ ಆಗೋಗ್ತದೆ. ಅವಳು ಆ ಹುಡುಗನಿಗಿಂತ ಚಿಕ್ಕವಳಾಗಿರ್ತಾಳೆ. ಆಗ ಹುಡುಗ ಒಂದು ಪ್ರಾಯಕ್ಕೆ ಬರ್ತಾನೆ, ಹುಡುಗಿ ಇನ್ನು ಬಂದಿರೋದಿಲ್ಲ. ಅಷ್ಟರಲ್ಲಿ ಯಾರೋ ಒಬ್ಬ ಪಾಳ್ಳೆಗಾರ ಯುದ್ಧಕ್ಕಾಗಿ ಆತನನ್ನ ಕರ್ಕೊಂಡು ಹೊರಟೋಗ್ತಾನೆ. ಅವನು ಯುದ್ಧಕ್ಕಾಗಿ ಎಲ್ಲೋ ಹೋದೊಂದು ಸುಮಾರು ವರ್ಷ ಬರ್ಲಿಕ್ಕಾಗಲ್ಲ, 6-7 ವರ್ಷಗಳ ಕಾಲ ಬರ್ಲಿಕ್ಕಾಗಲ್ಲ. ಅವನ್ ಬರೋವಷ್ಟರಲ್ಲಿ ಹೆಣ್ಮಗಳು ಮೈನೆರೆದು ತನ್ನ ಗಂಡನಿಗಾಗಿ ಕಾಯ್ತಾ ಇರ್ತಾರೆ. ಬಾಲ್ಯ ವಿವಾಹ ಆಗೋಗ್ಬಿಟ್ಟಿದೆ ಮದುವೆ, ತನ್ನ ಗಂಡನಿಗಾಗಿ ಕಾಯ್ತಾ ಇರ್ತಾಳೆ. ಗಂಡನಿಗಾಗಿ ಕಾಯ್ತಾ ಇರುವಂತ ಸಂದರ್ಭದಲ್ಲಿ ಅವನು ವಾಪಸ್ ಬರ್ತಾ ಬರ್ತಾ ಇನ್ನೊಬ್ಬ ಗೆಳೆಯನ ಜೊತೆಗೆ ಸೇರಿ ದಾರಿನಲ್ಲಿ ಯಾವುದೋ ಒಂದು ವೇಶ್ಯ ಮನೆ ಕೊಟ್ಟೋಗ್ತಾನೆ. ವೇಶ್ಯ ಮನೆಯಲ್ಲಿ ಇದ್ಬಿಟ್ಟು ಅಲ್ಲಿ ಇರ್ತಕ್ಕಂಥ ಎಲ್ಲ ಸುಖಗಳನ್ನ ನೋಡಿ ಇದೇ ನಿಜವಾದ ಪರಮ ಸುಖ ಅಂತ ತನ್ನ ಹೆಂಡತಿಯನ್ನ ಮರೆತು ಅಲ್ಲಿ ಸೇರ್ಕೊಂಡ್ಬಿಡ್ತಾನೆ. ಅವಾಗ ಆ ಹುಡುಗನ ತಾಯಿ ಇನ್ನೊಬ್ಬ ಅವನ ಸ್ನೇಹಿತ ತನ್ನ ಇನ್ನೊಂದು ಊರಿಗೆ ಬಂದಾಗ ಅವನಿಂದ ತಿಳ್ಕೊಂಡು ತನ್ನ ಮಗನನ್ನು ಕರ್ಕೊಂಡ್ಬರ್ಲಿಕ್ಕೆ ಹೋಗಕನು ಆಗ್ತಾಳೆ. ಆಗ ಆ ಹುಡುಗಿ ಹೇಳ್ತಾಳೆ, ಇಲ್ಲ ಅತ್ತೆ ನಾನು ಹೋಗಿ ಕರ್ಕೊಂಡ್ಬರ್ತೀನಿ ಅವನ. ಸೊ ಅವಳೇ ಆತನನ್ನು ಕರ್ಕೊಂಡ್ಬರ್ಲಿಕ್ಕೆ ಹೋಗ್ತಾಳೆ. ಒಂದು ಮೊಸರು ಮಾರುಬ ಮೊಸರುಗಿತ್ತಿಯ ವೇಷವನ್ನು ಹಾಕೊಂಡು ತಲೆಯ ಮೇಲೆ ಮೊಸರು ಗಡಿಗೆಯನ್ನು ಇಟ್ಕೊಂಡು ಮೊಸರು ಮೊಸರು ಅಂತ ಕೂಗ್ತಾ ಅವನ ಎಲ್ಲಿ ಇದ್ದ ಆ ಊರಿಗೆ ಹೋಗ್ತಾಳೆ. ಅವನು ಆ ವೇಶ್ಯ ಮನೆಯ ಜಗಲಿಯ ಮೇಲೆ ಕುಂತು ಎಲೆ ಎಡಿಕೆ ಮೆಲ್ತಾ ಇರ್ತಾನೆ. ಇವಳೊಬ್ಬ ಸುಂದರಿಯಾದಂತ ಹುಡುಗಿಯ ಮೊಸರನ್ನ ಮಾರ್ತಾ ಮಾರ್ತಾ ಹೋಗೋದನ್ನ ನೋಡಿ ಆ ಅವಳ ಸೌಂದರ್ಯವನ್ನು ನೋಡಿ ಬೆಪ್ಪಾಗಿ ಅವಳು ಹಿಂದೆ ಹೊಡ್ತಾನೆ. ಮತ್ತೆ ಏನಪ್ಪ ಇಂಥ ಒಬ್ಳು ಸುಂದರಿ ಇದ್ದಾಳಲ್ಲ, ಅವಳು ಒಂದೂರನ್ ಬಿಟ್ಟು ಬಂದು ಕೊನೆಗೆ ಇವನ್ ಊರಿಗೆ ಬಂದು ಇವನ ಕೇರಿಗೆ ಬಂದು ಇವನ ಮನೆಗೆ ಹೋಗ್ತಾಳೆ. ಅವಾಗ ಗೊತ್ತಾಗ್ತದೆ, ಅಯ್ಯೋ ಈಕೆ ನನ್ನ ಪತ್ನಿ, ನಾನು ಇಷ್ಟು ದಿವಸ ಎಂತ ತಪ್ಪು ಮಾಡ್ಬಿಟ್ಟೆ, ನಾನು ಇಲ್ಲಿ ಸೇರ್ಕೊಂಡಲ್ಲ ಅಂತೇಳಿ ಹೋಗಿ ಮನೆಗೆ ಬಂದ ಮೇಲೆ ಅವಳನ್ನ ಕಾಲಿಡಿದ್ ಕ್ಷಮೆ ಕೇಳ್ತಾನೆ, ನಾನು ತಪ್ಪು ಮಾಡಿದೆ ಅಂತೇಳಿ. ಆದ್ರೆ ಅವಳು ಎಂತ ಸ್ವಾಭಿಮಾನಿ ಅಂತ ಅಂದ್ರೆ, ಇಲ್ಲಿಯವರೆಗೆ ನನ್ನ ನೆನಪೇ ಇಲ್ಲದೆ ಇದ್ದಂತ ನೀನು ನನಗೆ ಅರ್ಹನಾದ ಗಂಡ ಅಲ್ಲ, ನನಗೂ ನಿನಗೂ ಸಂಬಂಧ ಇಲ್ಲ, ನಾನು ಹೊರಟೋಗ್ತೀನಿ ಹೇಳಿ ಅವಳು ತಂದೆ ಮನೆಗೆ ಹೊರಟೋಗ್ತಾಳೆ.
ತಂದೆ ಮನೆಗೆ ಹೋದ್ರೆ ತಂದೆ ಮನೆಯಲ್ಲಿ ಕೂಡ ಇಲ್ಲ ಅಮ್ಮ ಆಗ ಬಿಟ್ಟು ಬರಬಾರ್ದು, ನೀನ್ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು, ನೀನ್ ಹೇಗೋ ಸಹಕರಿಸ್ಕೊಂಡಿರ್ಬೇಕು ಅನ್ನೋ ಬುದ್ಧಿವಾದನ ಹೇಳ್ತಾರೆ. ಆವಾಗ ಅವಳು ಎಷ್ಟು ಸ್ವಾಭಿಮಾನಿ ಅಂದ್ರೆ ಇಲ್ಲ ನಾನು ಆಗಿದ್ರೆ ನನಗೆ ಚಿತೆಯನ್ನ ಏರ್ಪಾಟ್ ಮಾಡಿ ನಾನು ಚಿತೆ ಕೊಟ್ಟೋಗ್ತೀನಿ ಹೊರತು ಅವನ ಜೊತೆಗೆ ಇರೋದಿಲ್ಲ. ಯಾರು ನನ್ನನ್ನು ಮರತೇ ಇದ್ದ ಅಂತವನ್ ಜೊತೆಗೆ ಇರೋದಿಲ್ಲ, ಅಂತ ಪುರುಷರ ಜೊತೆಗೆ ನಾನು ಒಪ್ಪಲ್ಲ ಅಂತ ಹೇಳ್ಬಿಡ್ತಾಳೆ. ಕೊನೆಗೆ ಅವನು ಒಂದು ಚಿತೆಯನ್ನ ಏರ್ಪಾಟ್ ಮಾಡ್ತಾರೆ ಅನಿವಾರ್ಯವಾಗಿ. ಅವಳು ಚಿತೆಗೆ ಬೀಳಲಿಕ್ಕೆ ಹೋಗುವಾಗ ಇವನು ಆ ವಿಷಯವನ್ನು ಆ ಸುದ್ದಿಯನ್ನು ತಿಳಿದು ಓಡೋಗ್ತಾನೆ. ಅವನು ಅಲ್ಲಿಗೆ ಹೋಗಿ ಕೂಡ ಕ್ಷಮೆಯನ್ನು ಕೇಳ್ತಾನೆ, ಇಲ್ಲ ನಾನು ಎಲ್ಲವನ್ನು ಕ್ಷಮಿಸು ಬಂದ್ಬಿಡು ಅಂತೇಳಿ. ಅವಳು ಹೇಳ್ತಾಳೆ, ಇಲ್ಲ ಇಲ್ಲ ನಾನು ಬರೋದಿಲ್ಲ, ನಾನು ಚಿತೆ ಏರ್ತಾ ಇದ್ದೀನಿ ಈಗಾಗಲೇ. ಕೊನೆಗೆ ಅವನು ಆಗಿದ್ರೆ ನಾನು ಕೂಡ ಆ ಚಿತೆಗೆ ಏರ್ತೀನಿ. ಆವಾಗ ಅವಳು ಹೇಳ್ತಾಳೆ, ಆ ಚಿತೆಗೆ ನೀನು ಬಾ, ನನಗೇನು ನನ್ನ ಅಭ್ಯಂತರ ಇಲ್ಲ, ದೇವರೇ ನೀನು ಇರೋದೇ ಆದರೆ ಅವನ ಹೆಣದ ಹೊಗೆ ಬೇರೆ ಹೋಗ್ಲಿ, ನನ್ನ ಹೆಣದ ಹೊಗೆ ಬೇರೆ ಹೋಗ್ಲಿ. ಅಂದ್ರೆ ಇಷ್ಟರ ಮಟ್ಟಿನ ಸ್ವಾಭಿಮಾನಿ ಹೆಣ್ಮಕ್ಳು ಕೂಡ ಒಂದ್ ಕಡೆಗಿರ್ತಾರೆ. ಹೇಳದನ್ನ ಶಿರಸ ವಹಿಸಿ ತನ್ನ ಮಾವ ಹೇಳ್ದ ಅಂತೇಳಿ ಕೆರೆಗೆ ಹಾರ ಆಗ್ತಕ್ಕಂತ ಆಹುತಿ ಆಗ್ತಕ್ಕಂತ ಹೆಣ್ಮಕ್ಳು ಕೂಡ ಇರ್ತಾರೆ. ಈ ರೀತಿಯ ಒಂದು ಬದುಕಿನಲ್ಲಿ ಯಾವ್ಯಾವ ಬಗೆಯ ವ್ಯಕ್ತಿತ್ವಗಳಿರ್ತವೆ ಮತ್ತು ಆಯಾ ಸಮಾಜದಲ್ಲಿ ಯಾವ ರೀತಿಯ ಮೌಲ್ಯಗಳಿದ್ವು ಮತ್ತು ಯಾವ ರೀತಿಯ ವ್ಯವಸ್ಥೆ ಇತ್ತು, ಆ ವ್ಯವಸ್ಥೆ ಹೇಗೆ ನಿಯಂತ್ರಿಸ್ತಾ ಇತ್ತು ಅನ್ನೋದನ್ನ ಹೇಳುವಂತ ರೀತಿಯ ಕಥನ ಗೀತೆಗಳು ನಮ್ಮಲ್ಲಿ ಬೇಕಾದಷ್ಟಿವೆ. ಈ ರೀತಿ ಆಹುತಿಯಾದಂತ ಕಥೆಗಳು ಇವೆ, ಈ ರೀತಿ ಪ್ರತಿಭಟನೆ ನಡೆದಂತ ಕಥೆಗಳು ಕೂಡ ನಮ್ಮಲ್ಲಿ ಇವೆ ಅನ್ನೋದನ್ನ ಹೇಳೋದಕ್ಕಾಗಿ ಈ ವಿಚಾರವನ್ನು ನಾನು ಹೇಳಬೇಕಾಯ್ತು. ಇದು ಕಥನ ಗೀತೆಗಳದ್ದು. ಇನ್ನು ಜನಪದ ಮಹಾಕಾವ್ಯಕ್ಕೆ ಬಂದ್ರೆ ಎಷ್ಟು ನೋಡಿ, ಭಾರತದಲ್ಲಿ ನಾವು ಹೆಮ್ಮೆ ಪಡಬಹುದಾದಂತ ಕನ್ನಡ ಭಾಷೆ, ಕನ್ನಡ ಭಾಷೆ ನಾನು ಸುಮ್ಮನೆ ಕನ್ನಡ ಚಳವಳಿಗಾರ ತರ ಹೇಳ್ತಾ ಇಲ್ಲ, 21 ಜನಪದ ಮಹಾಕಾವ್ಯಗಳು ಇಲ್ಲಿವರೆಗೆ ನಮ್ಗೆ ಸಿಕ್ಕಿವೆ ಮತ್ತು ಅವು ಪ್ರಕಟ ಆಗಿವೆ. ನಮ್ಮ ಕನ್ನಡ ವಿಶ್ವವಿದ್ಯಾಲಯದಿಂದಲೇ ಸುಮಾರು 13 ಕಾವ್ಯಗಳನ್ನು ಪ್ರಕಟ ಮಾಡಿದ್ದೀವಿ, ಇನ್ನು ಹೊರಗಡೆ ಎಲ್ಲ ಪ್ರಕಟ ಆಗಿರೋ ಸೇರಿ 21 ಜನಪದ ಮಹಾಕಾವ್ಯಗಳು ನಮ್ಮಲ್ಲಿ ಪ್ರಕಟ ಆಗಿವೆ. ರಾಮಾಯಣ ಮಹಾಭಾರತದಂತ ದೇಶವ್ಯಾಪಿ ಇರತಕ್ಕಂಥ ಉದ್ಗ್ರಂಥಗಳ ಜೊತೆಗೆ ಸ್ಥಳೀಯವಾದ ಕಥನಗಳನ್ನ, ಸ್ಥಳೀಯವಾದ ವೀರರ ಕಥೆಗಳನ್ನ, ವನಿತೀಯರ ಕಥೆಗಳನ್ನ ಮತ್ತು ಸ್ಥಳೀಯ ಜನರ ಪಾಡು ಮತ್ತು ಕಷ್ಟ ಸುಖಗಳನ್ನು ಹೇಳ್ತಕ್ಕಂತ ಮಹಾಕಾವ್ಯಗಳು ನಮ್ಮಲ್ಲಿ ರಚನೆ ಆಗಿವೆ ಅಂತ ಅಂದ್ರೆ ಲೆಕ್ಕ ಹಾಕಿ ಈ ಕನ್ನಡ ಭಾಷೆ ಮೌಖಿಕವಾಗಿ ಕೂಡ ಇಂಥ ಕಾವ್ಯಗಳು ಇಷ್ಟು ಬರಬೇಕಾದ್ರೆ ಈ ಕನ್ನಡ ಭಾಷೆಯ ಮಹತ್ವ ಎಷ್ಟರ ಮಟ್ಟಿಂದು, ಎಷ್ಟು ಸಮೃದ್ಧತೆ ಈ ಭಾಷೆಗಿದೆ ಅನ್ನೋದನ್ನ ಹೇಳೋದಕ್ಕಾಗಿ. ಅದರಿಂದ ಈ ಇಲ್ಲಿರ್ತಕ್ಕಂಥ ಕೆಲವು ಕದ ಮಹಾಕಾವ್ಯಗಳು ಯಾವುವು ಅಂತ ನಿಮ್ಗೆ ಹೇಳ್ತೀನಿ. ಒಂದು ಮಲೆಮಹದೇಶ್ವರ ಕಾವ್ಯ, ಬಹಳ ಪ್ರಸಿದ್ಧ, ನಮ್ಮ ದಕ್ಷಿಣ ತುದಿಯಲ್ಲಿರ್ತಕ್ಕಂಥ ಬೆಟ್ಟಗಳಲ್ಲಿರ್ತಕ್ಕಂಥ, 7 ಬೆಟ್ಟಗಳಲ್ಲಿರ್ತಕ್ಕಂಥ ಪ್ರಸಿದ್ಧ ದೇವತೆ ಮಲೆಮಹದೇಶ್ವರ. ಆ ಮಲೆಮಹದೇಶ್ವರನ ಬಗ್ಗೆನೆ ಒಂದು ದೊಡ್ಡ ಕಥನ ಇದೆ, ಮಹಾಕಾವ್ಯ ಇದೆ. ಇನ್ನೊಂದು ಅದೇ ದಕ್ಷಿಣ ಭಾಗದಲ್ಲಿ ಹೆಸರಾಗಿರ್ತಕ್ಕಂಥ ಒಬ್ಬ ಸಂತನ ಕತೆ, ಅದು ಮಂಟೇಸ್ವಾಮಿ, ಮಂಟೇಸ್ವಾಮಿಯ ಕಥನ, ಅದೊಂದು ದೊಡ್ಡ ಮಹಾಕಾವ್ಯ ಇದೆ. ಇನ್ನೊಂದು ಕಾಡುಗೊಲ್ಲರ ಆ ಪಶುಸಂಗೋಪಕರವರು ಪಶುಗಳನ್ನ ಒಂದ್ ಕಡೆಗೆ ಹೊಡ್ಕೊಂಡೋಗಿ ಮೇಯಿಸ್ಕೊಂಡು ಹಾಲು ಉತ್ಪನ್ನವನ್ನು ಮಾಡಿಕೊಂಡು ಸೊಸೈಟಿಗೆ ಕೊಡ್ತಾ ಇರ್ತಕ್ಕಂಥ ಒಂದು ಬುಡಕಟ್ಟು ಸಮಾಜ, ಆ ಕಾಡುಗೊಲ್ಲರ ಕಥನವನ್ನು ಹೇಳ್ತಕ್ಕಂಥ ಜುಂಜಪ್ಪ ಅಂತಕ್ಕಂಥ ಮಹಾಕಾವ್ಯ, ಮಧ್ಯ ಕರ್ನಾಟಕದಲ್ಲಿರ್ತಕ್ಕಂಥ ಮೈಲಾರಲಿಂಗನ ಕಥೆಯನ್ನು ಹೇಳ್ತಕ್ಕಂಥ ಮೈಲಾರಲಿಂಗನ ಮಹಾಕಾವ್ಯ, ಯಲ್ಲಮ್ಮನ ಮಹಾಕಾವ್ಯ, ಒಂದಲ್ಲ 2 ಕುಮಾರರಾಮನ ಮಹಾಕಾವ್ಯ, ಹೀಗೆ 21 ಜನಪದ ಮಹಾಕಾವ್ಯಗಳು ನಮ್ಮ ಕರ್ನಾಟಕದಲ್ಲಿ ಇಲ್ಲಿವರೆಗೆ ಲಭ್ಯ ಇವೆ, ಸಿಕ್ಕಿವೆ. ಏನನ್ನ ಹೇಳ್ತವೆ ಇವು ನೋಡಿ? ಮಲೆಮಹದೇಶ್ವರ ಮಹಾಕಾವ್ಯ ಏನು, ಸೋನಿಗರು ಅಂತ ನಾವು ಹೇಳ್ತಿದೀವಿ, ಬುಡಕಟ್ಟು ಜನ ಇದ್ದಾರೆ. ಆ ಬುಡಕಟ್ಟು ಜನ ಜೀವನವನ್ನ ಹೇಗೆ ಮಾಡ್ತಾ ಇದ್ರು, ಯಾವ ಕಾಡಿನಲ್ಲಿದ್ರು, ಅವ್ರು ಯಾವ ರೀತಿಯಲ್ಲಿ ಬದುಕ್ತಾ ಇದ್ರು ಮತ್ತು ಅವಸ್ಥಾಂತರಗಳಲ್ಲಿ ಏನೇನಾಯ್ತು ಅನ್ನೋ ಒಂದು ಅನೇಕ ಕಥೆಗಳನ್ನ ಹೇಳ್ತಕ್ಕಂತ ಒಂದು ಕಥಾಗುಚ್ಛ ಅದು. ಸೋಲಿಗರ ಕಥೆಯಿಂದ ಶುರುವಾಗಿ ಅನೇಕ ಕಥೆಗಳನ್ನ ಸೇರ್ಕೊಂಡಿರ್ತಕ್ಕಂಥ ಒಂದು ಕಥಾಗುಚ್ಛ. ಅವರೆಲ್ಲರನ್ನು ಈ ಮಲೆಮಹದೇಶ್ವರ ಅನ್ನುವಂಥ ದೈವ ನಿಯಂತ್ರಿಸ್ತದೆ ಅಂತಕ್ಕಂಥ, ಆದ್ರೆ ಅದ್ಭುತವಾದಂಥ ಕಥೆಗಳಿವೆ ಅದರೊಳಗಡೆ. ಸುಮ್ಮನೆ ನಿಮ್ಗೆ ಉದಾಹರಣೆ ಹೇಳೋದಾದ್ರೆ, ನೀಲಯ್ಯ ಅನ್ನುವಂತ ಒಬ್ಬ ಸೋಲಿಗರ ಗಂಡನಿಗೂ, ಕುಸುಮಾಲೆ ಅಂತಕ್ಕಂಥ ಸೋಲಿಗರ ಒಬ್ಬ ಹೆಣ್ಮಗಳಿಗೂ ಇಬ್ಬರ ನಡುವೆ ನಡೀತಕ್ಕಂಥ ಹೆಣ್ಣು ಮತ್ತು ಗಂಡಿನ ನಡುವಿನ ಸಂಬಂಧವನ್ನು ಕುರಿತ ಚರ್ಚೆ ಬರ್ತದೆ ಅಲ್ಲಿ. ಸಂಕಮ್ಮ ಮತ್ತು ನೀಲಯ್ಯನ ನಡುವೆ ನಡೀತಕ್ಕಂಥ ಒಂದು ಹೆಣ್ಣು ಗಂಡಿನ ನಡುವಿನ ಸಂಬಂಧ ಹೇಗಿರಬೇಕು ಅನ್ನುವಂಥ ಚರ್ಚೆ. ಇವನು ನೀಲಯ್ಯ ಅವಳನ್ನು ಅನುಮಾನ ಪಡ್ತಾನೆ. ಆಗ ಸಂಕಮ್ಮ ಹೇಳ್ತಾಳೆ, ನೀನು ಅನುಮಾನ ಪಡುವ ಅಗತ್ಯ ಇಲ್ಲ, ನಂಬು ಅಂತ. ಅವನು ನಂಬೋದಿಲ್ಲ. ಅವನು ಸುಮಾರು 9 ಕಾಲ ಬೇಟೆಗೆ ಹೋಗ್ಬೇಕಾಗಿರ್ತದೆ. ಬೇಟೆ ಅಂದ್ರೆ ಆಹಾರ ಸಂಗ್ರಹಣೆ. ಆ ಕಾವ್ಯದಲ್ಲಿ ಎಷ್ಟರ ಮಟ್ಟಿಗೆ ಬರ್ತದೆ ಅಂದ್ರೆ ನೋಡಿ, ಮನುಷ್ಯನ ಸಾಂಸ್ಕೃತಿಕ ಚರಿತ್ರೆಯಲ್ಲಿ 4 ಹಂತಗಳು ಬಹಳ ಮುಖ್ಯವಾಗಿವೆ. ಆದಿ ಕಾಲದಲ್ಲಿ ಮನುಷ್ಯ ಬರೀ ಆಹಾರವನ್ನ ಸಂಗ್ರಹಿಸಿ ಬದುಕ್ತಾ ಇದ್ದ. ಹಣ್ಣು, ಹಂಪ್ಲು, ಮತ್ತೊಂದು ಇನ್ನೊಂದು ಏನ್ ಸಿಗುತ್ತೆ ಆ ಸಂಗ್ರಹಿಸಿಕೊಂಡು ಅದನ್ನ ತಿಂದು ಬದುಕ್ತಾ ಇದ್ದ. ಅದರ ನಂತರ ಬೇಟೆಯಾಡೋದನ್ನ ಕಲ್ತ. ಅದು ಮನುಷ್ಯನ ಇನ್ನೊಂದು ಸಾಂಸ್ಕೃತಿಕವಾದ ಹಂತ. ಅದು ಬೇಟೆಯಾಡುವ ಮೂಲಕ ಅವನು ಪ್ರಾಣಿಗಳನ್ನ ಬೇಟೆಯಾಡಿ ಅದರ ಮಾಂಸವನ್ನು ತಿಂದು ಮತ್ತು ಬದುಕೋದನ್ನ ಕಲ್ತ.
ಅದರ ನಂತರ ಅವನು ಅದೇ ಪ್ರಾಣಿಗಳನ್ನ ಪಳಗಿಸಿ ಸಾಕುವ ಮೂಲಕ ಪಶುಸಂಗೋಪಕನು ಆದ. ಅವನ ಕೃಷಿಗೆ ಅದನ್ನ ಬಳಸ್ಕೊಂಡ, ಬೇರೆ ಬೇರೆ ಅವನ ಪಯಣಕ್ಕೆ ಬಳಸ್ಕೊಂಡ. ಇದು ಪಶುಸಂಗೋಪನಾ ಯುಗ ಅಂತ ಹೇಳ್ತೀವಿ. ಅದರ ನಂತರ ಕೃಷಿಯನ್ನ ಕಂಡಿಡಿದ ಮೇಲೆ ಒಂದು ಕಡೆಗೆ ನೆಲೆ ನಿಂತು ಭೂಮಿಯನ್ನ ಉತ್ತು ಬಿತ್ತು ಬೆಳೆಯೋದಕ್ಕೆ ಶುರು ಮಾಡ್ದ, ಅದು ಇನ್ನೊಂದು ಹಂತ. ಹಿಂಗೆ ನಾಲ್ಕು ಆರ್ಥಿಕ ಮತ್ತು ಸಾಂಸ್ಕೃತಿಕ ಹಂತಗಳು ಮನುಷ್ಯನ ಜೀವನದಲ್ಲಿ ಇವೆ. ಇದನ್ನ ಸಾಂಸ್ಕೃತಿಕ ಇತಿಹಾಸ ಅಂತ ನಾವು ಕರಿತೀವಿ. ಈ ಸಾಂಸ್ಕೃತಿಕ ಇತಿಹಾಸದಲ್ಲಿ ಮೊದಲ ಹಂತ ಏನಿತ್ತು, ಆಹಾರ ಸಂಗ್ರಹಣೆಯನ್ನು ಮಾಡಿ ಬದುಕ್ತಿದ್ದಂತಹ ಜನಗಳ ಹಂತ ಅಂದ್ರೆ ಸಾವಿರಾರು ವರ್ಷಗಳ ಹಿಂದೆ. ಇವತ್ತಿಗೂ ನಮ್ಮ ಮಲೆಮಾದೇಶ್ವರ ಬೆಟ್ಟ ಮತ್ತು ಸೋಲಿಗರು ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಇರ್ತಕ್ಕಂಥ ಸೋಲಿಗರು ಆಹಾರ ಸಂಗ್ರಹಣೆಯನ್ನ ಮಾಡೇ ಬದುಕ್ತಾ ಇದ್ದಾರೆ. ಅಂದ್ರೆ ಅವರು ಜೇನನ್ನ, ಗೆಡ್ಡೆ ಗೆಣಸನ್ನ, ಬಿದಿರು ಮತ್ತು ಬೆತ್ತವನ್ನ, ಈ ರೀತಿ ಕಾಡಿನಲ್ಲಿ ಉತ್ಪನ್ನಗಳು ಏನ್ ಸಿಕ್ತವೆ ಆ ಉತ್ಪನ್ನಗಳನ್ನ ಸಂಗ್ರಹಿಸಿ ಹೊರನಾಡಿಗೆ ಅವುಗಳನ್ನ ಮಾರಾಟ ಮಾಡಿ ಬದುಕ್ತಾ ಇದ್ದಾರೆ. ಅಂದ್ರೆ ನಾನೇನು ಈ ನಾಲ್ಕು ಆರ್ಥಿಕ ಹಂತಗಳನ್ನ ಹೇಳಿದೆ, ಆಯಾ ಹಂತಗಳಲ್ಲಿ ಬದುಕ್ತಿರ್ತಕ್ಕಂಥ ಅನೇಕ ಬುಡಕಟ್ಟುಗಳನ್ನ ನಾವು ಇಡೀ ಪಶ್ಚಿಮ ಘಟ್ಟಗಳ ತುಂಬಾ ಇನ್ನೂ ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಅಂತ ಒಂದು ಪಶ್ಚಿಮ ಘಟ್ಟದಲ್ಲಿ ಅಥವಾ ಕಾಡಿನ ನಡುವೆ ಇದ್ದಂತ ಬುಡಕಟ್ಟಿನ ಕಥೆಯಿಂದ ಆರಂಭವಾಗಿ ಮಲೆಮಾದೇಶ್ವರ ಕಾವ್ಯ, ಮುಂದೆ ಅನೇಕ ಬೇರೆ ಬೇರೆ ಕೃಷಿ ಹಂತದ ಜನಗಳನ್ನು ಕೂಡ ಒಂದುಗೂಡಿಸ್ತಕ್ಕಂತ ಒಂದು ಕೆಲಸವನ್ನ ಮಲೆಮಹದೇಶ್ವರ ಮಾಡ್ತಾನೆ. ಅಂದ್ರೆ 12ನೇ ಶತಮಾನದಲ್ಲಿ ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಚನ್ನಬಸವಣ್ಣ ಮುಂತಾದವರೆಲ್ಲ ಯಾವ ಒಂದು ಕನಸನ್ನ ಕಟ್ಕೊಂಡು ಹೊಸ ಸಮಾಜವನ್ನ ನಿರ್ಮಾಣ ಮಾಡ್ಲಿಕ್ಕೆ ಹೋದ್ರು, ಮತ್ತು ಯಾವ ಕಾರಣಕ್ಕಾಗಿ ಅದು ವೈಫಲ್ಯ ಕಂಡು ಅದನ್ನು ಮುಂದುವರಿಸುವ ಕಾರ್ಯವನ್ನ ಇಲ್ಲಿ ಮಲೆಮಹದೇಶ್ವರ ಮತ್ತು ಮಂಟೇಸ್ವಾಮಿ ಮಾಡ್ತಾರೆ ಅಂತ ಹೇಳಿ ಕೂಡ ಚರಿತ್ರಕಾರರು ಊಹಿಸಿದ್ದಾರೆ. ಮತ್ತೆ ಅಂತ ಅನೇಕ ನಿದರ್ಶನಗಳು ಕೂಡ ನಮ್ಮಲ್ಲಿವೆ. ಆದ್ರೆ ಆ ನಂತರ ಅವರ ನಡತೆಗೆ ಮಾರುಹೋದಂತ ಜನ ಮಲೆಮಹದೇಶ್ವರನ ಬಗ್ಗೆ ಒಂದು ದೊಡ್ಡ ಕಾವ್ಯವನ್ನು ಕಟ್ಟಿದ್ರು, ಮಂಟೇಸ್ವಾಮಿ ಬಗ್ಗೆ ಕೂಡ ಒಂದು ದೊಡ್ಡ ಕಾವ್ಯವನ್ನು ಕಟ್ಟಿದ್ರು. ಮಂಟೇಸ್ವಾಮಿ ಕಾವ್ಯ ಇನ್ನೊಂದು ಅದ್ಭುತವಾದದ್ದು. ಅಂದ್ರೆ ಯಾವಾಗ ಬಸವಣ್ಣ ಕಂಡಿದ್ದಂತ ಕನಸು ನುಚ್ಚು ನೂರಾಯ್ತು ಕಲ್ಯಾಣದಲ್ಲಿ, ಅದು ಯಶಸ್ವಿ ಆಗ್ಲಿಲ್ಲ, ಆ ನಂತರ ಕಲ್ಯಾಣ ಹೇಗಿದೆ ಅನ್ನೋದನ್ನ ಈ ಕಾವ್ಯ ಹೇಳ್ತದೆ. ಅಂದ್ರೆ ಎಲ್ಲ ಸಮಾಜದ ಎಲ್ಲ ಕಾಯಕ ಜೀವಿಗಳನ್ನ, ಎಲ್ಲ ಜಾತಿಯ ಜನರನ್ನ ಒಟ್ಟಿಗೆ ಸೇರಿಸಿ ಕಾಯಕವನ್ನ ಮಾಡ್ತಿದ್ದಂಥವರೇ ಬಹಳ ಮುಖ್ಯ ಅಂತ ಬಸವಣ್ಣನವರು ಒಂದು ಹೊಸ ಸಮಾಜವನ್ನು ಏನ್ ಕಟ್ಲಿಕ್ಕೆ ಹೋದ್ರು, ಅದು ನಂತರ ಒಂದು ಜಾತಿಯಾಗಿ ಹೇಗೆ ಪರಿವರ್ತನೆ ಆಯಿತು, ಹಾಗೆ ಜಾತಿಯಾದ ಪರಿವರ್ತನೆ ಆದ ಕಾರಣಕ್ಕಾಗಿ ಸಮಾಜದಲ್ಲಿ ಏನೆಲ್ಲ ವಿಪ್ಲವಗಳಾಗಿವೆ ಎನ್ನುವ ಕಥೆಯನ್ನು ಕೂಡ ಮತ್ತು ಆ ನಿದರ್ಶನಗಳನ್ನು ಕೂಡ ಈ ಮಂಟೇಸ್ವಾಮಿ ಕಾವ್ಯ ನಮಗೆ ಕೊಡ್ತದೆ. ಅಂದ್ರೆ ಅಷ್ಟರ ಮಟ್ಟಿಗೆ ನಮ್ಮ ಚರಿತ್ರಕಾರರು ಮತ್ತು ನಮ್ಮ ಮಾನವಶಾಸ್ತ್ರಜ್ಞರು ಮತ್ತು ಮುಖ್ಯವಾಗಿ ಈ ಸಂಸ್ಕೃತಿ ಚಿಂತಕರು ಓದಲೇಬೇಕಾದಂತ ಕಾವ್ಯಗಳಿವೆ. ನೀವು ಜುಂಜಪ್ಪನ ಕಾವ್ಯಕ್ಕೆ ಹೋದ್ರೆ ಅದು ಇನ್ನೊಂದು ಅದ್ಭುತವಾದದ್ದು. ಅಂದ್ರೆ ಪಶುಗಳನ್ನ ಸಾಕೊಂಡು ಒಂದ್ ಕಡೆಯಿಂದ ಒಂದ್ ಕಡೆಗೆ ಅಲೆಮಾರಿಗಳಾಗಿ ಬದುಕ್ತಿದ್ದಂತ ಸಾಮಾನ್ಯರಲ್ಲಿ ಸಾಮಾನ್ಯ ಜನ ಈ ಅಲೆಮಾರಿಗಳು, ಅಲೆಮಾರಿಗಳನ್ನ ಈಗಾಗಲೇ ನೆಲೆ ಊರಿದ್ದ ಜನಗಳು ಯಾವ್ಯಾವ ರೀತಿಯ ತೊಂದರೆಯನ್ನು ಕೊಡ್ತಾ ಇದ್ರು, ಅವ್ರು ಹೇಗೆ ಬದುಕ್ತಿದ್ರು, ಅವರ ಬದುಕಿನ ಪಲ್ಲಟಗಳೆಷ್ಟು ಅನ್ನೋದನ್ನ ಅವರ ಚರಿತ್ರೆಯನ್ನು ಹೇಳುವ ಮೂಲಕ ಆ ಕಾವ್ಯವನ್ನ ಆ ಕಾಡುಗೊಲ್ಲರು ಹೇಳ್ತಾರೆ. ಅಂದ್ರೆ ಈ ರೀತಿಯಲ್ಲಿ ಅನೇಕ ಬಗೆಯ ಕಾವ್ಯಗಳನ್ನ ನಾವು ನೋಡ್ಲಿಕ್ಕೆ ಸಾಧ್ಯ. ಆದ್ರೆ ಇನ್ನೊಂದು ಕಾವ್ಯದ ಬಗ್ಗೆ ನಿಮ್ಗೆ ನಾನು ಹೇಳಿ ಮುಂದಕ್ಕೆ ಹೋಗ್ತೀನಿ. ಬಹಳ ಮುಖ್ಯವಾದದ್ದು. ಇವತ್ತು ನಾವು ಮನುಷ್ಯನಿಗೆ ಎಷ್ಟು ದೊಡ್ಡ ಅಹಂಕಾರ ಅಂತಂದ್ರೆ ಈ ಪ್ರಕೃತಿ, ಈ ನಿಸರ್ಗ ಏನೂ ಬೇಡ, ನಾನಿದ್ರೆ ಸಾಕು, ಮನುಷ್ಯ ಇದ್ರೆ ಎಲ್ವೋ ಅಂತ ನಂಬಿದ್ದಾನೆ. ಆದ್ರೆ ಈ ಜೀವಜಾಲದಲ್ಲಿ ಒಂದು ಇರುವೆಯಿಂದ ಹಿಡಿದು ಆನೆಯವರೆಗೆ ಒಂದೊಂದು ಪ್ರಾಣಿಗೂ ಒಂದೊಂದು ಅಸ್ತಿತ್ವ ಇದೆ. ಯಾವುದೇ ಒಂದು ಪ್ರಾಣಿ ಸಂಪೂರ್ಣವಾಗಿ ನಾಶ ಆಗೋದ್ರೆ ಮನುಷ್ಯ ಕೂಡ ನಾಶ ಆಗ್ತಾನೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಇರುವೆಗಳಿಲ್ಲದೆ ಇದ್ರೆ ನಮ್ಗೆ ಏನಾಗ್ತದೆ, ಎರೆಹುಳಗಳಿಲ್ಲದೆ ಇದ್ರೆ ಏನಾಗ್ತದೆ ಅಂತ ಮನುಷ್ಯ ಯೋಚನೆ ಮಾಡ್ತಿಲ್ಲ. ನಿಸರ್ಗವನ್ನ ಸಂಪೂರ್ಣವಾಗಿ ನಾಶ ಮಾಡ್ತಾ ಬರ್ತಾ ಇದೆ ನಾವು. ಆದ್ರೆ ಒಂದು ಕಾವ್ಯ ನಮ್ಮಲ್ಲಿ ಹೇಳ್ತದೆ, ಕೃಷ್ಣಗೊಲ್ಲರ ಕಾವ್ಯ ಅಂತ, ಅದು ನಮ್ಮ ಕನ್ನಡ ವಿಶ್ವವಿದ್ಯಾಲಯದಿಂದ ಪ್ರಕಟ ಆಗಿದೆ. ಕೊಚಿತ್ತಾಗ ಅದರ ಕಥೆಯನ್ನು ನಿಮ್ಗೆ ನಿರೂಪಿಸುವ ಕಾವ್ಯ ಏನ್ ಹೇಳ್ತದೆ, ಜನಪದ ಸಾಹಿತ್ಯ ಅಂದ್ರೆ ಎಷ್ಟು ದೊಡ್ಡದು ಮತ್ತು ನಮ್ಗೆ ಹೇಗೆ ಒಂದು ಒಂದು ವಿವೇಕವನ್ನ ಹೇಳ್ತದೆ, ಎಷ್ಟು ಮೌಲ್ಯಗಳನ್ನ ಹೇಳ್ತದೆ ಎನ್ನುವ ಕಾರಣಕ್ಕಾಗಿ ಈ ಮಾತನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ಇಷ್ಟೇ, ಒಬ್ಬ ರಾಜ ಇರ್ತಾನೆ, ಅವನು ಲೋಲುಪನಾಗಿರ್ತಾನೆ, ತನ್ನ ಪ್ರಜೆಗಳೇನಾದ್ರೂ ತನ್ನ ನಾಡೇನಾಯ್ತು ಅವ್ನು ನೋಡ್ತಿರೋದಿಲ್ಲ. ಅವನಿಗೊಂದು 100 ಜನ ರಾಣಿಯರಿರ್ತಾರೆ, ಅವ್ರ ಜೊತೆಗೆ ಲೋಲುಪನಾಗಿದ್ಬಿಟ್ಟಿರ್ತಾನೆ. ಮತ್ತು ಅಲ್ಲಿ ಕಾಡಿಲ್ಲ, ಮರಗಿಡಗಳಿಲ್ಲ, ಜನ ಅದನ್ನೆಲ್ಲ ಕಡಿದು ಮತ್ತೆ ಮಾರಿ ಏನೋ ಆಗ್ತಿರ್ತದೆ, ಇಡೀ ನಾಡು ಒಂದು ಬರಡು ನಾಡಾಗೋಗಿರ್ತದೆ. ಅಷ್ಟರಲ್ಲಿ ಆ ರಾಜನಿಗೆ ಬೆನ್ನಿನಲ್ಲಿ ಒಂದು ದೊಡ್ಡ ಹುಣ್ಣು ಆಗ್ಬಿಡುತ್ತೆ. ಆ ಹುಣ್ಣು ವಾಸಿ ಮಾಡಲಾಗದಂತ ಹುಣ್ಣು ಅದು. ಅದನ್ನ ಎಲ್ಲ ಯಾರ್ಯಾರೋ ಇರ್ತಕ್ಕಂತ ಇವರು ವೈದ್ಯರನ್ನೆಲ್ಲ ಕರೆದು ಕೇಳಿದ್ರು ಕೂಡ ಯಾರಿಂದನೂ ಅದು ವಾಸಿ ಮಾಡ್ಲಿಕ್ಕೆ ಆಗಲ್ಲ. ಕೊನೆಗೆ ಇದನ್ನ ವಾಸಿ ಮಾಡಿದವ್ರಿಗೆ ನಾನು ರಾಜ್ಯ ಕೊಡ್ತೀನಿ, ಇದೆಲ್ಲ ಮಾಮೂಲಿ ಕತೆ ಅದು. ಅವನು ಅದನ್ನ ಕೂಡ ಅನೌನ್ಸ್ ಮಾಡ್ತಾನೆ. ಆದ್ರೆ ಏನು ಆಗಲ್ಲ. ಅಷ್ಟರಲ್ಲಿ ಒಬ್ಬ ಯೋಗಿ ಬರ್ತಾನೆ. ಅದು ಯೋಗಿ ಬಂದು, ನೋಡಿ ನೋಡಪ್ಪ, ನಾನೊಂದು ಪರಿಹಾರನ ಹೇಳ್ತೀನಿ, ಅದನ್ನ ನೀನ್ ಮಾಡೋದಾದ್ರೆ ನಿನ್ನ ಹುಣ್ಣು ಅವನು ಬದುಕಬೇಕಷ್ಟೇ, ರಣಗಾಯ ಆಗೋಗಿರ್ತದೆ, ಅವ್ನು ಬದುಕಲ್ಲ ಅನ್ನೋ ತರ ಆಗೋಗಿರ್ತದೆ ರಾಜನ್ಗೆ. ಆಯ್ತು ಸ್ವಾಮಿ, ತಾವೇನ್ ಹೇಳಿದ್ರು ಮಾಡ್ತೀನಿ. ಅವಾಗ ನೋಡು, ನೀನ್ ಮಾಡ್ಬೇಕಾಗಿರೋದು ಇಷ್ಟೇ,
ನೀನು ಈ ಕ್ಷಣದಲ್ಲಿ ಈ ರಾಜ್ಯವನ್ನು ತ್ಯಾಗ ಮಾಡು, ನಿನ್ನ ಅಷ್ಟೋ ಜನ ರಾಣಿಯರ ಜೊತೆಗೆ ಆ ಬರಡಾಗಿರ್ತಕ್ಕಂಥ ನಾಡಿಗೆ ಬಾ, ಆ ಮಣ್ಣಿಗೆ ಬಾ. ಅಲ್ಲಿ ವಸವಸ್ಥ ಅಂದ್ರೆ ನಿನ್ನ ಕೈಯಾರೆ ನೀನು ಮತ್ತು ನಿನ್ನ ರಾಣಿಯರೇ ಹೊಲವನ್ನು ಹುಳಬೇಕು, ಹೊಲವನ್ನು ಉತ್ತು ಬೀಜಗಳನ್ನು ಬಿತ್ತಬೇಕು, ಅನೇಕ ಬಗೆಯ ಹಣ್ಣಿನ ಮತ್ತು ಹೂ ಬಿಡುವ ಮರಗಳನ್ನು ಹಾಕ್ಬೇಕು, ಒಂದು ವನಾಂತರವನ್ನು ನಿರ್ಮಾಣ ಮಾಡ್ಬೇಕು ನೀನು. ಆ ವನಾಂತರವನ್ನು ನಿರ್ಮಾಣ ಮಾಡಿ ಆದ್ಮೇಲೆ ಅಲ್ಲಿಗೆ ಹಕ್ಕಿ ಪಕ್ಷಿಗಳು ಬರ್ತವೆ, ದುಮ್ಮಿಗಳು ಬರ್ತವೆ, ಪತಂಗಗಳು ಬರ್ತವೆ, ಅವೆಲ್ಲವೂ ಆ ಹೂವಿನ ಮೇಲೆ ಹಾರಾಡಿ ಅವಕ್ಕೆ ಫಲವನ್ನು ಕೊಡ್ತವೆ, ಆಮೇಲೆ ಹಣ್ಣು ಬಿಡ್ತದೆ, ಹಣ್ಣುಗಳು ಬಂದು ಹಕ್ಕಿಗಳು ಬಂದು ಹಣ್ಣನ್ನು ತಿಂತವೆ, ಆಗ ನಿನ್ನ ಹುಣ್ಣು ಮಾಯ ಆಗ್ತದೆ. ಇವನು ಬದುಕಲೇಬೇಕಾಗಿರೋದ್ರಿಂದ ಅನಿವಾರ್ಯವಾಗಿ ಬರ್ತಾನೆ, ಬಂದು ಅಲ್ಲಿ ಒಂದು ಹೊಸ ವನಾಂತರವನ್ನು ನಿರ್ಮಾಣ ಮಾಡ್ತಾನೆ. ಅದೇ ಥರದಲ್ಲಿ ಎಷ್ಟೋ ವರ್ಷಗಳು ತಗೊಳ್ತದೆ, ಅದು ಒಂದು ದೊಡ್ಡ ಹಸಿರು ವನ ಆಗ್ತದೆ. ಹಕ್ಕಿ ಪಕ್ಷಿಗಳು ಬಂದು ಹಣ್ಣನ್ನು ತಿಂದು ಚಿಲಿಪಿಲಿಗುಟ್ಟದಾಗ ಕ್ರಮೇಣ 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 ಇವನು ಹುಣ್ಣು ಆಶ್ರಯ ಆಗ್ತಾ ಬರ್ತದೆ. ಆಗ ಅವನು ಅಯ್ಯೋ ಇದಿಷ್ಟೇ, ಅವನಿಗೊಂದು ವೈರಾಗ್ಯವೇ ಬಂದ್ಬಿಡ್ತದೆ, ನಾನು ಎಂತ ಲೋಲುಪನಾಗಿದ್ದೆ, ಯಾವ ರೀತಿ ಇದ್ದೆ, ಇದರಲ್ಲಿರುವ ಸುಖ ಅರಮನೆಯಲ್ಲಿ ಇಲ್ವಲ್ಲ ಅಂತ ಹೇಳಿ ಕೊನೆಗೆ ಅರಮನೆಯನ್ನು ನಿರಾಕರಿಸಿ ಅವನು ಆ ವನಾಂತರದಲ್ಲೇ ಉಳಿತಾನೆ ತನ್ನ ಹೆಂಡತಿಯರ ಜೊತೆಗೆ. ಅಂದ್ರೆ ಇದು ಏನ್ ಹೇಳ್ತದೆ ಅಂತಂದ್ರೆ, ನಿಸರ್ಗ ಅನ್ನೋದು ಬಹಳ ಮುಖ್ಯ, ಮರಗಿಡಗಳಿಲ್ಲದೆ ಇರತಕ್ಕಂತ ರಾಜ್ಯ ರಾಜ್ಯ ಅಲ್ಲ, ಹಕ್ಕಿ ಪಕ್ಷಿಗಳಿಲ್ಲದೆ ಇರತಕ್ಕಂತ ರಾಜ್ಯ ರಾಜ್ಯ ಅಲ್ಲ, ನಿಸರ್ಗವೇ ಮುಖ್ಯ, ಅದಿಲ್ಲದೆ ಇದ್ರೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯತೆ ಇಲ್ಲ. ಇವತ್ತು ನಾವು ನಿಸರ್ಗವನ್ನು ಕಳ್ಕೊಂಡು ಆ ಹುಣ್ಣನ್ನ ಇಟ್ಕೊಂಡ ರಾಜನ ಸ್ಥಿತಿಯಲ್ಲಿ ಇಡೀ ಜನತೆ ಇದ್ದೇವೆ, ಹೊಸ ಆಧುನಿಕ ಜನತೆ. ಅದು ಹೇಗಿರ್ಬೇಕು ಅನ್ನೋದನ್ನ ಈ ಕಾವ್ಯ ನಮ್ಗೆ ಒಂದು ಒಂದು ಉಪದೇಶವನ್ನು ಕೊಡ್ತದೆ. ಅಂತ ಒಂದು ಉಪದೇಶವನ್ನು ಕೊಡ್ತಕ್ಕಂತ ಕಾವ್ಯವನ್ನ ಇವತ್ತು ನಾವು ಜನಪದ ಸಾಹಿತ್ಯದಲ್ಲಿ ನೋಡ್ಲಿಕ್ಕೆ ಸಾಧ್ಯ. ಹೀಗೇನೆ ಇರ್ತಕ್ಕಂತ ಪ್ರತಿಯೊಂದು ಮಹಾಕಾವ್ಯಗಳು ಕೂಡ ನಮ್ಗೆ ಹೊಸ ಹೊಸ ಆಲೋಚನೆಗಳನ್ನ ಮತ್ತು ಮನುಷ್ಯ ಹೇಗೆ ಬಾಳ್ಬೇಕು ಅನ್ನುವಂತ ಒಂದು ವಿವೇಕವನ್ನ ಮತ್ತು ಒಂದು ಜ್ಞಾನವನ್ನ ನಮ್ಗೆ ನೀಡ್ತವೆ. ಆ ಕಾರಣಕ್ಕಾಗಿ ಜನಪದ ಸಾಹಿತ್ಯವನ್ನು ನಾವು ಓದ್ಬೇಕಾಗಿದೆ. ಇನ್ನು ನಮ್ಮಲ್ಲಿ ಅನೇಕ ಬಗೆಯ ಕಥೆಗಳಿವೆ, ಅವು ಮಕ್ಕಳ ಮನರಂಜನೆಯ ಕಥೆ ಇರ್ಬೋದು, ಉಪದೇಶದ ಕಥೆಗಳಿರ್ಬೋದು, ರಾಜರ ಕಥೆಗಳಿರ್ಬೋದು, ಸುದೀರ್ಘವಾದಂತ ಇನ್ನು ಅದ್ಭುತವಾದಂತ ಒಂದು ಫ್ಯಾಂಟಸಿ ಅಂತ ಏನ್ ಹೇಳ್ತೀವಿ ಆ ತರದ ಕಥೆಗಳಿರ್ಬೋದು, ಎಲ್ಲ ಕಥೆಗಳಿವೆ. ಆದ್ರೆ ಜನಪದ ಕಥೆಗಳಲ್ಲಿ ಕಥೆಗಳ ಬಹಳ ಮುಖ್ಯವಾದ ಉದ್ದೇಶ ಏನಪ್ಪಾ ಅಂತಂದ್ರೆ, ಅಲ್ಲೆಲ್ಲ ನೋಡಿ ನೀವು, ಧನಿಕನಾಗಿದ್ದವನು ಸೋಲ್ತಾನೆ, ರಾಜನಾಗಿದ್ದವನು ಸೋಲ್ತಾನೆ, ಏಳು ಜನ ರಾಜಕುಮಾರರಲ್ಲಿ ಕೊನೆಯವನು ಕುಂಟ ಆಗಿರ್ತಾನೆ, ಅವನನ್ನು ಎಲ್ಲರೂ ನೆಗ್ಲೆಕ್ಟ್ ಮಾಡಿ ಆಚೆಗೆ ಹಾಕಿರ್ತಾರೆ, ಆ ಕಥೆಯ ಕೊನೆಗೆ ಕುಂಟ ಗೆದ್ದು ಬರ್ತಾನೆ, ಅವನು ರಾಜನಾಗ್ತಾನೆ. ಒಬ್ಬ ಹೆಣ್ಣುಮಗಳು ಅನಾಥೆಯಾಗಿದ್ದಂಥವಳು ಕೊನೆಗೆ ರಾಜಕುಮಾರಿ ಆಗ್ತಾಳೆ, ರಾಜನನ್ನ ಮದುವೆ ಆಗ್ತಾಳೆ. ಅಂದ್ರೆ ಬಹುತೇಕ ಜನಪದ ಕಥೆಗಳಲ್ಲಿ ಈ ರೀತಿ ಯಾವುದನ್ನ ಸಾಮಾನ್ಯ ಜನತೆ ದಕ್ಕಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಯಾವುದನ್ನ ಸಾಮಾನ್ಯ ಜನತೆ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಜನಪದ ಕಥೆಗಳು ಅವರಿಗೆ ಕನಸಿನ ರೀತಿಯಲ್ಲಿ ಆ ಕಥೆಗಳ ಮೂಲಕ ತಮ್ಮ ಆಶಯಗಳನ್ನು ನೆರವೇರಿಸಿಕೊಳ್ಳುವ ರೀತಿಯಲ್ಲಿ ತಮ್ಮ ಆಶಯಗಳನ್ನ ಅದರಲ್ಲಿ ಫಲ ಮೂಡುವ ಹಾಗೆ ಮಾಡ್ತಾರೆ. ಜನಪದ ಕಥೆಗಳ ಬಹಳ ಮುಖ್ಯವಾದ ಇದೇ ಇದು. ಅಂದ್ರೆ ಜನಪದ ಕಥೆಗಳಲ್ಲಿ ಎಲ್ಲಿಯೂ ನೀವು ರಾಜನಾದಂಥವನು, ಅಹಂಕಾರದಲ್ಲಿ ಮೆರೆದಂಥವನು ಅಥವಾ ತಂತ್ರಗಾರನಾದಂಥವನು ಅಂತಿಮವಾಗಿ ಅವನಿಗೆ ಅದಕ್ಕೆ ಬೇಕಾದಂತ ಶಿಕ್ಷೆಯನ್ನು ಅನುಭವಿಸ್ತಾನೆ ಅನ್ನುವಂಥ ನೀತಿಯನ್ನು ಕೂಡ ಆ ಕಥೆಗಳು ನಮ್ಗೆ ಹೇಳ್ತಾ ಹೋಗ್ತವೆ. ಈಗಾಗಲೇ ಗಾದೆಗಳ ಬಗ್ಗೆ ನಮ್ಮ ಉಡೇಪಿ ಕೃಷ್ಣ ಅವರೇ ಸುಮಾರು ಗಾದೆಗಳನ್ನು ಉಲ್ಲೇಖಿಸಿ ನಿಮ್ಗೆ ಮಾತಾಡಿದ್ದಾರೆ. ಒಂದೇನಪ್ಪ ಅಂತಂದ್ರೆ, ಈ ಒಟ್ಟು ಜನಪದ ಸಾಹಿತ್ಯ ನಮ್ಗೆ ಬಹಳ ಮುಖ್ಯವಾಗಿ ನಾನು ಈಗಾಗಲೇ ಹೇಳಿದಾಗೆ ಹೊಸ ಚರಿತ್ರೆಯನ್ನು ನಿರ್ಮಾಣ ಮಾಡೋದಕ್ಕೆ ಸಾಂಸ್ಕೃತಿಕವಾದ ಅಂಶಗಳನ್ನ ನಮ್ಗೆ ಕೊಡ್ತದೆ. ಇದುವರೆಗೆ ನಾವು ಬರೆದಿರುವಂತ ಚರಿತ್ರೆ ಇದೆಯಲ್ಲ, ಅದು ರಾಜ ಮಹಾರಾಜರ ಚರಿತ್ರೆ, ಆಳುವ ವರ್ಗದ ಚರಿತ್ರೆ. ನೀವು ಸುಮ್ಮನೆ ನಾನು ಹಂಪಿನಲ್ಲಿ ಎಷ್ಟೋ ವರ್ಷ ಇದ್ದು ನಾನು ಯಾವಾಗಲೂ ಯೋಚನೆ ಮಾಡ್ತಾ ಇದ್ದೆ, ಹಂಪಿಯಂತ ಹಂಪಿನಲ್ಲಿ ನೀವು ಚರಿತ್ರೆಯನ್ನು ತೆಗೆದು ನೋಡಿದ್ರೆ ಆ ರಾಜರು ಹೇಗಿದ್ರು, ಅವ್ರ ವೈಭವ ಹೇಗಿತ್ತು, ಅವರು ಚಿನ್ನ ಮತ್ತು ರತ್ನವನ್ನು ಹೇಗೆ ಮಾರ್ತಾ ಇದ್ರು, ಅವರ ಮಾರುವಂತ ಬೀದಿಗಳು ಹೇಗಿತ್ತು, ಎಷ್ಟು ಜನ ವೇಶ್ಯರಿದ್ರು ಮತ್ತೆ ಎಷ್ಟು ಜನ ರಾಣಿಯರಿದ್ರು, ಬರೀ ಇದೇ ಒಂದು ವೈಭವೀಕರಣದಲ್ಲಿ ಇಡೀ ಚರಿತ್ರೆಯನ್ನು ಮುಗಿಸ್ಬಿಟ್ಟಿದ್ದಾರೆ. ಆದ್ರೆ ಅಷ್ಟು ದೊಡ್ಡ ಹಂಪಿಯನ್ನ, ಅಷ್ಟು ವಿಸ್ತಾರವಾದಂತ ಪ್ರದೇಶವನ್ನ, ಆ ಕಟ್ಟಡಗಳನ್ನ, ಅಲ್ಲಿರ್ತಕ್ಕಂತ ಎಲ್ಲ ಅವಶೇಷಗಳನ್ನ ನಿರ್ಮಾಣ ಮಾಡಿದ್ರಲ್ಲ, ನಿರ್ಮಾಣ ಮಾಡಿದ ಒಬ್ಬ ಶಿಲ್ಪಿಯ ಹೆಸರಿಲ್ಲ, ಎಷ್ಟು ಜನರ ನೆತ್ತಿ ಕೂದಲು ಸವಿತು ಅನ್ನೋದು ಗೊತ್ತಿಲ್ಲ, ಎಷ್ಟು ಜನ ಅಲ್ಲಿ ಆತ್ಮಾಹುತಿ ಆದ್ರೂ ಅನ್ನೋದಿಲ್ಲ, ಇದ್ಯಾವುದು ಚರಿತ್ರೆಯಲ್ಲಿ ಉಲ್ಲೇಖ ಆಗಿಲ್ಲ. ಅಂದ್ರೆ ಜನಸಾಮಾನ್ಯರನ್ನ ಕುರಿತು ನಮ್ಮ ಚರಿತ್ರೆ ನಿರ್ಲಕ್ಷ್ಯ ವಹಿಸಿದೆ. ಆ ಕಾರಣಕ್ಕಾಗಿ ಚರಿತ್ರೆಯನ್ನು ಎಷ್ಟೋ ಸಲ ನಾನು ಅರ್ಧಸತ್ಯದ ಚರಿತ್ರೆ ಅಂತ ಕರೆಯೋದಕ್ಕೆ ಇಷ್ಟಪಡ್ತೀನಿ ನಾನು. ಆದ್ರೆ ಚರಿತ್ರೆ ಯಾವತ್ತು ಪರಿಪೂರ್ಣ ಆಗ್ತದೆ ಅಂದ್ರೆ ಈ ರೀತಿಯ ಜನಪದ ಆಕರಗಳನ್ನ ನಾವಿಟ್ಕೊಂಡು, ಜನಪದ ಐತಿಹ್ಯಗಳನ್ನ ಇಟ್ಕೊಂಡು, ಇದರ ಮೂಲಕ ಜನಸಾಮಾನ್ಯರ ಚರಿತ್ರೆಯನ್ನು ಕಟ್ಟುವ ಮೂಲಕ, ಜನಸಾಮಾನ್ಯರ ಚರಿತ್ರೆಯನ್ನ ಪರಿಪೂರ್ಣಗೊಳಿಸುವ ಮೂಲಕ
ನಮ್ಮ ಚರಿತ್ರೆಯನ್ನ ಈಗ ಬರ್ದಿರ್ತಕ್ಕಂಥ ಚರಿತ್ರೆ ಹಿಸ್ಟೀರಿಯೋಗ್ರಫಿ ಅಂತ ಹೇಳ್ತೀವಿ, ಅದನ್ನ ಪೂರ್ಣ ಮಾಡಬಹುದು. ಆವಾಗ ಪೂರ್ಣ ಆಗ್ತದೆ. ಜನಸಾಮಾನ್ಯರ ಚರಿತ್ರೆ ಬರ್ದೇ ಇದ್ರೆ, ಅವರ ನೋವು ನಲಿವುಗಳು ಗೊತ್ತಾಗದೆ ಹೋದ್ರೆ ನಾವು ಆ ಚರಿತ್ರೆಯನ್ನ ಪೂರ್ಣ ಚರಿತ್ರೆ ಅಂತ ಕರೀಲಿಕ್ಕೆ ಆಗಲ್ಲ. ಆದ್ರಿಂದ ಈ ಜನಪದ ಸಾಹಿತ್ಯವನ್ನು ಓದುವ ಮೂಲಕ ನಾವು ಈ ಅಪೂರ್ಣಗೊಂಡ ಚರಿತ್ರೆಯನ್ನ ಪೂರ್ಣ ಮಾಡಲಿಕ್ಕೆ ಸಾಧ್ಯತೆ ಇದೆ, ಮತ್ತು ನಮ್ಮ ಬದುಕಿನ ವಿಕಾಸದ ಹಂತಗಳನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಒಂದು ಸಾಂಸ್ಕೃತಿಕ ಚರಿತ್ರೆಯನ್ನು ಕೂಡ ತಿಳ್ಕೊಳ್ತೀವಿ ನಾವು, ಮತ್ತು ಅನೇಕ ಮೌಲ್ಯಗಳನ್ನ. ನಿಮ್ಗೆ ಕರಿಬಂಟನ್ ಕಾಳಗ ಅಂತ ಒಂದು ಕಥನಗೀತೆಯೂ ಇದೆ, ಒಂದು ದೊಡ್ಡ ನಾಟಕನೂ ಇದೆ. ನಮ್ಮ ಹಳ್ಳಿಗಳಲ್ಲೆಲ್ಲ ನಮ್ಮ ಸಣ್ಣ ಹುಡುಗರಲ್ಲಿ ಕರಿಬಂಟನ ಕಾಳಗವನ್ನ ಯಾವ ಊರಿಗೆ ಹೋದ್ರೂ ಆಡ್ತಾ ಇದ್ರು. ಇಷ್ಟೇ ಅದ್ರ ಕತೆ. ಅಂದ್ರೆ ಆ ಕರಿಬಂಟ ಅನ್ನುವಂಥವನಿಗೆ ಮೋಸ ಮಾಡಿ ಒಬ್ಳು ರಕ್ಕಸಿ ಒಂದು ದೇವಸ್ಥಾನದ ಒಳಗಡೆ ಸೇರ್ಕೊಂಡು ಒಬ್ಳು ರಕ್ಕಸಿ ಇವ್ನು ನನ್ನ ಗಂಡ ಅಂತ ಹಿಂದೆ ಬಿದ್ದ್ಬಿಡ್ತಾಳೆ. ಅವಳು ರೂಪಾಂತರವನ್ನು ಮಾಡ್ಕೊಂಡು ಅವನು ಇಲ್ಲ ನನ್ನ ಹೆಂಡತಿ ಅಲ್ಲ ಅಂತ ಹೇಳ್ತಾನೆ. ಒಂದು ಊರಿನಲ್ಲಿ ಏನ್ ಮಾಡ್ತಾಳೆ, ಅವಳು ಬಂದು ನ್ಯಾಯಕ್ಕೆ ಇಟ್ಬಿಡ್ತಾಳೆ. ಅಯ್ಯೋ ನೋಡಿ ಇವ್ನು ನನ್ನ ಗಂಡ, ನನ್ನ ಅವಳು ಸುಂದರಿಯನ್ನ ವೇಷವನ್ನು ತೊಳ್ಕೊಂಡು ಒಂದು ಕೈನಲ್ಲಿ ಒಂದು ಮಗು ಇಟ್ಕೊಂಡು ಆ ಕರಿಬಂಟನನ್ನು ಹಿಂಬಾಲಿಸ್ಬಿಡ್ತಾಳೆ. ಆ ಊರಿನ ಇಡೀ ಜನ ಇದು ಎಲ್ಲ ಸರಿ ಇಲ್ಲಪ್ಪ, ಹಂಗಾರೆ ಬೆಳಗ್ಗೆವರೆಗಿರಿ ನೋಡೋಣ, ನೀವು ಗಂಡ ಹೆಂಡ್ತೀರಿ ಆದ್ರೆ ಬೆಳಗ್ಗೆ ಸರಿ ಹೋಗ್ತೀರಿ, ಆಮೇಲೆ ಸರಿಯಾಗಿ ಬರ್ತೀರಿ ನೀವು, ಗಂಡ ಹೆಂಡ್ರ ಜಗಳ ಉಂಟು ಮಲಗುವ ತನಕ. ಅದಕ್ಕೆ ಏನ್ ಮಾಡ್ತಾರೆ, ಆ ಊರಿನ ದೇವಸ್ಥಾನಕ್ಕೆ ಆ ಕರಿಬಂಟನನ್ನು ಆ ಮಾಯಾವಿಯನ್ನು ಕೂಡ್ಬಿಡ್ತಾರೆ. ಕೂಡ್ಬಿಟ್ಟು ಬೀಗ ಹಾಕೊಂಡು ಬಂದ್ಬಿಡ್ತಾರೆ. ಬೆಳಗ್ಗೆ ಹೋಗಿ ನೋಡಿದ್ರೆ ಅಲ್ಲಿ ಅವಳು ತನ್ನ ಎಲ್ಲ ವೇಷವನ್ನ ರಾಕ್ಷಸಿ ವೇಷವನ್ನ ಮಾಡಿ ಅವನ್ನ ಸಿಗದು ಅವನ ಕರಳನ್ನ ಬಗೆದು ಇಟ್ಬಿಟ್ಟು ಹೋಗಿರ್ತಾಳೆ. ಅವಳಿಗೇನೋ ದ್ವೇಷ ಇರ್ತದೆ ಅವಳ ಮಗಳ ಕಾರಣಕ್ಕಾಗಿ, ಯಾಕಂದ್ರೆ ಆ ರಾಕ್ಷಸಿಯ ಮಗಳನ್ನ ಪುಂಡರೀಕಾಕ್ಷಿಯನ್ನಲ್ಲಿ ಅವನು ಪ್ರೀತಿಸಿರ್ತಾನೆ. ಅದು ಅದು ಕೂಡ ಒಂಥರ ಈ ಅಂತರ್ಜಾತೀಯ ವಿವಾಹದ ಒಂದು ಕತೆ ಅದು. ಅವಾಗ ಆ ನ್ಯಾಯಾಧೀಶರು ಆ ಊರಿನ ಇದು 7 ಜನ ನ್ಯಾಯಾಧೀಶರು ಇರ್ತಾರೆ, ಅರೆ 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 ನಮ್ಮಿಂದ ನ್ಯಾಯ ಸತ್ತೋಯ್ತು, ನಾವು ದುಡುಕ್ಬಿಟ್ವಿ, ನ್ಯಾಯವನ್ನ ಕೊಡ್ಲಿಕ್ಕಾಗ್ಲಿಲ್ಲ, ಇಂಥ ಅನ್ಯಾಯವನ್ನ ಕೊಟ್ಟಂತ ನಾವು, ನ್ಯಾಯವನ್ನ ಸಲ್ಲಿಸಲಾಗದಿರುವಂತ ನಾವು ಬದುಕಿರಬಾರ್ದು ಅಂತ ಹೇಳಿ 7 ಜನಗಳನ್ನು ಅದೇ ಊರಿನಲ್ಲಿ 7 ಚಿತೆಗಳನ್ನ ಏರ್ಪಾಟ್ ಮಾಡಿ ಅವತ್ತೇ ಚಿತೆಗೆ ಅರ್ಪಣೆ ಆಗೋಗ್ತಾರೆ. ಅಂದ್ರೆ ನಾವು ಬದುಕಿರಬಾರ್ದು, ಇಂಥ ನ್ಯಾಯಾಧೀಶರಾಗೋದಕ್ಕೆ ನಾವು ಅರ್ಹರಲ್ಲ ಅಂತ ಹೇಳಿ ಸತ್ಯ ಹೋಗ್ತಾರೆ. ಇವತ್ತ ನ್ಯಾಯ ನಾವು ನೋಡ್ತಾ ಇದೀವಲ್ಲ ಹೇಗಿದೆ ಅಂತೇಳಿ. ಅಂದ್ರೆ ಈ ಜನಪದ ಸಾಹಿತ್ಯ ಅನ್ನುವಂಥದ್ದು ಹೀಗೆ ಒಂದು ಮೌಲ್ಯಕ್ಕೆ, ಒಂದು ಜನ ನಂಬ್ತಾ ಇದ್ದಂತ ಒಂದು ಮೌಲ್ಯ ಐತಲ್ಲ, ಆ ಮೌಲ್ಯವನ್ನ ಎಂಥದ್ದು ಅಂತ ತಿಳಿಸ್ಕೊಡುವ ರೀತಿಯಲ್ಲಿ ನಮ್ಗೆ ಅನೇಕ ಕಥನಗಳಿವೆ. ಅಂಥವನ್ನ ನಾವು ಅಧ್ಯಯನನ್ನು ಮಾಡ್ಬೇಕು, ಅಂಥವನ್ನ ವಿಶ್ಲೇಷಣೆಯನ್ನು ಮಾಡ್ಬೇಕು. ಅಂತ ಕಥಾನಕಗಳ ಬಗ್ಗೆ ನಾವು ಇನ್ನೂ ಹೆಚ್ಚೆಚ್ಚು ಬಗೆಯಲ್ಲಿ ಜನತೆಗೆ ತಿಳಿಸ್ಕೊಡ್ಬೇಕು ಕೂಡ ನಾವು. ಅದರಿಂದ ಈ ಜನಪದ ಸಾಹಿತ್ಯ ಅನ್ನುವಂಥದ್ದು ನಾನು ಇಲ್ಲಿ ಎಲ್ಲ ಒಂದು ಕೊನೆಯ ಒಂದು ಪಟ್ಟಿ ಮಾಡಿದೆ. ಇದನ್ನ ಹೇಗೆ ನಾವು ಇದನ್ನ ಮಾಡ್ಬೋದು ಅಂತೇಳಿ ನೋಡಿ. ಭಾಷೆ ನಾನು ಈಗಾಗಲೇ ಹೇಳಿದ್ನಲ್ಲ, ಪ್ರತಿಮಾತ್ಮಕವಾದ ಭಾಷೆಯನ್ನು ಬಳಸ್ತಾರೆ ಅವರು. ಹೇಗೆ ನಾವು ಇವತ್ತು ಶಾಸ್ತ್ರೀಯ ಕನ್ನಡಕ್ಕೆ ಪಂಪನಿಂದ ಹಿಡಿದು ಕುವೆಂಪು ಅವರಿಗೆ ಕೊಟ್ಟಂತ ಕೊಡುಗೆಯನ್ನು ನೆನೆಸ್ಕೊಳ್ತೀವಿ, ಅದೇ ರೀತಿ ಜನಪದ ಗಾಯಕರು ಕೊಟ್ಟಂತ ಅವರ ಭಾಷೆಯನ್ನು ಕೂಡ, ಅವರು ಕನ್ನಡಕ್ಕೆ ಕೊಟ್ಟಂತ ಕೊಡುಗೆಯನ್ನು ಕೂಡ ನಾವು ಇವತ್ತು ನೆನೆಸ್ಕೊಳ್ಳೇಬೇಕು. ಆದ್ರೆ ದುರದೃಷ್ಟವಶಾತ್ ಅದನ್ನ ಯಾರು ಮಾಡ್ತಾ ಇಲ್ಲ. ಆಮೇಲೆ ಅಲಕ್ಷಿತರ ಚರಿತ್ರೆಯನ್ನು ಬರೆಯೋದಕ್ಕೆ ಅದು ಅನುಕೂಲ ಆಗ್ತದೆ, ನಾನು ಈಗಾಗಲೇ ಹೇಳಿದೆ. ಆಮೇಲೆ ನಿಸರ್ಗದ ಮಹತ್ವವನ್ನ ಎಲ್ಲ ಕಾವ್ಯಗಳು ಹೇಳ್ತವೆ, ಎಲ್ಲ ಕಾವ್ಯಗಳು ಕೂಡ ಹೇಳ್ತವೆ ನಿಸರ್ಗದ ಮಹತ್ವವನ್ನ. ಒಂದು ಜ್ಞಾನ ಪರಂಪರೆ ಅಂದ್ರೆ ಈ ಕಾಲಾನುಕ್ರಮದಲ್ಲಿ ಮನುಷ್ಯ ಒಂದು ಜ್ಞಾನ ಪರಂಪರೆಯನ್ನು ರೂಢಿಸ್ಕೊಂಡು ಬಂದಿದ್ದಾನಲ್ಲ, ಅದು ಎಷ್ಟು ದೊಡ್ಡದು ಅನ್ನೋದನ್ನ ಈ ಜನಪದ ಸಾಹಿತ್ಯ ನಮಗೆ ತಿಳಿಸ್ಕೊಡ್ತದೆ. ಒಂದು ಮಾತನ್ನ ಹೇಳ್ತೀನಿ, ಈಗ ನಾವೆಲ್ಲ ಏನ್ ಮಾಡಿದೀವಿ, ಈಗ ನಾನು PhD ಮಾಡಿದೀನಿ ಅಂತನೋ ಇನ್ನೊಂದು ಮಾಡಿದೀನಿ, ನಮ್ಗೆಲ್ಲ ಅಹಂಕಾರಗಳಿದೆ. ನಾವು ಏನೋ ಒಂದು ಓದ್ಬಿಟ್ಟಿದೀವಿ. ಈ ಅಕ್ಷರ ಅನ್ನೋದು ಅಹಂಕಾರದ ಸಂಕೇತ. ಈ ಅಕ್ಷರ ಅನ್ನೋದು ನಮ್ಗೆ ಅಹಂಕಾರವನ್ನು ಕೊಟ್ಟುಬಿಟ್ಟಿದೆ. ಅಂದ್ರೆ ಅಕ್ಷರ ಕಲಿಯ ತಪ್ಪು ನಾನು ಹೇಳ್ತಾ ಇಲ್ಲ, ಆದ್ರೆ ನಾವು ಅಕ್ಷರದ ಮೇಲೆ ಇವತ್ತು ಇವನು ಎಷ್ಟು ದೊಡ್ಡವನು ಅಂತ ಅಳಿತಾ ಇದ್ದೀವಲ್ಲ ನಾವು, ಅಥವಾ ಅವನ ಕ್ವಾಲಿಫಿಕೇಶನ್ ಮೇಲೆ ಅಳಿತಾ ಇದ್ದೀವಲ್ಲ. ಅದ್ರ ಬದಲು ಜನಪದ ಅನ್ನುವಂಥದ್ದು ಅಕ್ಷರ ಇಲ್ಲದೆ ಇದ್ರು ಕೂಡ ಅನುಭವದ ಸಂಕೇತ. ನಾನು ಹೈಸ್ಕೂಲ್ನಲ್ಲಿ ಇದ್ದಾಗ ನಮ್ಮ ಅಪ್ಪನ್ಗೆ ಒಂದು ಬೇಸಾಯದಲ್ಲಿ ಹೆಚ್ಚು ರಾಗಿ ಬೆಳೆ, 1 ಎಕರೆನಲ್ಲಿ ಅದೆಷ್ಟೋ ರಾಗಿ ಬೆಳೆದ್ರು ಅಂತ ಹೇಳಿ ಜಿಲ್ಲಾ ಮಟ್ಟದ ಒಂದು ಪ್ರಶಸ್ತಿ ಬಂದ್ಬಿಡ್ತು. ಒಂದು ಕಬ್ಬಿಣದ ನೇಗಿಲನ್ನ ಬಹುಮಾನವಾಗಿ ಕೊಟ್ಟಿದ್ರು ಅವಾಗ. ಆದ್ರೆ ಆ ನಮ್ಮ ಅಪ್ಪನ ವಿಜ್ಞಾನಿ ಅಂತ ನಾವು ಕರೆಯಲ್ಲ. BSc AG ಮಾಡ್ಕೊಂಡು ಬಂದ ತಕ್ಷಣ ಒಬ್ಬ ವಿಜ್ಞಾನಿ ಅಂತ ನಾವು ಕರಿತೀವಿ. ಅಂದ್ರೆ ಇಷ್ಟರ ಮಟ್ಟಿಗೆ ಅನುಭವಕ್ಕೆ ಬೆಲೆ ಇಲ್ಲ, ಅಕ್ಷರಕ್ಕೆ ಬೆಲೆಯನ್ನ ಕೊಡ್ತಿದೀವಲ್ಲ. ಈ ತಾರತಮ್ಯ ಹೋಗ್ಬೇಕು. ಅವನ ಅಕ್ಷರವಂತನೋ ಅಲ್ವೋ, ಅವನಿಗಿರುವ ಅನುಭವ ಬಹಳ ಮುಖ್ಯ, ಮತ್ತು ಅವನಿಗಿರುವ ಪರಂಪರೆಯ ಜ್ಞಾನ ಬಹಳ ಮುಖ್ಯ. ಅದನ್ನ ರೂಢಿಸ್ಕೊಂಡು ಅವನು ಏನನ್ನ ಬದುಕ್ತಾ ಇದ್ದಾನೆ ಅನ್ನೋದು ಕೂಡ ಮುಖ್ಯ. ಅದು ವ್ಯಾಲ್ಯೂಸ್ ದೃಷ್ಟಿಯಿಂದನೂ ಹೌದು, ಒಂದು ಸೈನ್ಸ್ ದೃಷ್ಟಿಯಿಂದನೂ ಕೂಡ ಹೌದು. ಆ ದೃಷ್ಟಿಯಿಂದ ನಾವು ಜಾನಪದವನ್ನ ನೋಡಿದ್ರೆ, ಇವತ್ತು ನೆಲ ಜಲ ಮತ್ತೆ ಆಕಾಶಕ್ಕೆ ಸಂಬಂಧಪಟ್ಟಂತ ಜ್ಞಾನ ಇದೆಯಲ್ಲ ನಮ್ಮ ರೈತರಲ್ಲಿ, ಅದನ್ನ ಸರಿಯಾದ ರೀತಿಯಲ್ಲಿ ನಾವು ವಿಶ್ಲೇಷಣೆ ಮಾಡಿದ್ರೆ ನಮ್ಮ ಆದಿ ವಿಜ್ಞಾನ ಹೇಗಿತ್ತು ಅನ್ನೋದಕ್ಕೂ, ಮತ್ತು ನಮ್ಮ ಇವತ್ತಿನ ವಿಜ್ಞಾನಕ್ಕೆ ಅದು ಹೇಗೆ ಒಂದು ಅಡಿಪಾಯ ಆಯಿತು ಅನ್ನೋದನ್ನು ನೋಡೋದಕ್ಕೆ ಸಾಧ್ಯತೆ ಇದೆ. ಆ ದೃಷ್ಟಿಯಿಂದನೇ ಇವತ್ತು ಜನಪದ ಸಾಹಿತ್ಯವನ್ನು ನಾವು ಒಂದು ಸಂಸ್ಕೃತಿಯ ದೃಷ್ಟಿಯಿಂದ,
ಚರಿತ್ರೆಯ ದೃಷ್ಟಿಯಿಂದ ಮತ್ತು ವಿಜ್ಞಾನದ ದೃಷ್ಟಿಯಿಂದ ನೋಡಲಿಕ್ಕೆ ಸಾಧ್ಯತೆ ಇದೆ. ಆ ರೀತಿ ಮಾಡುವ ಮೂಲಕ ಈ ಸಾಹಿತ್ಯಕ್ಕೆ ಒಂದು ಬೆಲೆಯನ್ನು ಸಲ್ಲಿಸಬಹುದು. ಮತ್ತು ಇದು ಹೆಚ್ಚಿನ ಮಟ್ಟದಲ್ಲಿ ಈ ಸಂಶೋಧನೆಗಳು ಆಗಲಿ, ಮತ್ತು ಯುವಕರು ಇವತ್ತೇನಲ್ಲಿ ನೀವು ಭಾಗವಹಿಸಿದ್ರಿ, ಇಂಥ ಯುವಕರು ಈ ಜನಪದವನ್ನು ನಿರ್ಲಕ್ಷ್ಯ ಮಾಡುವ ಬದಲು ಇದರಲ್ಲಿ ಏನೋ ಮಹತ್ವದ್ದು ಇದೆ, ನಮ್ಮ ಆದಿ ವಿಜ್ಞಾನ ಇದರಲ್ಲಿದೆ ಮತ್ತು ನಮ್ಮ ಹಿರಿಯರ ಪರಂಪರೆಯ ಜ್ಞಾನ ಇದರಲ್ಲಿದೆ, ಅನುಭವ ಇದೆ, ಇದನ್ನು ನಾವು ಕೂಡ ಸ್ವೀಕರಿಸೋಣ ಅನ್ನುವ ಒಳ್ಳೆಯ ಮನಸ್ಸಿನಿಂದ ನೀವು ಜಾನಪದವನ್ನು ನೋಡಬೇಕು ಅಂತ ಕೇಳ್ಕೊಳ್ತಾ, ಇಂಥ ಒಂದು ಅವಕಾಶವನ್ನ ನಿಮ್ಮ ಜೊತೆಗೆಲ್ಲರೂ ಮಾತಾಡುವಂತ ಒಂದು ಅವಕಾಶವನ್ನು ಕೊಟ್ಟದ್ದಕ್ಕಾಗಿ ಶೇಷಾದ್ರಿ ಪುರಂ ಕಾಲೇಜಿನ ಉಡೇ ಕೃಷ್ಣ ಅವ್ರಿಗೆ, ನಮ್ಮ ಸೋಮಶೇಖರ್ ಅವ್ರಿಗೆ ಮತ್ತು ಸತೀಶ್ ಅವರಿಗೆ ಮತ್ತೆ ಉಳಿದ ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜನಪದ ಜಗತ್ತಿನ ಅಂತರಂಗದ ದರ್ಶನವನ್ನು ಮಾಡಿಸಿದ ತಮಗೆ ಆಭಾರಿಯಾಗಿದ್ದೇವೆ. ಧನ್ಯವಾದಗಳು ಸರ್. ಸಾಗರೋತ್ತರದಲ್ಲಿ ಕನ್ನಡದ ಕಂಪನ್ನು ಪ್ರಸರಿಸುವ ಅಪೂರ್ವ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವವರು ಅಮೆರಿಕ ಕನ್ನಡ ಕೂಟಗಳ ಆಗರ ಅಂದರೆ ಅಕ್ಕ ಸಂಘಟನೆಯ ಅಧ್ಯಕ್ಷರು, ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಆದ ಶ್ರೀ ಅಮರನಾಥ್ ಗೌಡ ಸರ್ ಅವರು ಅನಿವಾರ್ಯ ಕಾರಣಗಳಿಂದ ನೇರ ಪ್ರಸಾರದಲ್ಲಿ ಭಾಗವಹಿಸಲು ಸಾಧ್ಯವಾಗದ ಕಾರಣ ಶ್ರೀಯುತರು ತಮ್ಮ ಪೂರ್ವ ಮುದ್ರಿತ ವಿಡಿಯೋ ನಮಗೆ ಕಳುಹಿಸಿದ್ದಾರೆ. ನಾಗಸುಧ ಮೇಡಮ್, ಶ್ರೀ ಅಮರನಾಥ್ ಗೌಡ ಸರ್ ಅವರ ಸಂದೇಶವನ್ನು ಪ್ರಸಾರ ಮಾಡಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಭಾರತದ ಎಲ್ಲ ಕನ್ನಡಿಗರಿಗೂ ಶುಭ ಸಂಜೆ, ಹಾಗೂ ಅಮೆರಿಕಾದ ಕನ್ನಡಿಗರಿಗೆ ಶುಭ ಮುಂಜಾನೆ. ಆತ್ಮೀಯರೇ, ಅನಿವಾರ್ಯ ಕಾರಣದಿಂದಾಗಿ ನಾನು ಈ ಕಾರ್ಯಕ್ರಮದಲ್ಲಿ ನೇರ ಭಾಗಿಯಾಗಲು ಸಾಧ್ಯವಾಗುತ್ತಿಲ್ಲ, ಹಾಗಾಗಿ ಮುದ್ರಿತ ವಿಡಿಯೋವನ್ನು ಕಳಿಸುತ್ತಿದ್ದೇನೆ. ಸಹೃದಯರು ಅನ್ಯತಾ ಭಾವಿಸಬಾರದು. ಮೊದಲಿಗೆ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ ನನ್ನ ಆತ್ಮೀಯರು, ಹಿರಿಯ IAS ಅಧಿಕಾರಿಗಳು, ಉತ್ತಮ ವಾಗ್ಮಿಗಳು ಹಾಗೂ ಸಾಹಿತ್ಯ ಚಿಂತಕರೂ ಆದ ಡಾಕ್ಟರ್ ಸಿ ಸೋಮಶೇಖರ್ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಇಂದಿನ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಗಳು, ಜಾನಪದ ತಜ್ಞರು, ಸ್ನೇಹಿತರು ಆದ ಡಾಕ್ಟರ್ ಹಿಚಿ ಬೋರಲಿಂಗಯ್ಯ ಅವರಿಗೆ, ನಾಡೋಜ ಪ್ರಶಸ್ತಿ ಪುರಸ್ಕೃತರು, ಕರ್ನಾಟಕದ ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷರು ಹಾಗೂ ಶೇಷಾದ್ರಿಪುರಂ ಶಿಕ್ಷಣ ದತ್ತೆ ಗೌರವ ಪ್ರಧಾನ ಕಾರ್ಯದರ್ಶಿಗಳಾದ ನಾಡೋಜ ಡಾಕ್ಟರ್ ಉಳಿ ಪಿ ಕೃಷ್ಣ ಅವರಿಗೂ, ಶೇಷಾದ್ರಿಪುರಂ ಸಂಜಯ್ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ NS ಸತೀಶ್ ಅವರಿಗೂ, ಜನಪದ ಗೀತೆಯನ್ನು ಗಾಯನ ಮಾಡಲಿರುವ ಸ್ನೇಹಿತರಾದ ಸಿದ್ದರಾಜು ಜೋಗಿಲ ಹಾಗೂ ನಾಗಚಂದ್ರಿಕಾ ಭಟ್ ಇವರಿಗೂ ಶುಭಾಶಯಗಳನ್ನು ಕೋರುತ್ತೇನೆ. 35 ವರ್ಷಗಳ ಹಿಂದೆ ನಾನು ಅಮೆರಿಕಕ್ಕೆ ನೆಲೆಸಲು ಬಂದೆ. ಮನುಷ್ಯ ಸಂಬಂಧಗಳ ಪ್ರಾಮುಖ್ಯತೆ ನಮಗೆ ತಿಳಿಯುವುದು ನಮ್ಮವರಿಂದ ದೂರವಾದಾಗಲೇ. ಯಾಕೆ ಈ ಮಾತನ್ನು ಹೇಳುತ್ತೇನೆ ಅಂದರೆ, ನಾವು ಚಿಕ್ಕವರಿದ್ದಾಗಿನಿಂದಲೂ ಕನ್ನಡ ಭಾಷೆ, ಸಂಸ್ಕಾರ ಹಾಗೂ ನಮ್ಮ ಕನ್ನಡಿಗರೊಂದಿಗೆ ಬೆರೆತಿರುತ್ತೇವೆ. BM ಶ್ರೀ ಅವರು ಹೇಳುವಂತೆ, ಮೊದಲು ತಾಯ ಹಾಲು ಕುಡಿದು ಲಲ್ಲೆಯಿಂದ ತೊದಲೆ ನುಡಿದು, ಈ ಸಾಲುಗಳು ಸದಾ ಸಾವಿರಾರು ಮೈಲುಗಳ ದೂರದಲ್ಲಿರುವ ನಮಗೆ ಕಾಡುತ್ತಿರುತ್ತದೆ. ನಾನು ಆಗಲೇ ಹೇಳಿದಂತೆ, ಈ ದೇಶದಲ್ಲಿ ನೆಲೆಸಿದ ಮೇಲೆ ಕನ್ನಡ ನಾಡು, ಭಾಷೆ ಹಾಗೂ ಕನ್ನಡ ಸಂಸ್ಕೃತಿಯ ಬೆಲೆ ನಿಜವಾಗಲು ಅರಿವಾಗಿದೆ. ಈ ಪ್ರೀತಿಯ ಒತ್ತಡದಿಂದಲೇ ಇಲ್ಲಿನ ಎಲ್ಲ ಕನ್ನಡಿಗರನ್ನು ಒಗ್ಗೂಡಿಸಿ 1998 ವಿಶ್ವ ಕನ್ನಡ ಸಮ್ಮೇಳನವನ್ನು ಆಯೋಜಿಸಿ, ಅದರ ಪ್ರತಿಫಲವಾಗಿ ಅಮೆರಿಕ ಕನ್ನಡ ಕೂಟಗಳ ಆಗರ ಅಂದರೆ ಅಕ್ಕ ಸಂಘಟನೆಯು ಜನ್ಮ ತಾಳಿತು. ಸುಮಾರು 11 ಸಮ್ಮೇಳನಗಳನ್ನು ಇದುವರೆಗೂ ನಡೆಸಿಕೊಂಡು ಬಂದಿದ್ದೇವೆ. 11 ಸಮ್ಮೇಳನವನ್ನು ಸಹ್ಯಾದ್ರಿ ಕನ್ನಡ ಸಂಘದ ಸಹಯೋಗದೊಂದಿಗೆ ಅಂತರ್ಜಾಲದ ಮೂಲಕ ಆಚರಿಸಿದೆವು. ಒಂದು ಸಂತೋಷದ ವಿಷಯ ಹೇಳಬೇಕೆಂದರೆ, ಕನ್ನಡದ ಕೆಲಸ ನಿಲ್ಲಬಾರದೆಂದು ಕೋವಿಡ್ ಸಮಯದಲ್ಲೂ ಅಂತರ್ಜಾಲದ ಮೊರೆ ಹೋಗಿ ವಿಶ್ವ ಕನ್ನಡ ಸಮ್ಮೇಳನವನ್ನು ಆಯೋಜಿಸಿದೆ, ವರ್ಚುವಲ್ ಕಾನ್ಫರೆನ್ಸ್. ಈ ಸಂದರ್ಭದಲ್ಲಿ ಮತ್ತೊಂದು ವಿಷಯವನ್ನು ಹೇಳಲು ಇಷ್ಟಪಡುತ್ತೇನೆ, ಏಕೆಂದರೆ ಈ ಸಮ್ಮೇಳನಗಳಲ್ಲಿ ಸಾಹಿತ್ಯ ಹಾಗೂ ಸಾಹಿತ್ಯಗಳಿಗೆ ಲಲಿತ ಕಲಾವಿದರಿಗೆ ಪ್ರಾಶಸ್ತ್ಯ ನೀಡುವುದರೊಂದಿಗೆ ಜಾನಪದ ಕಲೆ ಹಾಗೂ ಜನಪದ ಕಲಾವಿದರಿಗೆ ಅಷ್ಟೇ ಮಾನ್ಯತೆ ನೀಡುತ್ತಾ ಬಂದಿದ್ದೇವೆ. 9 ಸಮ್ಮೇಳನ ಸ್ಯಾನ್ ಹೋಸೆ ಕ್ಯಾಲಿಫೋರ್ನಿಯಾದಲ್ಲಿ ನಡೆದಾಗ ಜಾನಪದ ಕಲಾವಿದರಿಗೆ ಹೆಚ್ಚಿನ ಮಹತ್ವ ನೀಡಿದ್ದೆವು. ಇನ್ನು ಇಂದಿನ ಅಂತಾರಾಷ್ಟ್ರೀಯ ವೆಬಿನಾರ್ ವಿಚಾರ ಜನಪದ ಸಾಹಿತ್ಯ ದರ್ಶನ.
ನಾನು ಸಾಹಿತಿ ಅಥವಾ ಸಂಶೋಧಕನಲ್ಲ. ನನಗೆ ತೋರಿದ ಕೆಲವೊಂದು ಮಾತುಗಳನ್ನು ಆಡಲು ಇಚ್ಛಿಸುತ್ತೇನೆ. ಹಳ್ಳಿಯ ಜನರು ತಮ್ಮ ಕೆಲಸ ಅಥವಾ ಬಿಡುವಿನ ವೇಳೆಯಲ್ಲಿ ಹಾಡುವ ಹಾಡುಗಳೆಂದೇ ನಾವು ಚಿಕ್ಕಂದಿನಿಂದ ತಿಳಿದಿದ್ದು. ಆದರೆ ಇಂದು ಈ ಜಾನಪದವು ಒಂದು ಕ್ರಮಬದ್ಧ ಅಧ್ಯಯನದ ಶಾಖೆಯಾಗಿದೆ. ಒಂದು ವಿಚಾರವನ್ನು ನಾವೆಲ್ಲರೂ ಒಪ್ಪಿಕೊಳ್ಳಬೇಕು, ಅದೆಂದರೆ ಜನಪದದ ಒಂದೊಂದು ಮಾತು ಸಹ ಅನುಭವದಿಂದ ಕೂಡಿರುವ ಮಾತಾಗಿದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬಂತೆ ನಮ್ಮ ಹಿರಿಯರು ತಮ್ಮ ಮಾತಿನ ಮಧ್ಯೆ ಹಲವಾರು ಗಾದೆಗಳನ್ನು ಸೇರಿಸಿ ಆಡುತ್ತಿದ್ದರು. ಆದರೆ ಇಂದು ಇದು ಪುಸ್ತಕಗಳಲ್ಲಿ ಸೇರಿಹೋಗಿದೆ. ಒಂದು ಜನಾಂಗದ ಸಂಸ್ಕೃತಿ ಹಾಗೂ ಸಂಸ್ಕಾರಗಳು ಇಂದು ಉಳಿದುಕೊಂಡು ಬಂದಿರುವುದು ಜನಪದದಿಂದಲೇ ಎಂದರೆ ತಪ್ಪಲ್ಲ. ಬೀಸೋ ಪದ, ಲಾವಣಿ, ಕಂಸಾಳೆ, ಗಿಗಿ ಪದ ಮುಂತಾದ. ನೋಡಿ, ಗಿಗಿ ಪದ ಎಂದ ತಕ್ಷಣ ನನಗೆ ನಮ್ಮ 9ನೇ ವಿಶ್ವ ಕನ್ನಡ ಸಮ್ಮೇಳನವು ಕಣ್ಣು ಮುಂದೆ ಬರುತ್ತದೆ. ಈ ಕಾರ್ಯಕ್ರಮವನ್ನು ಗಿಗಿ ಪದದಿಂದಲೇ ಆರಂಭಿಸಿದ್ದೆವು. ಇಂದಿನ ಪಾಶ್ಚಾತ್ಯ ಸಂಗೀತದ ಮಧ್ಯೆ ಜನಪದ ಗೀತೆಗಳು ತನ್ನ ಹಿಂದಿನ ವೈಭವವನ್ನು ಕಳೆದುಕೊಂಡಿವೆ. ತನ್ನ ತನವನ್ನು ಇಂದಿಗೂ ಉಳಿಸಿಕೊಂಡಿದೆ ಈ ಜನಪದ ಗೀತೆಗಳು. ಇಲ್ಲಿ ಅಮೆರಿಕದಲ್ಲಿ ಭಾಷೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸುವುದಲ್ಲದೆ ಇಲ್ಲಿನ ಬುಡಕಟ್ಟು ಜನಾಂಗದ ಸಂಸ್ಕೃತಿಯನ್ನು ಸಂರಕ್ಷಿಸುವಲ್ಲಿ ಸಾಕಷ್ಟು ಹಣ ಹಾಗೂ ಸಮಯವನ್ನು ನೀಡುತ್ತಾರೆ. ವಿಶ್ವವಿದ್ಯಾಲಯಗಳಲ್ಲಿ ಜಾನಪದವನ್ನು ಒಂದು ಅಧ್ಯಯನ ಶಾಖೆಯಾಗಿ ಸ್ವೀಕರಿಸುತ್ತಾರೆ. ಉದಾಹರಣೆಗೆ ಚರೋಕಿ, ಅಪಾಚಿ, ಬ್ಲ್ಯಾಕ್ ಫೀಟ್, ಕ್ರೀಕ್, ಲುಂಬಿ ಮುಂತಾದ ಬುಡಕಟ್ಟುಗಳ ಬಗೆಗೆ ಸಾಕಷ್ಟು ಅಧ್ಯಯನಗಳು ನಡೆಯುತ್ತಿವೆ. ಈಗಾಗಲೇ ಹೇಳಿದಂತೆ ನಾನು ಸಾಹಿತ್ಯವನ್ನು ಗಂಭೀರವಾಗಿ ಅಧ್ಯಯನಕ್ಕೆ ಒಳಪಡಿಸಿದವನಲ್ಲ. ಒಂದು ಮಾತು ಹೇಳಲೇಬೇಕೆಂದರೆ, ಅಕ್ಕ, ಕನ್ನಡ ಒಕ್ಕೂಟವು ಒಬ್ಬರ ಫಲಶ್ರುತಿಯಲ್ಲ. ಹಲವಾರು ವ್ಯಕ್ತಿಗಳು ತಮ್ಮ ತನುಮನ ಹಾಗೂ ಧನವನ್ನು ಅರ್ಪಿಸಿದ್ದಾರೆ. ಪ್ರಸ್ತುತ ಉತ್ತರ ಅಮೆರಿಕಾದ್ಯಂತ 50 ಕನ್ನಡ ಕೂಟಗಳಿಗೂ ಮೇಲಾಗಿ ಇದ್ದು ಸುಮಾರು 100,000 ಕನ್ನಡಿಗರು ಸದಸ್ಯತ್ವವನ್ನು ಪಡೆದಿರುತ್ತಾರೆ. ಅಂದರೆ ಇಷ್ಟು ಸಾವಿರಾರು ಕನ್ನಡ ಮನಸ್ಸುಗಳು ಹೊರ ದೇಶದಲ್ಲಿ ನಾವೆಲ್ಲರೂ ಕನ್ನಡಿಗರೆಂದು ಹೆಮ್ಮೆಯಿಂದ ಹೇಳಿಕೊಳ್ಳುವ ಪರಿಸರ ಉಂಟಾಗಿದೆ. ಇದಕ್ಕೆ ಕಾರಣರಾದ ನನ್ನ ಎಲ್ಲ ಅಮೆರಿಕದ ಕನ್ನಡ ಮಿತ್ರರಿಗೆ, ವಿಶೇಷವಾಗಿ ಅಕ್ಕ ಒಕ್ಕೂಟದ ಬೋರ್ಡ್ ಆಫ್ ಟ್ರಸ್ಟೀಸ್, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಹಾಗೂ ಎಕ್ಸಿಕ್ಯೂಟಿವ್ ಕಮಿಟಿ, ಕಾರ್ಯಕಾರಿ ಸಮಿತಿ ಪದಾಧಿಕಾರಿಗಳು ಮತ್ತು ಧರ್ಮದರ್ಶಿಗಳು, ಇವರೆಲ್ಲರಿಗೂ ನಾನು ಮನಃಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ಆತ್ಮೀಯರಾದ ಡಾಕ್ಟರ್ ಸಿ ಸೋಮಶೇಖರ್ ಅವರಿಗೆ, ನಾಡೋಜ ಪ್ರೊಫೆಸರ್ ಡಾಕ್ಟರ್ ಗುಡೆ ಪಿ ಕೃಷ್ಣ ಅವರಿಗೂ, ಕಾಲೇಜಿನ ಪ್ರಿನ್ಸಿಪಾಲರಾದ ಸತೀಶ್ ಅವರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸವಿಗನ್ನಡಂ ಬಾಳ್ಗೆ. ಜೈ ಹಿಂದ್. ನಮಸ್ಕಾರ. ಕಾರ್ಯಕ್ರಮದಲ್ಲಿ ನೇರವಾಗಿ ಭಾಗವಹಿಸಲು ಸಾಧ್ಯವಾಗದಿದ್ದರೂ ತಮ್ಮ ಕರ್ತವ್ಯಕ್ಕೆ ತೊಂದರೆಯಾಗದಂತೆ ಸಂದೇಶ ಕಳುಹಿಸಿದ ಶ್ರೀ ಅಮರನಾಥ್ ಗೌಡ ಅವರ ಬದ್ಧತೆಗೆ ನಮನಗಳನ್ನು ಅರ್ಪಿಸುತ್ತೇವೆ. ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಬದಲಾವಣೆ. ಈಗ ಅಧ್ಯಕ್ಷೀಯ ಭಾಷಣೆ, ಅನಂತರ ಪ್ರಶ್ನೋತ್ತರ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರದ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಸಂಸ್ಕೃತಿ ಸಂಗಮ ಸಾಹಿತ್ಯ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಹಾಗೂ ನಿವೃತ್ತಿ ಹಿರಿಯ ಐಎಎಸ್ ಅಧಿಕಾರಿಗಳಾದ ಡಾಕ್ಟರ್ ಸಿ ಸೋಮಶೇಖರ್ ಸರ್ ಅಧ್ಯಕ್ಷೀಯ ನುಡಿಗಳನ್ನಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಇದುವರೆಗೂ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಹೋದರರು ಜಾನಪದ ಸಾಹಿತ್ಯವನ್ನ ಶಿಸ್ತುಬದ್ಧವಾಗಿ ಶಾಸ್ತ್ರೀಯ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡಿದಂಥ ಮಹಾನ್ ವಿದ್ವಾಂಸರಾದ ಡಾಕ್ಟರ್ ಹೀಚಿ ಬೋರ್ಲಿಂಗಯ್ಯನವರು ಅದ್ಭುತವಾಗಿ ಮಾತನಾಡಿದ್ದಾರೆ. ಜಾನಪದ ಸಾಹಿತ್ಯದ ಬಗ್ಗೆ ಮಾತನಾಡಬೇಕಾದ್ರೆ ಅಂತಹ ವಿದ್ವಾಂಸರುಗಳಿಗೆ ಗಂಟೆಗಳು ಸಾಲದು, ದಿನಗಳು ಸಾಲದು, ಅದರ ಇತಿಮಿತಿಯ ಅರಿವು ನಮಗಿದೆ. ಅವರಿಗೆ ನನ್ನ ಪೂರ್ವಕ ಅಭಿನಂದನೆಗಳು. ನಮ್ಮ ಊಡೆ ಕೃಷ್ಣರವರು ಒಂದು ದೊಡ್ಡ ಚೈತನ್ಯ ಶಕ್ತಿ, ಸ್ಫೂರ್ತಿಯ ಸೆಲೆಯವರು.
ಅನೇಕ ಸಂಘ ಸಂಸ್ಥೆಗಳೊಂದಿಗೆ ನಿಕಟ ಸಂಪರ್ಕ ಹೊಂದಿರತಕ್ಕಂಥ ಸನ್ಮಾನ್ಯ ಉಡಿ ಕೃಷ್ಣರವರಿಗೆ ಬಹಳ ಒಳ್ಳೆಯ ಆಶಯ ಮಾತುಗಳನ್ನು ಆಡಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು. ನನ್ನ ಗೆಳೆಯರು, ನಮ್ಮ ಸಮಕಾಲೀನರು, ಅಮೇರಿಕಾದ ಅಕ್ಕ ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷರು, ನಾನು ಅಮೇರಿಕಾಕ್ಕೆ ಹೋದಾಗಲೆಲ್ಲ ನನಗೆ ಅತ್ಯಂತ ಆತ್ಮೀಯ ಆತಿಥ್ಯವನ್ನು ನೀಡುವ ಮೂಲಕ ಒಂದು ರೀತಿಯ ಹೃದಯ ಸಂಬಂಧದ ಅಂತರಂಗದ ಮಿತ್ರರಾಗಿರುವ ಸನ್ಮಾನ್ಯ ಅಮರನಾಥ ಗೌಡ ಅವರು ತುಂಬ ಸೊಗಸಾಗಿ ಮಾತನಾಡಿದ್ದಾರೆ. ವಿದೇಶಕ್ಕೆ ಹೋಗಿ ತಮ್ಮ ಭದ್ರವಾದ ನೆಲೆಯನ್ನು ಕಟ್ಟಿಕೊಳ್ಳೋದು ಅಲ್ಲದೆ ಅಮೇರಿಕಾಗೆ ಹೋಗುವಂಥ ಎಲ್ಲ ಕನ್ನಡಿಗರಿಗೂ ಒಂದು ಆಶ್ರಯವನ್ನು ಕೊಡ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ, ಸ್ನೇಹಜೀವಿ. ಅಷ್ಟೇ ಅಲ್ಲ, ಅಲ್ಲಿ ಹೋಗಿ ಅಕ್ಕ ಸಂಸ್ಥೆಯನ್ನು ಕಟ್ಟಿ ಅವರು ಮಾಡ್ತಾ ಇರತಕ್ಕಂಥ ಕನ್ನಡದ ಸೇವೆ, ಬಹುಶಃ ನೂರಾರು ಜನ ಕನ್ನಡ ಕಲಾವಿದರು ಅಮೇರಿಕಾಗೆ ಹೋಗಲಿಕ್ಕೆ ಕಾರಣಕರ್ತರಾದಂಥವ್ರು. ಅವರು ಅಧ್ಯಕ್ಷ ಅಕ್ಕಗೆ, ಅಧ್ಯಕ್ಷ ಅಕ್ಕ ಇದ್ದಿದ್ರೆ ಚೆನ್ನಾಗಿತ್ತು ನಮ್ಮ ಪಕ್ಕ, ಆದರೆ ದುರಂತ ಅವರು ಹೊರಗೆ ಯಾವುದೋ ಒಂದು ಪ್ರವಾಸಕ್ಕೆ ಹೋಗುವ ಹಿನ್ನೆಲೆಯಲ್ಲಿ ಅವರ ಮಾತುಗಳನ್ನು ಪರೋಕ್ಷವಾಗಿ ಕೇಳಿದ್ದೇವೆ. ಇನ್ನು ಆತ್ಮೀಯರಾದ ಸಿದ್ದರಾಜ ಜೋಗಿಲ್ರವರು ಸುಂದರವಾಗಿ ಹಾಡಿದ್ದಾರೆ, ಇನ್ನೂ ಹಾಡಲಿದ್ದಾರೆ. ನಾಗಚಂದ್ರ ಕಬ್ಬಟ್ರವರು ಬಹಳ ಸೊಗಸಾದ ಜಾನಪದ ಗೀತೆಯನ್ನು ಪ್ರಸ್ತುತಪಡಿಸಿದ್ದಾರೆ. ಸನ್ಮಾನ್ಯ ಅಶೋಕ್ರವರಿಗೆ, ಹಿರಿಯ ವಿದ್ವಾಂಸರು ಸರಳ ಸಜ್ಜನಿಕೆ ಹೆಸರಾದ ಡಾಕ್ಟರ್ ಮಂಜುನಾಥ್ರವರೇ, ಜಾಲ ಅವರೇ ಹಾಗೂ ಸತೀಶ್ರವರೇ, ಆತ್ಮೀಯ ಬಂಧುಗಳೇ, ಜಾನಪದ ಸಾಹಿತ್ಯ ಒಂದು ಸಾಗರದಷ್ಟು ಆಳ ಅದರ ವ್ಯಾಪ್ತಿ, ಆಕಾಶದಷ್ಟು ವಿಶಾಲ. ಇಡೀ ಜಗತ್ತಿನ ಸಾಹಿತ್ಯದ ಮೂಲವೇ ಜಾನಪದ ಸಾಹಿತ್ಯ. ಬಿ ಎಂ ಶ್ರೀಯವರ ದೃಷ್ಟಿಯಲ್ಲಿ ಜಾನಪದ ಸಾಹಿತ್ಯ ಅದು ಜನವಾಣಿ ಬೇರು, ಕವಿವಾಣಿ ಹೂವು ಅನ್ನುವ ಮಾತುಗಳನ್ನು ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಜಾನಪದ ಸಾಹಿತ್ಯ ವಿಶ್ವದ ಎಲ್ಲ ಸಾಹಿತ್ಯಗಳ ತಾಯಿ ಬೇರು ಇದ್ದ ಹಾಗೆ, ಕರುಳವಳ್ಳಿ ಇದ್ದ ಹಾಗೆ. ಇದು ಯಾವುದೋ ಪಂಡಿತರಿಂದ ರಚಿತವಾದಂಥ ಗ್ರಂಥ ಸಾಹಿತ್ಯವಲ್ಲ, ಕಾವ್ಯ ಲಕ್ಷಣಗಳನ್ನೇ ಒಳಗೊಂಡು ರಚಿತವಾದ ಶಾಸ್ತ್ರೀಯ ಸಾಹಿತ್ಯವಲ್ಲ. ಜನಮನ್ನಣೆ ಗಳಿಸಬೇಕೆಂಬ ಅಂಶದಿಂದಲೇ ಅಂಕಿತಗೊಂದಿಗೆ ಒಂದು ನಿರ್ದಿಷ್ಟ ಹೆಸರಿನೊಂದಿಗೆ ರಚಿತವಾದ ಸಾಹಿತ್ಯ ಅಲ್ಲ. ಯಾವುದೇ ಸಾಹಿತ್ಯ ರಚನೆಯ ನಿಯಮಗಳ ವ್ಯಾಪ್ತಿಯಲ್ಲಿ ಸಿಲುಕಿಕೊಂಡು ಒಂದು ನಿರ್ದಿಷ್ಟ ರಚನಾ ಸೂತ್ರದ ಬಂಧನದಲ್ಲಿ ರಚಿತವಾದಂಥ ಸಾಹಿತ್ಯವೂ ಇದಲ್ಲ. ಸಾಹಿತ್ಯ ಇತಿಹಾಸದಲ್ಲಿ ತಮ್ಮ ಹೆಸರು ಶಾಶ್ವತವಾಗಿ ಉಳಿಯಬೇಕೆಂಬ ಹಂಬಲದಿಂದ ರಚಿತವಾದಂಥ ಸಾಹಿತ್ಯವಲ್ಲ. ಅಂದಂದಿನ ಕಾಲಘಟ್ಟದ ಬದುಕಿನ ತಲ್ಲಣಗಳನ್ನು, ತುಮುಲುಗಳನ್ನು, ಆನಂದದ ಸಂತೋಷದ ಕ್ಷಣಗಳನ್ನು, ಬದುಕಿನ ಏರುಪೇರುಗಳನ್ನು, ಜನಸಮುದಾಯದ ಆಶೋತ್ತರಗಳನ್ನು, ತಮ್ಮ ಕಾಯಕದ ಪೂಜೆಯಲ್ಲಿ ಅನುಭವಿಸಿದ ಆನಂದವನ್ನು ಬಿಂಬಿಸುವ ದಿಸೆಯಲ್ಲಿ ಅನಾಮಿಕರ ಹೃದಯಂತರಾಳದಿಂದ ಸಹಜವಾಗಿ ಮೂಡಿಬಂದ ಒಂದು ಜೀವನ ಸಾಹಿತ್ಯ ನಮ್ಮ ಈ ಜಾನಪದ ಸಾಹಿತ್ಯ. ಜಾನಪದ ಯಾವುದೇ ಶಾಸ್ತ್ರೀಯ ವಿಶ್ವವಿದ್ಯಾಲಯದಲ್ಲಿ ಅಭ್ಯಾಸ ಮಾಡಿ ರಚಿಸಲ್ಪಟ್ಟಂಥ ಪ್ರೌಢ ಸಾಹಿತ್ಯವಲ್ಲ. ಬೋರ್ಲಿಂಗನವರು ಹೇಳಿದ್ದಾರೆ, ಜೀವನ ವಿಶ್ವವಿದ್ಯಾನಿಲಯದಲ್ಲಿ ಅರಳಿದಂಥ ಸುಂದರ ಪುಷ್ಪಗಳು ಇವು. ಈ ಸಾಹಿತ್ಯದ ರಚನೆಗೆ ಯಾವುದೇ ಪೂರ್ವಭಾವಿಯ ಸಿದ್ಧತೆ ಬಹುಶಃ ನಾವು ಕಾಣುವುದಿಲ್ಲ. ಕವಿ ಒಂದು ಮಾತನ್ನು ಹೇಳ್ತಾರೆ ಡಿ ವಿ ಜಿಯವರು, ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಅಂತರ್ವೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ ಅನ್ನುವ ಕವಿವಾಣಿಯಂತೆ ಜಾನಪದ ಸಾಹಿತ್ಯ ಪುಸ್ತಕದ ಅಧ್ಯಯನದಿಂದ ಮೂಡಿ ಬಂದದ್ದಲ್ಲ, ಅದು ಚಿತ್ತದಲ್ಲಿ ಬೆಳೆದ ಅರಿವಿನ ಅಭಿವ್ಯಕ್ತಿ, ಅಂತರ್ವೀಕ್ಷಣೆಯ ಅನುಸಂಧಾನದಲ್ಲಿ ಮೂಡಿ ಬಂದ ಸಮಾಜಮುಖಿ ಸಾಹಿತ್ಯ. ಜನಸಮುದಾಯಕ್ಕೆ ಜಾನಪದ ಸಾಹಿತ್ಯದ ಆಶಯ ಪ್ರಧಾನವಾಯಿತೇ ವಿನಃ ಈ ಸಾಹಿತ್ಯ ರಚನೆ ಯಾರಿಂದ ಆಯಿತು ಎನ್ನುವುದು ಮುಖ್ಯವೇ ಆಗಲಿಲ್ಲ. ಜನರ ಬಾಯಿಂದ ಬಾಯಿಗೆ ಹರಿಯುತ್ತಾ ಬಂದ ಜಾನಪದ ಸಾಹಿತ್ಯ ನಿಂತ ನೀರಾಗಲಿಲ್ಲ, ಸದಾ ಶುಭ್ರವಾಗಿ ಹರಿಯುವ ನದಿ ಆಯಿತು, ಚಲನಶೀಲವಾದಂತಹ ಸಾಹಿತ್ಯವಾಯಿತು. ಜಾನಪದ ಸಾಹಿತ್ಯ ಸ್ಥಾವರ ಸಾಹಿತ್ಯ ಆಗಲಿಲ್ಲ, ಅದು ಜಂಗಮ ಸ್ವರೂಪಿ. ಏನು ಶರಣರ ವಚನಗಳನ್ನು ಕಾಣ್ತೇವೆ, ದಾಸರ ಪದಗಳನ್ನು ಕಾಣ್ತೇವೆ, ಹಾಗೆ ಅದು ಜಂಗಮಶೀಲವಾದಂತಹ ಪರಿವರ್ತನಾಶೀಲವಾದಂತಹ ಸಾಹಿತ್ಯ ಆಯಿತು. ಕನ್ನಡ ಸಾಹಿತ್ಯ ಪ್ರಪಂಚದ ಮತ್ತು ವಿಶ್ವದ ಮಟ್ಟದಲ್ಲಿ ಹೇಳೋದಾದರೆ ಅದು ವಿಶ್ವ ಸಾಹಿತ್ಯದ ಒಂದು ಅನರ್ಘ್ಯ ರತ್ನ. ಈಗಾಗಲೇ ಬೋರ್ಲಿಂಗನವರು ಹೇಳಿದಾಗೆ ಜಾನಪದ ಸಾಹಿತ್ಯ ಏಕ ವ್ಯಕ್ತಿಯಿಂದ ರಚಿತವಾದ ಸಾಹಿತ್ಯ ಅಲ್ಲ, ಅದು ಸಾಮೂಹಿಕ ಚಿಂತನೆ
ಹಾಗೂ ವಿಚಾರಧಾರೆಯ ಸ್ವರೂಪವನ್ನು ಪಡೆದುಕೊಂಡು ಬೆಳೆದಂಥ ಸಾಹಿತ್ಯ. ಮತ್ತು ಅನೇಕ ಸಂದರ್ಭಗಳಲ್ಲಿ ಹಿರಿಯ ಸಾಹಿತ್ಯ ವಿಮರ್ಶಕರು ಜಾನಪದ ಸಾಹಿತ್ಯವನ್ನು ಬಹಳ ಹಿಂದೆ ಗಂಭೀರವಾಗಿ ಪರಿಗಣಿಸಲೇ ಇರಲಿಲ್ಲ. ಆದರೆ ಬಹುಶಃ ಇವತ್ತಿನ ಕಾಲಘಟ್ಟದಲ್ಲಿ ಜಾನಪದ ಸಾಹಿತ್ಯ ಎಷ್ಟು ಮನಸ್ಸಿಗೆ ಹತ್ತಿರವಾಗಿದೆ ಅಂದರೆ ಅದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ವಿಶ್ವವಿದ್ಯಾನಿಲಯದ ಒಂದು ಅದು ವಿಶಿಷ್ಟವಾದ ವಿಷಯವಾಗಿದೆ. ಜಾನಪದ ಅಕಾಡೆಮಿಯನ್ನು ಸರ್ಕಾರ ಸ್ಥಾಪನೆ ಮಾಡಿದೆ ಕರ್ನಾಟಕದಲ್ಲಿ, ಮತ್ತು ಜಾನಪದ ವಿಶ್ವವಿದ್ಯಾಲಯವು ಸಹ ಇವತ್ತು ಸ್ಥಾಪನೆ ಆಗಿರೋದು ನೋಡಿದಾಗ ಜಾನಪದ ಸಾಹಿತ್ಯ ಎಷ್ಟು ಪ್ರಮುಖವಾದಂಥ ಒಂದು ಒಂದು ಹಂತವನ್ನು ಇವತ್ತು ಮುಟ್ಟಿದೆ, ಜನರ ಮನಸ್ಸನ್ನು ಮುಟ್ಟಿದೆ ಅನ್ನೋದು ಅರ್ಥ ಆಗುತ್ತೆ. ನೃಪತುಂಗ ಒಂದು ಮಾತನ್ನು ಹೇಳ್ತಾನೆ, ಪದನರಿದು ನುಡಿಯಲು ನುಡಿದದು ನರಿದಾರೇಲು ಮಾರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದುದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್ ಅಂತೇಳಿ. ಅಂದರೆ ನೃಪತುಂಗನ ಮಾತಿನಂತೆ ಕನ್ನಡಿಗರು ಕುರಿತೋದುದಯಂ ಕಾವ್ಯ ಪ್ರಯೋಗ ಮಾಡತಕ್ಕಂಥ ಅನುಭಾವಿಗಳು, ಶಾಸ್ತ್ರೀಯವಾಗಿ ಶಿಸ್ತುಬದ್ಧವಾಗಿ ಕಾವ್ಯ ಹಾಗೂ ಸಾಹಿತ್ಯ ರಚನೆ ಅಧ್ಯಯನ ಮಾಡದಿದ್ದರೂ ಸುಂದರ ಕವನಗಳನ್ನು ಸಾಹಿತ್ಯವನ್ನು ರಚಿಸಬಲ್ಲಂತಹ ಪ್ರತಿಭಾ ಸಂಪನ್ನರು ನಮ್ಮ ಕನ್ನಡಿಗರು. ಅವರು ಸಾಹಿತ್ಯ ಕುಶಲಮತಿಗಳು. ನೃಪತುಂಗ ಈ ಮಾತನ್ನು ಹೇಳುವಾಗ ಬಹುಶಃ ಅವನು ಶಿಷ್ಟ ಸಾಹಿತ್ಯ ರಚನಾಕಾರರೂ ಅವನಿಗೆ ಪರಿಚಯ ಇತ್ತು ಅಂತ ಕಾಣುತ್ತೆ. ಗ್ರಾಂಥಿಕವಾಗಿ ಸಾಹಿತ್ಯ ರಚನೆ ಆಗುವ ಮುನ್ನ ಸಾಹಿತ್ಯ ಮೌಖಿಕ ಪರಂಪರೆಯನ್ನು ಹೊಂದಿತ್ತು ಅನ್ನುವುದು ಸಾಹಿತ್ಯ ಚರಿತ್ರೆಯ ಅಧ್ಯಯನದಿಂದ ನಮ್ಗೆ ಗೊತ್ತಾಗುತ್ತೆ. ಜಾನಪದ ಸಾಹಿತ್ಯ ಲಕ್ಷಣಗಳನ್ನು ನಾನು ಕೆಲವು ಲಕ್ಷಣಗಳಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಬೋರ್ಲಿಂಗೇನ ರೀತಿಯಲ್ಲಿ ಜಾನಪದ ವಿದ್ವಾಂಸನಲ್ಲ, ಆದರೆ ಸಾಹಿತ್ಯ ಪ್ರೇಮಿ, ಸಾಹಿತ್ಯದ ಒಂದು ಒಲವಿರೋದ್ರಿಂದ ನಾನು ಗುರುತಿಸಿಕೊಂಡಂತಹ ಲಕ್ಷಣಗಳು ಈಗಾಗಲೇ ಅವ್ರು ಹೇಳಿದ್ದಾರೆ. ಇದು ಗ್ರಂಥಸ್ಥ ಸಾಹಿತ್ಯ ಅಲ್ಲ, ಇದು ಕಂಠಸ್ಥ ಸಾಹಿತ್ಯ. ಕೆಲವೊಮ್ಮೆ ಅದು ಪರಂಪರೆಯಾಗಿ ಕಂಠಪಾಠದಿಂದ ಪೀಳಿಗೆಯಿಂದ ಪೀಳಿಗೆಗೆ ಹರಿದು ಬಂದಿದೆ. ಆಗಲೇ ಹೇಳಿದಾಗೆ ಇದು ಸಾಮೂಹಿಕ ಪ್ರಜ್ಞೆಯಿಂದ ರಚನೆಯಾದಂಥ ಸಾಹಿತ್ಯ, ಏಕವ್ಯಕ್ತಿಯಿಂದ ರಚನೆಯಾದಂಥ ಸಾಹಿತ್ಯ ಅಲ್ಲ. ವಚನಕಾರರ ವಚನಗಳು ಹಾಗೆ ಅನುಭವ ಮಂಟಪದಲ್ಲಿ ಎಲ್ಲ ಶರಣರು ಒಂದೆಡೆ ಕುಳಿತು ಅವರಲ್ಲಿ ನಡೆದಂತಹ ಒಂದು ಸಂವಾದ ವಿಚಾರಧಾರೆಯಿಂದ ಸಾಹಿತ್ಯ ಅವರು ಬಂತು. ವಚನ ಸಾಹಿತ್ಯವು ಒಂದು ದೃಷ್ಟಿಯ ಸಾಮೂಹಿಕ ಒಂದು ಚಿಂತನೆ ವಿಚಾರಧಾರೆಯ ಒಂದು ಫಲದಿಂದ ಹುಟ್ಟಿದಂಥ ಸಾಹಿತ್ಯ. ವಚನ ಸಾಹಿತ್ಯ ಸುಲಿದ ಬಾಳೆಹಣ್ಣಿನಂದದಿ ಸರಳವಾದಂಥ ಸಾಹಿತ್ಯ. ಜಾನಪದ ಸಾಹಿತ್ಯ ಕೇವಲ ಸಾಹಿತ್ಯ ರಚನೆಗಷ್ಟೇ ಸೀಮಿತ ಆಗಲಿಲ್ಲ. ಉಪನ್ಯಾಸಕರು ಹೇಳಿದರು ಅದಕ್ಕೆ ಪೂರಕವಾಗಿ ಅದರಲ್ಲಿ ಅನೇಕ ರೀತಿಯ ಸಂಪ್ರದಾಯಗಳಿಗೆ, ಆಚರಣೆಗಳಿಗೆ, ಹಬ್ಬಗಳಿಗೆ, ಜಾತ್ರೆಗಳಿಗೆ ನಾಂದಿ ಹಾಡಿದೆ. ವೀರಗಾಸೆ, ಗೀಗಿ ಪದ, ಯಕ್ಷಗಾನ, ಬಯಲಾಟ, ಸೋಮನ ಕುಣಿತ, ಸುಗ್ಗಿಯ ಸಂಭ್ರಮ, ದೈವಾರಾಧನೆ ಆಚರಣೆಗಳು, ಗೊಂಬೆ ಆಟ, ಛಟ್ಮೇಳ, ಭಜನೆ, ಕೋಲಾಟ, ಲಾವಣಿ, ಪಟ್ಟದ ಕುಣಿತ, ಹುಲಿವೇಷ, ಸೂತ್ರದ ಗೊಂಬೆಯಾಟ, ನಂದಿದ್ವೇಜ ಕುಣಿತ, ಜಾನಪದ ವಾದ್ಯಗಳ ವೈಭವ ಮುಂತಾದ ಜಾನಪದ ವಿಶಿಷ್ಟ ಗ್ರಾಮೀಣ ಸೊಗಡಿನ ಜನಸಾಮಾನ್ಯರ ಕಲಾವೈಭವದ ವಿಭಿನ್ನ ಪ್ರಾಕಾರಗಳನ್ನು ಜಾನಪದ ಸಾಹಿತ್ಯದಲ್ಲಿ, ಅದೊಂದು ಕಲ್ಪವೃಕ್ಷ. ಸಾಹಿತ್ಯದ ಕಾಮಧೇನು ಅದು, ಸಾಹಿತ್ಯದ ಕಲ್ಪವೃಕ್ಷ ಅದು. ಹೀಗಾಗಿ ಜಾನಪದ ಸಾಹಿತ್ಯ ವೈವಿಧ್ಯಮಯವಾದ ಗ್ರಾಮೀಣ ಕಲಾ ಪ್ರಪಂಚವನ್ನು ಸಹ ದರ್ಶನ ಮಾಡಿಸುತ್ತೆ. ಅದು ಮನರಂಜನೆಯನ್ನು ಮಾಡುತ್ತೆ, ಹೃದಯದ ರಂಜನೆಯನ್ನು ಮಾಡುತ್ತೆ. ಇನ್ನು ಜಾನಪದ ಸಾಹಿತ್ಯದಲ್ಲಿ ಸಂಸ್ಕೃತಿ ಇದೆ. ಜಾನಪದ ಸಾಹಿತ್ಯ ಕೇವಲ ಯಾವುದೋ ಒಂದು ನಿರ್ದಿಷ್ಟವಾದಂತಹ ಮೌಲ್ಯವನ್ನು ಪ್ರತಿಪಾದನೆ ಮಾಡುವುದು ಅಷ್ಟಕ್ಕೆ ಸೀಮಿತ ಆಗಲಿಲ್ಲ. ಬದುಕು ಹೇಗೆ ಬದುಕಬೇಕು ಮನುಷ್ಯ, ಅವನ ಕೌಟುಂಬಿಕ ಸಂಬಂಧಗಳಿರಬೇಕು, ಅವನ ಭಾವನಾತ್ಮಕ ಬದುಕು ಹೇಗಿರಬೇಕು, ಅವನು ಹೇಗೆ ಒಬ್ಬ ಆದರ್ಶ ವ್ಯಕ್ತಿಯಾಗಿ ಬಾಳಬೇಕು ಅನ್ನುವ ಸಂಸ್ಕೃತಿ ಇದೆ. ಸಾಹಿತ್ಯಕ್ಕೆ ಸಂಸ್ಕೃತಿಯೇ ಮೂಲ ಜೀವ ದ್ರವ್ಯ. ಹಾಗೆ ಕೌಟುಂಬಿಕ ಬದುಕು ಹೇಗಿರಬೇಕು, ಸತಿಪತಿಗಳ ನಡುವಣ ಪವಿತ್ರವಾದಂಥ ಬಾಂಧವ್ಯದ ಕಲ್ಪನೆ ಹೇಗಿರಬೇಕು, ಸತಿಪತಿಗಳ ನಡುವಣ ರಸಿಕತೆಯ ಚಿತ್ರಣವನ್ನು ನಾವು ಕಾಣ್ತೇವೆ ಜಾನಪದ ಸಾಹಿತ್ಯದಲ್ಲಿ. ಮೂಲಭೂತವಾಗಿ ಜಾನಪದ ಸಾಹಿತ್ಯ ರಚನೆಯಾದದ್ದು ನಮ್ಮ ಅಂದಿನ ಜನರು ಸೋಮಾರಿಗಳಾಗಿ ವಿಶ್ರಾಂತಿ ಪಡೆಯುವ ಸಂದರ್ಭದಲ್ಲಿ ರಚನೆ ಆಗಲಿಲ್ಲ. ಈ ಸಾಹಿತ್ಯ ರಚನೆ ಆದದ್ದು ಅವರು ನಿರ್ವಹಿಸ್ತಾ ಇದ್ದಂತ ಕಾಯಕ ನಿರ್ವಹಣೆಯ ಕಾಯಕದ ಪೂಜೆಯಲ್ಲಿ. ಅದು ಭೂಮಿಯಲ್ಲಿ ನಡೆಸುತ್ತಿರುವ ಕೃಷಿ ಕಾಯಕ ಆಗಿರಬಹುದು, ಕೌಟುಂಬಿಕ ನೆಲೆತೆಯಲ್ಲಿ ಭತ್ತ ಕುಟ್ಟುವ ಕೆಲಸ ಇರಬಹುದು, ರಾಗಿ ಕಲ್ಲು ಬೀಸುವ ಸಂದರ್ಭ ಇರಬಹುದು, ಗಂಡನೊಂದಿಗೆ ಸಲ್ಲಾಪ ಮಾಡುತ್ತಿರುವ ಸಂದರ್ಭ ಇರಬಹುದು, ಹೆತ್ತ ಮಕ್ಕಳನ್ನು ತೊಟ್ಟಲಲ್ಲಿ ಇಟ್ಟು ತೂಗುತ್ತಿರುವ ಜೋಗಳ ಹಾಡುವ ಸಂದರ್ಭ ಇರಬಹುದು, ಭಗವಂತನ ಆರಾಧನೆಯ ಸಂದರ್ಭ ಇರಬಹುದು, ಅತ್ತೆ ಮಾವಂದರ ಸೇವೆ ಮಾಡುತ್ತಿರುವ ಸಮಯ ಇರಬಹುದು, ಒಗಟು ಒಡಪುಗಳನ್ನು ಹೇಳುವ ಸನ್ನಿವೇಶ ಇರಬಹುದು, ತವರು ಮನೆಯ ಮಮತೆಯ ಸ್ಮರಣೆಯ ಸಂದರ್ಭ ಇರಬಹುದು, ಸತಿಪತಿಯ ನಡುವೆ ಬಂದಿರಬಹುದಾದ ಕ್ಷಣಿಕ ಕೋಪ ಅಸಮಾಧಾನದ
ಒಂದು ಚಿತ್ರಣ ಇರಬಹುದು, ಸಂದರ್ಭ ಇರಬಹುದು, ತನಗೆ ಬಂದ ದುಃಖವನ್ನ ಸುಖವನ್ನ ಅನುಭವಿಸುವಾಗ ದೊರೆತಂತ ಸಿಹಿ ಕಹಿ ಅನುಭವಗಳ ಸಮಯ ಇರಬಹುದು, ಹಬ್ಬ ಹರಿದಿನಗಳ ಸಂದರ್ಭವನ್ನು ಹಂಚಿಕೊಳ್ಳುವ ಸನ್ನಿವೇಶ, ಹೀಗೆ ಜಾನಪದ ಸಾಹಿತ್ಯ ರಚನೆಕಾರರ ಜೀವನದ ಒಂದೊಂದು ಕಾಯಕ ವೃತ್ತಿಯ ಕೌಟುಂಬಿಕ ಬದುಕಿನ ಕ್ಷಣಗಳು ಜಾನಪದ ಸಾಹಿತ್ಯ ರಚನೆಕಾರರಿಗೆ ಒಂದು ದಿವ್ಯ ಸ್ಫೂರ್ತಿಯನ್ನು ಕೊಟ್ಟಿದೆ. ಮತ್ತು ಜಾನಪದ ಸಾಹಿತ್ಯ ಅದು ವಿಶ್ವಮಾನ್ಯತೆಯ ಸಾಹಿತ್ಯ, ಅದು ಬೇರೆ ಬೇರೆ ರಾಷ್ಟ್ರಗಳಲ್ಲೂ ಜಾನಪದ ಸಾಹಿತ್ಯವನ್ನು ಕಾಣ್ತೇವೆ, ಜಾನಪದ ಕಲೆಗಳನ್ನು ಕಾಣ್ತೇವೆ. ಈಜಿಪ್ಟ್ನಲ್ಲಿ, ಆಫ್ರಿಕಾದಲ್ಲಿ ಮುಂತಾದ ಅನೇಕ ಬುಡಕಟ್ಟು ಜನರಲ್ಲಿ ನಾವು ಸಾಹಿತ್ಯವನ್ನು, ಜಾನಪದ ಕಲೆಗಳನ್ನು ಕಾಣ್ತೇವೆ. ಅವ್ರ ವೈದ್ಯಕೀಯ ಪದ್ಧತಿ ಇದೆ ಜಾನಪದ ಸಾಹಿತ್ಯದಲ್ಲಿ. ಬಹುಶಃ ಅನೇಕ ಜಾನಪದ ಸಾಹಿತ್ಯವನ್ನು ಅಧ್ಯಯನ ಮಾಡಿದ್ರೆ ಅಲ್ಲಿ ಅನೇಕ ಸಣ್ಣ ಪುಟ್ಟ ಕಾಯಿಲೆಗಳಿಗೆ, ಕೌಟುಂಬಿಕ ಕಾಯಿಲೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಜಾನಪದದ ವೈದ್ಯಕೀಯ ಪದ್ಧತಿಯನ್ನು ಕಾಣ್ತೇವೆ. ಇನ್ನು ಶರಣದಾಸ ಜೈನ ಸಾಹಿತ್ಯದ ರಚನೆಗೆ ಹೇಗೆ ಪೂರಕವಾಯಿತೋ ಹಾಗೆಯೇ ಜಾನಪದ ಸಾಹಿತ್ಯ ರಚನೆಗೂ ಧರ್ಮ ಪ್ರೇರಕ ಶಕ್ತಿಯಾಗಿದೆ, ಧಾರ್ಮಿಕ ಮೌಲ್ಯಗಳು ಪ್ರೇರಣೆ ಶಕ್ತಿಯಾಗಿದೆ. ಒಟ್ಟಿನಲ್ಲಿ ಈ ಜಾನಪದ ಸಾಹಿತ್ಯ ರಚನೆಯಾದದ್ದು ಗ್ರಾಮೀಣ ಬದುಕಿನ ಪರಿಸರದಿಂದ, ಹಾಗಾಗಿ ಆ ಹಳ್ಳಿಯ ಜನರ ಮುಗ್ಧವಾದಂತಹ ಸರಳವಾದಂತಹ ನೈತಿಕ ಬದುಕಿನ ದರ್ಶನವನ್ನ ಜಾನಪದ ಸಾಹಿತ್ಯದಲ್ಲಿ ಕಾಣ್ತೇವೆ. ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗಲಾರೆ, ಅನಕ್ಷರಸ್ಥ ಒಬ್ಬ ತಾಯಿ ಹೇಳ್ತಾಳೆ, ಅದು ಇಡೀ ಜಾನಪದ ಬದುಕಿನ ಒಂದು ಸುಂದರ ಆಶಯ ಆಗಿದೆ. ಆಕೆ ಇವತ್ತಿನ ತಾಯಿ ತನ್ನ ತಾಯಿಂದ್ರಾದ್ರೆ ನನ್ನ ಮಗ ಏನಾಗಬೇಕು ಅಂದ್ರೆ ನನ್ನ ಮಗ ದೊಡ್ಡ ವಿದ್ಯೆ, ದೊಡ್ಡ ಬಂಡವಾಳಶಾಹಿ ಆಗಬೇಕು, ದೊಡ್ಡ ಅಧಿಕಾರಿ ಆಗಬೇಕು, ದೊಡ್ಡ ಹಣವನ್ನು ಗಳಿಸುವಂತ ಶ್ರೀಮಂತನಾಗಬೇಕು, ಇಂತಹ ಲೌಕಿಕ ಕನಸುಗಳನ್ನ ಕಟ್ಟಿಕೊಳ್ಳುವ ತಾಯಿಂದ್ರೆ ಇವತ್ತು ಕಾಣ್ತೇವೆ. ಆದ್ರೆ ಜಾನಪದದ ತಾಯಿ ಅವಳು ಹೇಳ್ತಾಳೆ, ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಏನಕ್ಕಂದ ಜ್ಯೋತಿಯಾಗು ಜಗಕ್ಕೆಲ್ಲ. ಈ ಮಾತುಗಳಲ್ಲಿ ಒಬ್ಬ ಆದರ್ಶ ಜಾನಪದ ತಾಯಿಯ ಕಲ್ಪನೆ ಇದೆ. ಉತ್ತಮ ಬದುಕನ್ನ ಬಾಳಿ ಜಗತ್ತಿನ ಕಲ್ಯಾಣ ಬಯಸುವಂತಾಗಬೇಕು ನನ್ನ ಮಗ ಅನ್ನುವಂಥ ಆಶಯದ ಆದರ್ಶ ಮಾತೆಯ ಸಮಾಜಮುಖಿ ಚಿಂತನೆ ಇದೆ. ಬಂಧುಗಳೇ, ಈ ಜಾನಪದ ಸಾಹಿತ್ಯದಲ್ಲಿ ಈಗಾಗಲೇ ನಮ್ಮ ಉಡೇ ಕೃಷ್ಣ ಅವರು ಗಾದೆಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅಲ್ಲಿ ಬರ್ತಕ್ಕಂಥ ಹಾಡುಗಳು ಅನೇಕ ರೀತಿಯಲ್ಲಿ ದಿನನಿತ್ಯ ಬದುಕು. ಒಂದೆರಡು ಮೂರು ಹೇಳಲು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಬೆಳಗ್ಗೆ ಎದ್ದ ತಕ್ಷಣ ಅವರು ನೆನೆಯತಕ್ಕಂಥದ್ದು ಯಾರನ್ನ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆವಂಥ, ಎಳ್ಳು ಜೀರಿಗೆ ಬೆಳೆವಂಥ ಭೂಮಿ ತಾಯಿ, ಎದ್ದೊಂದು ಗಳಿಗೆ ನೆನೆದೇನ. ನೋಡಿ ಭೂಮಿ ತಾಯಿಯನ್ನ, ಯಾಕೆಂದ್ರೆ ಭೂಮಿ ತಾಯಿ ಅನ್ನೇ ನಮ್ಮನ್ನು ಕೊನೆಗೆ ನಮ್ಮನ್ನ ಕಾಪಾಡ್ತಕ್ಕಂಥವಳು ಅವಳೆ. ಇವತ್ತು ಕೊರೋನಾ ಸಂದರ್ಭದಲ್ಲಿ ಭೂಮಿ ತಾಯಿ ತನ್ನ ಗರ್ಭದಲ್ಲಿ ಇಟ್ಕೊಳ್ಳಕ್ಕೆ ಅವಕಾಶವೇ ಇಲ್ಲದಿರುವಂತ ಪರಿಸ್ಥಿತಿ ಇದೆ. ಕೊನೆಗೆ ತಾಯಿ ಗರ್ಭದಿಂದ ಭೂಗರ್ಭದವರೆಗೆ ನಮ್ಮ ಪಯಣ. ಹೀಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಯಾರು ನೆನಬೇಕು, ಶರಣೆಂಬೆ ಶಿವನಿಗೆ, ಶರಣೆಂಬೆ ಗುರುವಿಗೆ, ಶರಣೆಂಬೆ ಶಿವನ ಮಡದಿಗೆ. ಇಂಥ ಅದ್ಭುತವಾದಂತಹ ಕಲ್ಪನೆ, ಎಷ್ಟು ಸರಳವಾದಂತಹ. ಹೂವಿನಾಗ ಹುದಿಗೆಯನ್ನ, ಮಾಲ್ಯಾಗ ಮಲಿಗ್ಯಾನ, ಮೊಗ್ಗ್ಯಾಗ ಕಣ್ಣು ತೆರೆದಾನ, ಎಲ್ಲೆಲ್ಲೂ ಭಗವಂತನನ್ನ ಕಾಣ್ತಾರೆ ಜಾನಪದ ಸಾಹಿತ್ಯವು. ಎಲ್ಲ ಪಕ್ಷಿಗಳಲ್ಲಿ, ಪ್ರಾಣಿಗಳಲ್ಲಿ, ಸಸಿಗಳಲ್ಲಿ, ಇಡೀ ನಿಸರ್ಗದಲ್ಲಿ ಅವರು ಭಗವಂತನನ್ನ ಕಾಣ್ತಾರೆ. ಆಮೇಲೆ ಸಂಸಾರ ಹೆಂಗಿರ್ಬೇಕು, ಮತ್ತು ಹೆಣ್ಣು ತಾಯಿ ಮನೆಗೆ ಹೋಗುವಾಗ ಅವಳ ವೇದನೆ ಏನೇ ಆಗಿರ್ಬೇಕು, ಇದೆಲ್ಲದರ ಬಗ್ಗೆ ಚಿಂತನೆಯನ್ನ ಅವರು ನೋಡ್ತೇವೆ ನಾವು. ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳಾದು, ನಾ ಹುಟ್ಟಿ ಮನೆಗೆ ಎರವಾದೆ, ಹಡೆದವ್ವ ನೀ ಕೊಟ್ಟ ಮನೆಗೆ ಹೆಸರಾದೆ. ಅಂದ್ರೆ ತನ್ನ ಮನೆಯನ್ನು ಬೆಳಗಿ, ತಾನು ಸೊಸೆಯಾಗಿ ಹೋಗುವಂತ ಮನೆಯನ್ನು ನಾನು ಬೆಳಗ್ತೇನೆ ಅಂತ ಆಶ್ವಾಸನೆಯನ್ನ ಆ ಮಗಳು ತನ್ನ ತಾಯಿ ಕೊಡ್ತಾರೆ. ಹೀಗೆ ಅನೇಕ, ನಾನಂತೂ ಚಿಕ್ಕ ವಯಸ್ಸಲ್ಲಿದ್ದಾಗ ಬಹಳ ಕೇಳಿದ್ದೇನೆ, ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ. ಈ ರೀತಿ ಕೊನೆಗೆ ಒಂದು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಗಂಡ ಹೆಂಡಿರ ಜಗಳ ಗಂಧ ತೀಡಿದಂಗ, ಎಂತ ಅದ್ಭುತ. ಇದನ್ನ ಅಂಬಿಗರ ಚೌಡಯ್ಯನ ಮಾತಿನಲ್ಲೂ ಕೇಳ್ತೇವೆ, ಶರಣರ ಮಾತಿನಲ್ಲೂ ಕೇಳ್ತೇವೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವಂಗಿ ಅಂತೇಳಿ. ಇನ್ನು ಗಾದೆಗಳ ಬಗ್ಗೆ ನಾನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಜನಸಾಮಾನ್ಯರ ನಾಲಿಗೆಯ ಮೇಲೆ ಗಾದೆಗಳಿವೆ, ಒಗಟುಗಳಿವೆ, ಒಡಪುಗಳಿವೆ, ಲಾವಣಿಗಳಿವೆ, ಯಕ್ಷಗಾನ ಇದೆ, ಬಯಲಾಟ ಇದೆ. ಈಗ ಜನಪದ ಸಾಹಿತ್ಯ ನಾನು ಆಗ್ಲೇ ಹೇಳಿದಾಗ ಒಂದು ಮಾತೃ ಸಾಹಿತ್ಯ ಇದ್ದಾಗೆ, ಆ ತಾಯಿಯ ಗರ್ಭದಲ್ಲಿ ಏನೆಲ್ಲ ಸಾಹಿತ್ಯ ಪ್ರಕಾರ ಹುಟ್ಟಬೇಕು ಅದೆಲ್ಲವೂ ಹುಟ್ಟಿದೆ.
ಇಂತಹ ಜಾನಪದ ಸಾಹಿತ್ಯ ಇವತ್ತು ನಮ್ಮ ಜೀವನ ಸಾಹಿತ್ಯ. ನಾನು ಆಗ್ಲೇ ಯಾವಾಗ್ಲೂ ಹೇಳ್ತಾ ಇರ್ತೇನೆ, ಎಲ್ಲ ಸಾಹಿತ್ಯಕ್ಕೆ ಮೂಲ ಜಾನಪದ ಸಾಹಿತ್ಯ ಅಂತೇಳಿ. ಅಂತಹ ಜಾನಪದ ಸಾಹಿತ್ಯದ ದರ್ಶನವನ್ನ ಸನ್ಮಾನ್ಯ ಈಚಿ ಬೋರ್ಲಿಂಗಯ್ಯನವರು ಬಹಳ ಸೊಗಸಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಅವರಿಗೆ ನಾನು ಅನಂತ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲರಿಗೆ ನನ್ನ ಅನಂತ ಪ್ರಣಾಮಗಳು. ನಾವೆಲ್ಲ ಜಾನಪದ ಇವೆಲ್ಲ ಇದೆಲ್ಲ ವಿಶ್ಲೇಷಣೆ ಮಾಡ್ತಾ ಹೊರಟಾಗ ಬಹಳಷ್ಟು ಅಧ್ಯಯನದ ಮಾತುಗಳನ್ನು ಆಡಬೇಕಾಗುತ್ತೆ. ಬಹುಶಃ ಅಧ್ಯಕ್ಷ ಭಾಷಣ ಇಷ್ಟು ಸಾಕು ಅಂತ ಹೇಳ್ತಾ ಅಮರನಾಥ್ ಗೌಡರಿಗೆ, ಸನ್ಮಾನ ಈಚಿ ಬೋರ್ಲಿಂಗಯ್ಯನವರಿಗೆ, ಉಡೇ ಕೃಷ್ಣರವರಿಗೆ, ಗೆಳೆಯ ಸತೀಶ್ ಯಾವಾಗಲೂ ಹಸನ್ಮುಖಿ, ಎಲ್ಲರನ್ನ ಬೆಸಿಗೆ ಹಾಕುವ ವ್ಯಕ್ತಿ ಅವರಿಗೆ, ಮತ್ತು ಈ ಹುಡುಗರು ಮಕ್ಕಳು ಬಹಳ ಚೆನ್ನಾಗಿ ನಿರೂಪಣೆ ಮಾಡ್ತಾ ಇದ್ದಾರೆ, ಇವರೆಲ್ಲರಿಗೆ ನನ್ನ ಅನಂತ ಪ್ರಣಾಮಗಳು. ಯಾಕೆಂದ್ರೆ ಐದು ಸರಣಿಯ ಮಾತುಗಳಲ್ಲೂ ನಾನು ಮಾತಾಡ್ತಾನೇ ಬಂದಿದ್ದೇನೆ. ಅದಕ್ಕಾಗಿ ಮತ್ತೊಮ್ಮೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ತಮ್ಮ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟು ಅಧ್ಯಕ್ಷೀಯ ನುಡಿಗಳನ್ನಾಡಿದ ಡಾಕ್ಟರ್ ಸಿ ಸೋಮಶೇಖರ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಪ್ರಶ್ನೋತ್ತರ ಜೋಗಿಲ ಸಿದ್ದರಾಜ ಸರ್ ಅವರ ಒಂದು ಗೀತೆ ಪ್ರಸ್ತುತಿ ಮಾಡ್ತಾರೆ, ಅವರು ಬೇರೆ ಕಡೆ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ಸೊ ಆಮೇಲೆ ಪ್ರಶ್ನೋತ್ತರ ತಗೋಣ. ಸುಧಾ ಮೇಡಮ್ ಅವ್ರ ಕೋಸ್ಟ್ ಕೊಡಿ ಮೇಡಮ್. ಸಿದ್ದರಾಜ ಸರ್ ಅನ್ಮ್ಯೂಟ್ ಮಾಡ್ಕೊಳ್ಳಿ ಸರ್. ಎಸ್ ಸರ್, ಕೊಟ್ಟಿದ್ದೀನಿ. ಈಗ ಮಂಟೇಸ್ವಾಮಿಯ ಕಾಲಜ್ಞಾನದಿಂದ ಆಯ್ದಂತ ಕಥಾಭಾಗದ ಒಂದು ಗೀತೆಯನ್ನು ಸಾದರಪಡಿಸ್ತಾ ಇದ್ದೆ. ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ, ಕಂಡಾಯದ ಒಡೆಯ ಗುರುಲಿಂಗಯ್ಯ ದಯ ಮಾಡೋ. ಓ ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ, ಕಂಡಾಯದ ಒಡೆಯ ಗುರುಲಿಂಗಯ್ಯ ದಯ ಮಾಡೋ. ಮಡಿಕೇರಿ ತಾಲೂಕು ಚಡಗಾಲ ಕಾವೇರಿ ಬಂದಂತ ನದಿಯ ಪಕ್ಕದ ಒಳಗೆ ಕಪ್ಪಿ ಹೀರೆ ಚನ್ನ ಜಮ್ಮಿಗಳು ಒಬ್ಬಗಳು ಬರುತ್ತದೆ ಕೂಗು ನಿಮ್ಮ ಪಾದಕ್ಕೆ ಬನ್ನಿ ಕಂಡಾಯದ ಒಡೆಯ ಸಿದ್ದರಾಜ ಸರ್ ಅವರ ನೆಟ್ವರ್ಕ್ ಏನೋ ಸಮಸ್ಯೆ ಆಯ್ತು ಅನ್ಸುತ್ತೆ, ಅದು ಎಕ್ಸಿಟ್ ಆಗಿರೋದು. ಧನ್ಯವಾದಗಳು ಸರ್. ಈಗ ಪ್ರಶ್ನೋತ್ತರ ಕಾರ್ಯಕ್ರಮ. ಸಮಯದ ಅಭಾವ ಇರುವುದರಿಂದ ವಿನಯ್ ಸಾಗರ್ ಸರ್ ಅವರಿಗೆ ಚಾಟ್ ಬಾಕ್ಸ್ ಗೆ ಬಂದಿರುವ ಪ್ರಶ್ನೆಗಳನ್ನು ಒಂದ್ ಸೆಕೆಂಡ್ ಜಾಯಿನ್ ಆದರು, ಒಂದೆರಡು ನಿಮಿಷ ಜಾಯಿನ್ ಆದರು. ಓಕೆ,
ಕ್ಷಮಿಸಿ ಸರ್, ನಿಮ್ದು ಇದೌಟ್ ಆಗಿದೆ, ಅನ್ಮ್ಯೂಟ್ ಮಾಡ್ಕೊಳ್ಳಿ ಸರ್, ನೆಟ್ವರ್ಕ್ ಇಂದ ನೀವು ಎಕ್ಸಿಟ್ ಆಗಿದ್ರಿ, ಅನ್ಮ್ಯೂಟ್ ಮಾಡ್ಕೊಳ್ಳಿ ಸರ್. ಕೇಳಪ್ಪ ನನ್ನ ಕಂದ, ಕೇಳಪ್ಪ ನನ್ನ ಕಂದ, ನಿಲ್ಲಿಸಿದ್ದಪ್ಪ ನಾಳೆ ಕಲಿಯುಗದಲ್ಲಿ ಏಳು ವರ್ಷದ ಬಾಲೆ ಋತುಮತಿಯಾಗಬೇಕು, ಎಂಟು ವರ್ಷಕ್ಕೆ ಅವಳು ಜೋಡಿ ಮಕ್ಕಳ ಇರಬೇಕು, ಜೋಡಿ ತೊಟ್ಲ ಕಟ್ಟಿಕೊಂಡು ಜೋಗುಳಾಡಬೇಕು. ಅಯ್ಯ ಅತ್ತೆ ಮಾತು ಇನ್ನಾಗಬೇಕು, ಸೊಸೆ ಮಾತು ಮುಂದಾಗಬೇಕು, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಆ ಗುರುಲಿಂಗಯ್ಯ ದಯ ಮಾಡೋ, ಓ ಕೇಳಪ್ಪ ನನ್ನ ಕಂದ, ಕೇಳಪ್ಪ ನನ್ನ ಕಂದ, ನಿಲ್ಲಿಸಿದ್ದಪ್ಪಾಜಿ ನಾಳೆ ಕಲಿಯುಗದಲ್ಲಿ ಅಟ್ಟ ಬೆಟ್ಟಗಳ ಕಿತ್ತು ಬಲಗದ್ದೆ ಮಾಡಬೇಕು, ಗುಲುಗಂಜಿಯಲ್ಲಿನ ಕೆಂಪು ಇಳಿತಾನೆ ಬರಬೇಕು, ಆರಕ್ಕೇರಿದ ಹೆಂಗಸು ಮೂರಕ್ಕಿಳಿಯಬೇಕು, ಮೂರಕ್ಕಿಳಿಯೋ ಮುಂಚೆ ಅರಗಣ್ಣು ಕಾಣಬೇಕು, ಮಕ್ಕಳಿಲ್ಲದ ಬಂಜೆ ಮಕ್ಕಳ ಇರಲೇಬೇಕು, ಬೀದಿಲಿ ಬಿದ್ದ ಮಕ್ಕಳು ಗದ್ದುಗೆ ಇರಬೇಕು. ಅಯ್ಯ ಅರವತ್ತೈದರ ಮುದುಕನು ನಾಳೆ ಹರೆಯದ ಬಾಲೆಯ ಕೇಳಬೇಕು, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಆ ಗುರುಲಿಂಗಯ್ಯ ದಯ ಮಾಡೋ, ಅದು ಅಲ್ಲದೆ ನನ್ನ ಕಂದ, ಅದು ಅಲ್ಲದೆ ನನ್ನ ಕಂದ, ನಾಳೆ ಕಲಿಯುಗದಲ್ಲಿ ಕೇಳಪ್ಪ ನನ್ನ ಕಂದ, ನಿಲ್ಲಿಸಿದ್ದಪ್ಪಾಜಿ ಮನೆಯ ಬಿಟ್ಟು ನೀವು ಮಠವ ಸೇರಬೇಕು, ಮಠದಲ್ಲಿ ಸ್ವಾಮಿಗಳು ಕಾವ್ಯ ಧರಿಸುತ್ತಾರೆ, ಕಾವ್ಯ ಧರಿಸಿಕೊಂಡು ಕದಿಮರಾಗುತ್ತಾರೆ, ಮಹಾಸ್ವಾಮಿಗಳಂತ ಮಠದಲ್ಲಿ ಕೂರುತ್ತಾರೆ. ಅಯ್ಯ ಮಠದಲ್ಲಿರುವ ಸ್ವಾಮಿಗಳಿಗೆ ಇಬ್ಬರು ಹೆಂಡಿರು ಬೇಕೇ ಬೇಕು, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಆ ಗುರುಲಿಂಗಯ್ಯ ದಯ ಮಾಡೋ, ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಆ ಗುರುಲಿಂಗಯ್ಯ ದಯ ಮಾಡೋ, ಗುರುಲಿಂಗಯ್ಯ ದಯ ಮಾಡೋ, ಗುರುಲಿಂಗಯ್ಯ ದಯ ಮಾಡೋ. ಧನ್ಯವಾದಗಳು. ಸುಮಧುರವಾಗಿ ಜಾನಪದ ಗೀತೆಯನ್ನು ಹಾಡಿದ ಶ್ರೀ ಜೋಗಿಲಾ ಸಿದ್ದರಾಜು ಸರ್ ಅವರಿಗೆ ಧನ್ಯವಾದಗಳು. ಈಗ ಪ್ರಶ್ನೋತ್ತರ ಕಾರ್ಯಕ್ರಮ. ಸಮಯದ ಅಭಾವವಿರುವುದರಿಂದ ವಿನಯ್ ಸಾಗರ್ ಸರ್ ಅವರಿಗೆ ಚಾಟ್ ಬಾಕ್ಸ್ಗೆ ಬಂದಿರುವ ಪ್ರಶ್ನೆಗಳನ್ನು ಪ್ರಶ್ನಾರ್ಥಿಗಳ ಪರವಾಗಿ ಕೇಳಬೇಕೆಂದು ವಿನಂತಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನಯ್ ಅಂತ ಹೇಳಿ. ನನ್ನ ಪ್ರಶ್ನೆ ಬೋರ್ಲಿಂಗಯ್ಯ ಸರ್ ಅವರಿಗೆ. ಸರ್ ಕೇಳಬಹುದಲ್ಲ ಸರ್? ಕೇಳಿ ಕೇಳಿ. ಸರ್, ತಾವು ಹಲವಾರು ಜನಪದ ಸಾಹಿತ್ಯವನ್ನ ಸಂಪಾದನೆ ಮಾಡಿರ್ತೀರಿ, ಅವುಗಳಲ್ಲಿ ನಿಮಗೆ ಅತ್ಯಂತ ಸಂತೋಷ ನೀಡಿದ ಸಂಗ್ರಹ ಯಾವುದು ಸರ್? ತಾವ್ ಹೇಳದಂಗೆ ನಾನು ಬಿ ಎ ವಿದ್ಯಾರ್ಥಿ ಆಗಿದ್ದಾಗಲೇ ಉಜ್ಜಿನಿ ಚೋಡಮ್ಮ ಅಂತೇಳಿ ಒಂದು ಗ್ರಾಮ ದೇವತೆಗೆ ಸಂಬಂಧಪಟ್ಟಂತ ಹಾಡುಗಳನ್ನು ಸಂಗ್ರಹಿಸಿ ಆ ಕಾಲಕ್ಕೆ 79ರಲ್ಲಿ ಅದು ಬಿಡುಗಡೆ ಆಯ್ತು.
ಆನಂತರ ದಾಸಪ್ಪ ಜೋಗಪ್ಪ ಅಂತೇಳಿ ಒಂದು ಸಂಪ್ರದಾಯದ ಹಾಡುಗಳನ್ನು ಮಾಡಿದೆ. ಕನ್ನಡ ವಿಶ್ವವಿದ್ಯಾಲಯಕ್ಕೆ ಹೋದ್ಮೇಲೆ ಬಹಳ ಮುಖ್ಯವಾಗಿ ಮಂಟೇಸ್ವಾಮಿ ಮಹಾಕಾವ್ಯವನ್ನು ಮಾಡಿದೆ. ಸುಮಾರು 900 ಪುಟಗಳ ಸುದೀರ್ಘವಾದಂತಹ ಕಥನ ಅದು. ಆ ಕಲಾವಿದರನ್ನ ಹಂಪಿಗೆ ಕರೆಸಿ ಒಂದು ತಿಂಗಳ ಕಾಲ ನಮ್ಮ ಕ್ಯಾಂಪಸ್ನಲ್ಲಿ ಇಟ್ಕೊಂಡು ಪ್ರತಿ ದಿನ ಸಂಜೆ 2 ಗಂಟೆ ತರ ಹಾಡಿಸಿ ಆನಂತರ ಅದನ್ನ ಬರಹ ಕೇಳಿಸಿ ಅದನ್ನ ಎಡಿಟ್ ಮಾಡಿ ಅದಕ್ಕೆ ಅರ್ಥಗಳನ್ನು ಬರೆದು ಪ್ರಸ್ತಾವನೆಯನ್ನು ಬರೆದು ಇಡೀ ಸುಮಾರು 1-1.5 ವರ್ಷ ಟೈಮ್ ತಗೊಳ್ತದ್ದು. ನನಗೆ ಅತ್ಯಂತ ತೃಪ್ತಿಯನ್ನು ಕೊಟ್ಟಿರೋದು ಮಂಟೇಸ್ವಾಮಿ. ಎಲ್ಲವೂ ನನಗೆ ತೃಪ್ತಿಯನ್ನು ಕೊಟ್ಟಿವೆ, ಆದ್ರೆ ಮಂಟೇಸ್ವಾಮಿ ಕಾವ್ಯ ಅತ್ಯಂತ ತೃಪ್ತಿಯನ್ನು ಕೊಟ್ಟಿರ್ತಕ್ಕಂಥ ಕಾವ್ಯ. ಸರಿ, ಇಲ್ಲಿ ಮತ್ತೊಂದು ಪ್ರಶ್ನೆ ಅಶ್ವಿನಿ ಅನ್ನೋರು ಚಾಟ್ ಬಾಕ್ಸ್ ಅಲ್ಲಿ ಕಳಿಸಿದ್ದಾರೆ. ಜನಪದ ಕಾವ್ಯಗಳ ಆಕರಗಳಿಂದ ಚರಿತ್ರೆ ಸೃಷ್ಟಿ ಮಾಡಬಹುದು ಅಗತ್ಯ ಇದೆ ಅಂತ ನೀವು ನಿಮ್ಮ ಉಪನ್ಯಾಸದಲ್ಲಿ ಹೇಳಿದ್ರಿ. ಇದಕ್ಕೆ ಯಾವ್ದಾದ್ರು ಒಂದು ಉದಾಹರಣೆಯನ್ನ ನೀವು ಕೊಡ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಇದಕ್ಕೇನಂದ್ರೆ ನಾವು ಇಸ್ವಿಗಳನ್ನ ಹೇಳ್ಬಿಟ್ಟು ಹೇಳಲಿಕ್ಕೆ ಆಗಲ್ಲ. ಒಂದೇನಂತಂದ್ರೆ ನಾನು ಹೇಳ್ತಿರೋದು ರಾಜ ಮಹಾರಾಜರಿಗೆ ಸಂಬಂಧಪಟ್ಟಂತ ಚರಿತ್ರೆ ಅಲ್ಲ, ಜನಸಾಮಾನ್ಯರ ಚರಿತ್ರೆ ಕೂಡ ಇದೆ. ಅದನ್ನ ಯಾರು ಸರಿಯಾಗಿ ಉಲ್ಲೇಖ ಮಾಡಿಲ್ಲ. ಈಗ ನಾನು ಹೇಳೋದೇನಂದ್ರೆ, ಈಗ ನೋಡಿ, ಜುಂಜಪ್ಪನ ಕಾವ್ಯ ಇದೆ, ಅದು ಕಾಡುಗೊಲ್ಲರು ಅನ್ನುವಂಥ ಬುಡಕಟ್ಟು ಜನ ಹಾಡ್ತಾರೆ ಅದನ್ನ. ಸುಮಾರು 1,000 ವರ್ಷಗಳ ಅವಧಿಯಲ್ಲಿ ಆ ಜನಾಂಗ ಹೇಗೆ ತನ್ನ ಪಶುಗಳನ್ನ ಸಾಕಾಣಿಕೆ ಮಾಡಿಕೊಂಡು ಮತ್ತು ಈ ಹೊರ ಜಗತ್ತಿಗೆ ಹಾಲು ಮೊಸರು ಹೈನು ಇಂಥ ಪಶುಸಂಗೋಪನೆಗೆ ಸಂಬಂಧಪಟ್ಟಂಥ ಉತ್ಪನ್ನಗಳನ್ನು ಕೊಟ್ಕೊಂಡು ಮತ್ತು ಹೇಗೆ ಬದುಕು ಬಂದ್ವಿ ನಾವು ಅನ್ನೋದನ್ನ ಒಂದು ಚರಿತ್ರೆಯ ರೀತಿಯಲ್ಲಿ ಹೇಳ್ತಾ ಹೋಗ್ತಾರೆ. ತಲೆಮಾರಿನಿಂದ ತಲೆಮಾರಿಗೆ ನಾವು ಏನು ಕಷ್ಟಗಳನ್ನು ಅನುಭವಿಸಿದ್ವಿ, ಹೇಗೆ ನಮ್ಮ ಹಸುಗಳನ್ನ ದನಗಳನ್ನ ಎಲ್ಲೆಲ್ಲಿ ಹೊಡ್ಕೊಂಡು ಹೋದ್ವಿ, ಎಲ್ಲೆಲ್ಲಿ ಏನು ತೊಂದರೆಗಳಾಯ್ತು. ಒಂದ್ ಕಡೆಯಿಂದ ಪ್ರಾಕೃತಿಕವಾದ ತೊಂದರೆ, ಇನ್ನೊಂದ್ ಕಡೆಯಿಂದ ಅಲ್ಲಿ ಸುತ್ತಮುತ್ತ ಇದ್ದಂಥ ಜನಗಳ ತೊಂದರೆ, ಇವೆಲ್ಲವನ್ನು ಮೀರಿ ನಮ್ಮ ಇವತ್ತಿಗೂ ಕೂಡ ನಾವು ಹೇಗೆ ಬದುಕಿದ್ದೀವಿ ಎನ್ನುವುದನ್ನ ತೋರಿಸುವ ಹಾಗೆ ಒಂದು ದೊಡ್ಡ ಮಹಾಕಾವ್ಯನೇ ಬಂದಿದೆ. ನಾನು ಹೇಳೋದೇನಂತಂದ್ರೆ, ನಾವೇನೋ ಒಬ್ಬ ಈಗ ಕೃಷ್ಣದೇವರಾಯನ ಬಗ್ಗೆನೋ ಅಥವಾ ಚಾಲುಕ್ಯರ ಬಗ್ಗೆನೋ ಅಥವಾ ಹೊಯ್ಸಳರ ಬಗ್ಗೆನೋ ಒಂದು ಇತಿಹಾಸವನ್ನು ನಾವು ಬಹಳ ಬೇಗ ತಿಳ್ಕೊಳ್ತಿದ್ದೀವಿ, ಆದ್ರೆ ಒಂದು ಸಮುದಾಯ ಹೇಗೆ ಬೆಳೆದು ಬಂತು, ಅದು ಏನ್ ಕಷ್ಟವನ್ನು ಪಡ್ತು, ಅದ್ರ ಕಥೆ ಏನು ಅನ್ನೋದನ್ನ ನಾನು ಹೇಳ್ತಿರೋದೇನಂದ್ರೆ ಕಾಮನ್ ಪೀಪಲ್ಸ್ ಹಿಸ್ಟ್ರಿ. ಇತ್ತೀಚಿನ ದಿನಗಳಲ್ಲಿ 70ರ ದಶಕದ ನಂತರ ಸಬಾಲ್ಟ್ರನ್ ಸ್ಟಡೀಸ್ ಅಂತ ನಮ್ಮಲ್ಲಿ ಒಂದು ಹೊಸ ಅಧ್ಯಯನ ಶಾಖೆನೇ ಹುಟ್ಕೊಳ್ತು. ಸಬಾಲ್ಟ್ರನ್ ಸ್ಟಡೀಸ್ ಅಂದ್ರೆ ಅಲಕ್ಷಿತ ಜನರ ಚರಿತ್ರೆಯನ್ನ ಕಟ್ಟುವ ಕ್ರಮ ಅಂತ. ಹಿಸ್ಟೀರಿಯೋಗ್ರಫಿ ಅಂದ್ರೆ ಹೊಸ ಜನ ಅಂದ್ರೆ ಹೊಸದಾಗಿ ಇತಿಹಾಸವನ್ನ ಕಟ್ಟಬೇಕು. ಯಾರು ಇದುವರೆಗೆ ನೆಗ್ಲೆಕ್ಟ್ ಆಗಿದ್ದಾರೆ, ಯಾರು ಇದುವರೆಗೆ ನಿರ್ಲಕ್ಷ್ಯಕ್ಕೊಳಗಾಗಿದ್ದಾರೆ, ಅಂಥವರ ಚರಿತ್ರೆಯನ್ನು ಕೂಡ ಕಟ್ತೀವಿ ಅಂತ. ಜನಪದ ಸಾಹಿತ್ಯದ ಮೂಲಕ ಅದರಲ್ಲಿರುವ ಆಕರಗಳನ್ನ ಬಳಸ್ಕೊಂಡು ಅದು ಇಸ್ವಿಗೆ ಅನುಸಾರ ಕಟ್ಟಲಿಕ್ಕೆ ಆಗಲ್ಲ ಈ ಚರಿತ್ರೆಯನ್ನು ಕಟ್ಟದಾಗೆ. ಸೊ ಯಾವುದೋ ಇಷ್ಟನೇ ಇಸ್ವಿಯಿಂದ ಇಷ್ಟನೇ ಇಸ್ವಿವರೆಗೆ ಅನ್ನೋ ಥರ ಪ್ರಶ್ನೆ ಇಲ್ಲ. ಒಂದು ಇದನ್ನ ಅದಕ್ಕೆ ಸಾಂಸ್ಕೃತಿಕ ಚರಿತ್ರೆ ಅಂತ ಕರಿತೀವಿ, ಕಲ್ಚರಲ್ ಹಿಸ್ಟ್ರಿ ಇದು. ಸೊ ಈ ಸಾಂಸ್ಕೃತಿಕ ಚರಿತ್ರೆಯನ್ನ ಈ ಜನಪದ ಸಾಹಿತ್ಯದ ನೆರವಿನಿಂದ ಕಟ್ಟಬಹುದು ಅನ್ನುವ ದೃಷ್ಟಿಯಲ್ಲಿ ನಾನು ಹೇಳುತ್ತು ಕಟ್ಟೋದಕ್ಕೆ ಸಾಧ್ಯ, ಮತ್ತೆ ಅದಾಗ್ಲೂ ಬೇಕು ಕೂಡ ಇವತ್ತು. ಸರ್ ಮತ್ತೊಂದು ಪ್ರಶ್ನೆ ಸರ್. ಸರ್, ಮಲೆ ಮಹದೇಶ್ವರ ಮಹಾಕಾವ್ಯವನ್ನ ಜಗತ್ತಿನ ಯಾವ ಜನಪದ ಮಹಾಕಾವ್ಯಕ್ಕೆ ಹೋಲಿಸ್ತೀರಿ ಸರ್? ಅಂದ್ರೆ ಜಗತ್ತಿನ ಬೇರೆ ಬೇರೆ ಕಾವ್ಯಗಳಿಗೆ ಹೋಲಿಸೋದಕ್ಕೆ ಕಷ್ಟ ಇದೆ. ಯಾಕೆಂತಂದ್ರೆ ಇಲ್ಲಿಯ ಅಂದ್ರೆ ಈ ಜನಪದ ಕಾವ್ಯಗಳಿದೆಯಲ್ಲ, ಒಂದು ಸ್ಥಳೀಯ ಅನನ್ಯತೆಯನ್ನ ಬಿಂಬಿಸ್ತಕ್ಕಂಥ ಕಾವ್ಯಗಳಿವು. ಈಗ ಮಲೆಮಹದೇಶ್ವರ ಕಾವ್ಯ ನಮ್ಮ ದಕ್ಷಿಣ ಕರ್ನಾಟಕ ಭಾಗದ ಈ ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ ಇವೇನ್ ಬರ್ತದೆ ಆ ಭಾಗದ ಜನತೆಯಲ್ಲಿ ಇರ್ತಕ್ಕಂಥ ನಂಬಿಕೆಗಳನ್ನ ಮತ್ತು ಕಾಡು ಮತ್ತು ನಾಡಿನ ನಡುವೆ ಇರ್ತಕ್ಕಂಥ ಸಂಬಂಧಗಳನ್ನ ಮತ್ತು ಒಂದು ದೈವವನ್ನ ಇಟ್ಕೊಂಡು ಆ ದೈವದ ಆರಾಧನೆಯನ್ನ ಕುರಿತು ಅದರ ನಡುವೆನೇ ಬರ್ತಕ್ಕಂಥ ಕಥೆ. ಕಥೆಗಳು ಬರ್ತವೆ ಜೊತೆಗೆ, ಆದ್ರೆ ಅಲ್ಲಿ ಬರುವಂತ ವಿಚಾರಗಳೆಲ್ಲ ಯಾವುದು ಅಂದ್ರೆ ಈ ಇಷ್ಟು ವಿಚಾರಗಳು ಸೇರ್ಕೊಳ್ತವೆ ಅಲ್ಲಿ. ಆ ದೃಷ್ಟಿಯಿಂದ ಹೋಲ್ಸಕ್ಕಾಗಲ್ಲ. ಆದ್ರೆ ನನಗನ್ಸದ್ದು ಫಿನ್ಲೆಂಡ್ ಅಲ್ಲಿ ಕಲೆವಾಲ ಅಂತ ಒಂದು ಜನಪದ ಮಹಾಕಾವ್ಯ ಇದೆ ಫಿನ್ಲೆಂಡ್. ವಾಸ್ತವವಾಗಿ ಆ ಫಿನ್ಲೆಂಡ್ ದೇಶ ಅದನ್ನ ರಾಷ್ಟ್ರೀಯ ಕಾವ್ಯ ಅಂತ ಘೋಷಣೆ ಮಾಡಿದೆ. ಆ ದೇಶದ ರಾಷ್ಟ್ರೀಯ ಕಾವ್ಯ ಯಾವುದು ಅಂದ್ರೆ ಒಂದು ಫೋಕ್. ಇವತ್ತು ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಪರ್ ಕ್ಯಾಪಿಟಾ ಇನ್ಕಮ್ ಇರ್ತಕ್ಕಂಥ ಮುಂದುವರಿದ ದೇಶ ಅದು ಫಿನ್ಲೆಂಡ್. ಆದ್ರೆ ಅವರು ಗುರುತಿಸಿ ಅವರ ದೇಶದ ಮಹಾಕಾವ್ಯ ಅಂತ ಗುರುತಿಸಿರೋದು. ಈಗ ನಾವು ರಾಮಾಯಣ ಮಹಾಭಾರತವನ್ನ ಹೇಗೆ ನಮ್ಮ ದೇಶದ ಮಹಾಕಾವ್ಯಗಳು ಅಂತ ಗುರುತಿಸಿದ್ವಿ, ಫಿನ್ಲೆಂಡ್ನವರು ಕಲೆವಾಲ ಅಂತಕ್ಕಂಥ ಆ ಕಾವ್ಯವನ್ನ ಗುರುತಿಸಿದ್ದಾರೆ. ಇಬ್ಬರು ಸೋದರರು ಆ ಕಾವ್ಯವನ್ನ ಸಂಗ್ರಹಿಸಿ ಎಡಿಟ್ ಮಾಡಿ ಕೊಟ್ಟಿದ್ದಾರೆ. ಆದ್ರೆ ಅಷ್ಟು ಅದ್ಭುತವಾದಂತಹ ಕಾವ್ಯ. ಅಂದ್ರೆ ಯಾವುದೇ ಜನಪದ ಕಾವ್ಯನು ಕೂಡ ಕಾಲದಿಂದ ಕಾಲಕ್ಕೆ ಬೆಳೀತಾ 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 ಬಂದು ಇವತ್ತು ಆ ಗಾತ್ರವನ್ನು ಪಡ್ಕೊಂಡಿದೆ. ಅದು ಒಂದೇ ಒಂದು ಚರಿತ್ರೆಗೆ ಸಂಬಂಧಪಟ್ಟದ್ದಲ್ಲ. ಅದರಿಂದ ಒಂದು ಹಂತದಲ್ಲಿ ಆ ಕಲೆವಾಲಕ್ಕೆ ನಾವು ಸಂವಾದಿಯಾಗಿ ನೋಡಬಹುದು. ಆದ್ರೆ ಯಾವ ಕಾವ್ಯನು ಕೂಡ ಇನ್ನೊಂದು ಹೋಲಿಸ್ಲಿಕ್ಕೆ ಆಗಲ್ಲ. ಆಯಾ ಪ್ರದೇಶದ ವೈಶಿಷ್ಟ್ಯತೆಗಳನ್ನ ಒಗ್ಗೂಡಿಸ್ಕೊಂಡು ಬಂದಿರತಕ್ಕಂಥ ಕಾವ್ಯಗಳು. ಧನ್ಯವಾದಗಳು ಸರ್. ಪ್ರಶ್ನೆ ಇದ್ದೆ ಕೇಳಬಹುದು.
ಗಣೇಶ್ ಜಾಲ್ ಅವ್ರ ಅನ್ಮ್ಯೂಟ್ ಮಾಡ್ಕೋಬೇಕ. ಕೇಳಿಸ್ತಾ ಇಲ್ಲ ಗಣೇಶ್ ಜಾಲ್ ಅವರು ಅನ್ಮ್ಯೂಟ್ ಮಾಡ್ಕೋಬೇಕು. ನಿಮ್ದು ಮ್ಯೂಟ್ ಆಗಿದೆ. ಅನ್ಮ್ಯೂಟ್ ಅನ್ಮ್ಯೂಟ್ ಮಾಡ್ಕೋಬೇಕು. ನಾವು ಕೋಸ್ಟ್ ಕೊಟ್ಟಿದೀವಿ ನಿಮ್ಗೆ, ನಿಮಗೆ ಕೋಸ್ಟ್ ಕೊಟ್ಟಿದೀವಿ, ನೀವು ಅನ್ಮ್ಯೂಟ್ ಮಾಡ್ಕೋಬೇಕು. ಜಗದೀಶ್ ಅವರೇ ಕೇಳಿಸ್ತಾ ಇಲ್ಲ. ಸರ್ ಈಗ ಕೇಳಿಸುತ್ತೆ ಅನ್ಕೋತೀನಿ. ಸರ್ ನಮಸ್ತೆ. ಮೊದಲಿಗೆ ಈ ಜನಪದ ಸಾಹಿತ್ಯ ದರ್ಶನ ಬಹಳ ವಿಶೇಷವಾಗಿ ಚೆನ್ನಾಗಿತ್ತು ನಿಮ್ಮ ಮಾತುಗಳನ್ನ ಕೇಳಿ. ಈ ಇಂದಿನ ತಲೆಮಾರಿಗೆ ಈ ಜನಪದವನ್ನ ನಾವು ಮುಂದಕ್ಕೆ ತಗೊಂಡು ಹೋಗ್ತೀವಿ ಅನ್ನೋ ಒಂದು ಫ್ಯಾಷನ್ ನಲ್ಲಿ ಒಂದಷ್ಟು ಜನ ಕೆಲಸ ಮಾಡ್ತಾರೆ, ಫ್ಯಾಷನ್ ನಲ್ಲಿ ಒಂದಷ್ಟು ಜನ ಕೆಲಸ ಮಾಡ್ತಾರೆ. ಸೊ ಇಂದಿನ ತಲೆಮಾರು ಜನಪದವನ್ನ ಸಾಹಿತ್ಯ ದರ್ಶನ ಇರಬಹುದು ಅಥವಾ ಪ್ರದರ್ಶನ ಕಲೆ ಇರಬಹುದು, ಮುಂದಕ್ಕೆ ಹೇಗೆ ತಗೊಂಡು ಹೋಗ್ಬೋದು ಅಂತ ನಿಮ್ಮ ಸಲಹೆ ಸರ್? ಇದು ಇವತ್ತಿನ ಒಂಥರ ಸಂಕೀರ್ಣವಾದ ಯುಗ, ಇದು ಅತ್ಯಂತ ಆಧುನಿಕವಾದ ಯುಗ. ಮತ್ತೆ ನಮ್ಮ ಮಾಧ್ಯಮಗಳು ಏನಿದೆ ಆ ಮಾಧ್ಯಮಗಳ ಈ ಹಾವಳಿನಲ್ಲಿ ಅದು ಸುಲಭದ ಮಾತಲ್ಲ, ಅದ್ ನಿಜ. ಅದು ಆದರೆ ಆಧುನಿಕ ಮಾಧ್ಯಮಗಳ ಇದರಲ್ಲಿ ಇಡೀ ಪ್ರಪಂಚದ ಕಲ್ಚರೇ ನಮ್ಮ ಕಲ್ಚರ್ ಆಗ್ತಿದೆ, ನಮ್ಮ ಕಲ್ಚರ್ ಪ್ರಪಂಚದ ಕಲ್ಚರ್ ಆಗ್ತಿದೆ. ಆ ರೀತಿ ಆಗ್ತಿರೋ ಸಂದರ್ಭದಲ್ಲಿ ಜನಪದವನ್ನು ಉಳಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಇದೆ, ಆದರೆ ಸಾಧ್ಯತೆನೂ ಇದೆ. ನಿಮ್ಗೆ ಸುಮ್ಮನೆ ಒಂದು ಉದಾಹರಣೆ ಕೊಡೋದಾದ್ರೆ, ಈಗ ಕಳೆದ ಒಂದು 4-5 ಅಥವಾ 5-6 ವರ್ಷ ಆಯ್ತೇನೋ ಅಂತ ಅನ್ಸುತ್ತೆ ನನಗೆ, 2008 ಇಲ್ಲ ಇಲ್ಲ ಆಗಲೇ 10 ವರ್ಷದ ಮೇಲೆ ಆಗೋಯ್ತು ಬಿಡಿ. ಜನಪದ ಜಾತ್ರೆ ನಡೀತು, ವಿಧಾನಸೌಧದ ಮುಂದೆ ನಡೀತು, ಮತ್ತೆ ಲಾಲ್ಬಾಗ್ನ ಆವರಣದಲ್ಲಿ ಜನಪದ ಜಾತ್ರೆ ಅಂತ ಸತತವಾಗಿ ಒಂದಷ್ಟು ದಿವಸಗಳ ಕಾಲ ನಡೀತು. ಎಷ್ಟರ ಮಟ್ಟಿಗೆ ಬೆಂಗಳೂರಿನಂತ ಮಹಾನಗರದ ಜನ ಅದಕ್ಕೆ ಬಂದು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ರು ಅಂತ ಅಂದ್ರೆ, ಮೊದಲನೇ ಜನಪದ ಜಾತ್ರೆ ಆದ ದಿವಸ 50,000 ಜನ ಇದ್ರು ವಿಧಾನಸೌಧದ ಮುಂದೆ. ಮತ್ತೆ ಲಾಲ್ಬಾಗ್ನಲ್ಲಿ ಪ್ರತಿ ಶನಿವಾರ ಭಾನುವಾರ ನಡೆಯುವಾಗ ಕನಿಷ್ಠ ಅಂದ್ರೆ 15,000-20,000 ಜನ ಇರ್ತಾ ಇದ್ರು. ಮತ್ತೆ ಅದೇನೇ ಇಡೀ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಜನಪದ ಜಾತ್ರೆ ನಡೀತು. ಅಲ್ಲಿ ಏನು ಒಂದೇ ಒಂದು ನಾವು ಮಾಡಿದ್ದಂತಂದ್ರೆ, ಮುಖ್ಯವಾಗಿ ಕಲೆಗಳಿಗೆ ಸಂಬಂಧಪಟ್ಟಾಗಿ ಹೇಳೋದಾದ್ರೆ, ಒಂದು ಹೊಸ ಅಂದ್ರೆ ಈಗ ಜನಪದ ಕಲೆಗಳು ಮೊದಲು ಒಂದು ದೇವಸ್ಥಾನದ ಪರಿಸರದಲ್ಲಿ, ಹಬ್ಬದ ಪರಿಸರದಲ್ಲಿ ಮತ್ತು ಊರಿನ ಬೀದಿಗಳಲ್ಲಿ ನಡೀತಾ ಇತ್ತು. ಅದಕ್ಕೊಂದು ಸಂದರ್ಭ ಇರ್ತಿತ್ತು ಅದು. ಇವತ್ತು ನಾವು ಜನಪದ ಕಲೆಗಳನ್ನ ಏನ್ ಮಾಡ್ತಾ ಇದ್ದೀವಿ, ತಂದು ರಂಗದ ಮೇಲೆ ಪ್ರೇಕ್ಷಕರಿಗೆ ಎದುರಾಗಿ ಅದನ್ನ ನಾವು ಕೊಡ್ತಾ ಇದ್ದೀವಿ. ಹಂಗ್ ಕೊಡುವಾಗ ಏನಂತಂದ್ರೆ, ನಾವು ಅಲ್ಲಿ ದೇವಸ್ಥಾನದ ಮುಂದೆ ಬೀದಿಗಳಲ್ಲಿ ನಡೀತಾ ಇದ್ದಂತ ಪ್ರದರ್ಶನದ ರೀತಿಗೂ ಇಲ್ಲಿಗೂ ವ್ಯತ್ಯಾಸ ಇರ್ತದೆ. ಇಲ್ಲಿ ಒಂದು ಲೈಟ್ ಇರ್ತದೆ, ಒಂದು ವೇದಿಕೆ ಇರ್ತದೆ, ಬರೋದು ಹೋಗೋದು ಇರ್ತದೆ. ಅದರಿಂದ ಈಗ ಅಲ್ಲೆಲ್ಲ ಇಡೀ ರಾತ್ರಿ ನಡೀತಾ ಇದ್ದಂತ ಕಲೆಗಳನ್ನ ಇಲ್ಲೊಂದು 15-20 ನಿಮಿಷದ ಒಳಗಡೆ, ಈಗ ಯಾವುದೋ ಒಂದು ಪೂಜಾ ಕುಣಿತ, ಒಂದು ಪಟ ಕುಣಿತ ಅಥವಾ ಒಂದು ವೀರಗಾಸೆ ಅಂದ್ರೆ 15-20 ನಿಮಿಷದಲ್ಲಿ ತೋರಿಸುವಾಗಿ ನಾವು ಮಾಡಬೇಕು. ಅಂದ್ರೆ ಅವಾಗ ಅದಕ್ಕೊಂದು ಆದಿ ಅಂತ್ಯ, ಯಾವುದು ಒಳ್ಳೆಯ ನೃತ್ಯ ಪ್ರಕಾರ ಇದೆ ಅದರೊಳಗೆ ಅದನ್ನ ಆಯ್ಕೆ ಮಾಡ್ಕೊಳ್ಳೋದು, ಒಳ್ಳೆ ಹೆಜ್ಜೆಗಳಿರುತ್ತೆ ಅದನ್ನ ಆಯ್ಕೆ ಮಾಡ್ಕೊಳ್ಳೋದು. ಈ ರೀತಿಯಲ್ಲಿ ಅದನ್ನ ಒಂದು 15-20 ನಿಮಿಷಕ್ಕೆ ಸೀಮಿತಗೊಳಿಸಿ ಅದಕ್ಕೊಂದು ಹೊಸ ರೀತಿಯಲ್ಲಿ ಬೇಕಾದ್ರೆ ಕೋರಿಯೋಗ್ರಾಫ್ ಅಂತ ಅನ್ಕೊಳ್ಳಿ, ಆದ್ರೆ ಅದ್ರ ಮೂಲ ಕೆಡದೆ ಇರೋ ಹಾಗೆ, ಅದ್ರ ಆಶಯ ಹಾಗೆ ಇರಬೇಕು. ಹಾಗೆ ಅದನ್ನ ಸಜ್ಜುಗೊಳಿಸಿ ನಾವು ತಂದ್ರೆ ಆ ಕಲೆ ಕೂಡ ಎಲ್ರಿಗೂ ಒಪ್ಪಿಗೆ ಆಗುವ ರೀತಿ ಬರ್ತದೆ. ಕೇರಳದಲ್ಲಿ ಈ ಕೆಲಸ ಮಾಡಿದ್ದಾರೆ. ಕೇರಳದಲ್ಲಿ ಅನೇಕ ಕಲೆಗಳು, ಇವತ್ತು ಯುನೆಸ್ಕೋದವರು ಕೇರಳದ ಕಲೆಗಳನ್ನ ಗುರುತಿಸ್ತಾ ಇದ್ದಾರೆ, ಕರ್ನಾಟಕದ ಕಲೆಗಳನ್ನ ಗುರುತಿಸ್ತಾ ಇಲ್ಲ. ನಾನು ಈಗಾಗಲೇ ಹೇಳಿದೆ, ಭಾರತದಲ್ಲಿ ಅದ್ರ ಕರ್ನಾಟಕದಲ್ಲಿ 170 ಜನಪದ ಕಲೆಗಳಿವೆ, ಪ್ರಕಾರಗಳಿವೆ. ಯಾವ ದೇಶದ ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ ಬಿಟ್ಟರೆ ಇನ್ಯಾವ ರಾಜ್ಯದಲ್ಲೂ ಇಷ್ಟು ಕಲೆಗಳಿಲ್ಲ. ಅದರಲ್ಲಿ ಒಂದು ಮಿನಿಮಮ್ 50 ಕಲೆಗಳನ್ನಾದ್ರೂ ನಾವು ಆ ರೀತಿ ಸಿದ್ಧಗೊಂಡು ಇಡೀ ಪ್ರಪಂಚಕ್ಕೆ ತೋರಿಸುವಂಥದ್ದು, ಈಗ ಯಕ್ಷಗಾನ ಹೇಗೆ ಪ್ರಪಂಚವ್ಯಾಪಿಯಾಗಿ ನಮ್ಮಲ್ಲಿ ಪ್ರಸಿದ್ಧವಾಯಿತು, ಹಂಗೆ ಜನಪದ ಕಲೆಗಳನ್ನು ಮಾಡ್ಬೋದು. ಇದು ಒಂದು. ಇನ್ನು ಹಾಡುಗಳಿಗೆ ಸಂಬಂಧಪಟ್ಟಾಗಿ ಹೇಳೋದಾದ್ರೆ ನೋಡಿ, ಜನಪದ ಮಟ್ಟುಗಳನ್ನ ಇಟ್ಕೊಂಡು ಈಗ ನಾವು ಸಿನಿಮಾ ಗೀತೆಗಳು ಕೇಳಿ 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 ಏಕತಾನತೆ ಬಂದ್ಬಿಟ್ಟಿರ್ತದೆ. ನೀವು ಅದೇ ಒಂದು ಜನಪದ ಮಟ್ಟುಗಳು ಇಟ್ಕೊಂಡು ಹೊಸ ರೀತಿಯಲ್ಲಿ ಕೊಡಿ, ಜನಕ್ಕೆಲ್ಲ ಇಷ್ಟ ಆಗ್ತದೆ. ಅಂದ್ರೆ ನಾವೇನಂದ್ರೆ ಆ ಜನಪದ ಗೀತೆಗಳನ್ನ ಆಧುನಿಕವಾದ ಬೇರೆ ಬೇರೆ ಪ್ರಕಾರಗಳಲ್ಲಿ ಕೂಡ ತರುವ ಕೆಲಸವನ್ನ ಮಾಡಬೇಕು. ಈಗ ಸಿನಿಮಾಗಳಲ್ಲಿ ಆ ಧಾಟಿಯ ಗೀತೆಗಳು ಬರಬೇಕು. ಮತ್ತೆ ಈಗ ಹಿಂದಿ ಸಿನಿಮಾದಲ್ಲಿ ಈಗ ನೋಡಿ, ನೀವು ಆಫ್ರಿಕನ್ ಜನಪದ ಸಾಹಿತ್ಯ ಏನಿದೆ, ಅದರ ಬೀಟ್ಸ್ ಗಳೇನಿದೆ, ಅದನ್ನ ಇಡೀ ಪ್ರಪಂಚ ತುಂಬಾ ಈಗ ಸಿನಿಮಾಗಳಲ್ಲಿ ಬಳಸ್ಲಿಕ್ಕೆ ಶುರು ಮಾಡಿ, ಅಂದ್ರೆ ಹೊಸ ಇದನ್ನ ತರ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಮ್ಗೆ ಇಂಡಿಯಾದಲ್ಲಿ ಕೂಡ ಆ ಪ್ರಯತ್ನಗಳು ಅನೇಕ ನಡೆದಿವೆ, ಅದು ಹೊಸದಾಗಿ ನಮ್ಗೆ ಕಾಣಿಸುತ್ತೆ. ಜನಪದದಲ್ಲಿ ಎಷ್ಟು ಸತ್ವ ಇದೆ ಅಂತ ಅಂದ್ರೆ, ಎಷ್ಟು ಬಗೆಯ ದಾಟಿಗಳಿವೆ ಅಂತ ಅಂದ್ರೆ, ಅದೆಷ್ಟು ಬಗೆಯ ಬನಿಗಳಿದೆ ಅದರೊಳಗೆ ಅಂದ್ರೆ, ಅದನ್ನ ತಂದು ಇಲ್ಲಿ ದುಡಿಸ್ಕೊಳ್ಳುವ ಕೆಲಸ ಆಗ್ಬೇಕು.
ಹಂಗಾದಾಗ ಜನಪದ ಸಾಹಿತ್ಯ ಕೂಡ ಉಳಿತದೆ, ಮತ್ತೆ ಅದರ ದಾಟಿ ದನಿಗಳು ಮತ್ತೊಂದು ಕೂಡ ಉಳಿತಾ ಹೋಗ್ತದೆ. ಬಟ್ ಇವತ್ತೇನಂದ್ರೆ ಬಹಳ ಸ್ವಚ್ಛವಾದದ್ದು ಈ ಕಡೆ ಬರಲೇಬಾರದು ಅಂತ ನಾವು ಯೋಚನೆ ಮಾಡುವಂಗಿಲ್ಲ. ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಆಧುನಿಕತೆ ಮತ್ತು ಈ ಪರಂಪರೆ ಎರಡು ಮಿಶ್ರಣಗೊಳ್ಳುವ ಅವಶ್ಯಕತೆ ಇದೆ. ಇಲ್ಲದೆ ಇದ್ರೆ ಈ ಆಧುನಿಕ ಕಾಲದಲ್ಲಿ ನಾವು ಏನನ್ನು ಉಳಿಸ್ಕೊಳ್ಲಿಕ್ಕೆ ಆಗಲ್ಲ. ಆ ದೃಷ್ಟಿಯಿಂದ ಈ ಹಾಡುಗಳನ್ನು ಉಳಿಸ್ಕೋಬಹುದು, ಮತ್ತೆ ನಾನು ಹೇಳಿದ ರೀತಿಯಲ್ಲಿ ಜನಪದ ಕಲೆಗಳನ್ನು ಉಳಿಸ್ಕೋಬಹುದು. ಎಲ್ಲವೂ ಇಡಿಯಾಗಲ್ದೇ ಇದ್ರು ಕೆಲವಾಯ್ದ ಭಾಗಗಳನ್ನ ಉಳಿಸ್ಕೊಳ್ಳುತ್ತೆ. ಈಗ ನೋಡಿ, ಮಲೆಮಾದೇಶ್ವರ ಕಾವ್ಯ ಮಂಟೇಸ್ವಾಮಿ ಕಾವ್ಯದಲ್ಲಿ ಇರುವ ಧಾಟಿಗಳಿವೆಯಲ್ಲ, ರಾಗಗಳು ಅತ್ಯದ್ಭುತವಾದ ರಾಗಗಳವು. ಆದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ದುಡಿಸ್ಕೊಳ್ತಾ ಇಲ್ಲ ನಾವು. ಅದನ್ನೇ ನಾವು ಸಂಕ್ಷಿಪ್ತಗೊಳಿಸಿ ಎಷ್ಟೆಷ್ಟು ಬೇಕೋ ಅಷ್ಟಕ್ಕೆ ಮಾಡಿ ಹೊಸ ಹೊಸ ರೀತಿಯಲ್ಲಿ ಅದನ್ನ ನಾವು ಉಳಿಸ್ಕೋಬೇಕಾದ ಅಗತ್ಯ ಇದೆ. ಅದಕ್ಕೆ ಒಂದು ದೊಡ್ಡ ಪ್ರಯೋಗಗಳು ಆಗ್ಬೇಕು, ಸಂಗೀತಗಾರರು ಮನಸ್ಸು ಮಾಡ್ಬೇಕು, ಅದಕ್ಕೆ ನಮ್ಮದು ಇದು ಸಾಹಿತ್ಯ ಅನ್ನೋ ರೀತಿಯಲ್ಲಿ ಮನಸ್ಸು ಮಾಡ್ಬೇಕು, ಮಾಡೋದಕ್ಕೆ ಸಾಧ್ಯತೆ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಥ್ಯಾಂಕ್ ಯು ಸರ್, ಧನ್ಯವಾದಗಳು. ನಮಸ್ಕಾರ ಸರ್. ಥ್ಯಾಂಕ್ ಯು ಸರ್. 46 ಪ್ರಶ್ನೆಗಳು ಬಂದಿದೆ, ಹಾಗಾಗಿ ತಗೊಳೋದಕ್ಕೆ ಆಗ್ತಾ ಇಲ್ಲ. ಸೊ ಸಮಯದ ಅಭಾವ ಇರೋದ್ರಿಂದ ನಾವು ಪ್ರಶ್ನೋತ್ತರ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದೀವಿ. ಪ್ರಶ್ನೆಗಳಿಗೆ ಉತ್ತರಿಸಿದ ತಮಗೆ ಧನ್ಯವಾದಗಳು ಸರ್. ಒಂದು ಚಿಕ್ಕ ಪ್ರಕಟಣೆ, ಈಗ ಚಾಟ್ ಬಾಕ್ಸ್ ನಲ್ಲಿ ಫೀಡ್ಬ್ಯಾಕ್ ಲಿಂಕ್ ಅನ್ನು ಹಾಕಲಾಗುವುದು. ಪ್ರಮಾಣ ಪತ್ರ ಬಯಸುವವರು ಫೀಡ್ಬ್ಯಾಕ್ ಫಾರ್ಮ್ ಅನ್ನು ಭರ್ತಿ ಮಾಡಿ ಕಳುಹಿಸತಕ್ಕದ್ದು. ಈ ಪ್ರಮಾಣ ಪತ್ರ 6 ದಿನಗಳ ಒಳಗಾಗಿ ತಮಗೆ ತಲುಪುವುದು. ನಮ್ಮ ಸಂಜೆ ಪದವಿ ಕಾಲೇಜಿನ 63ನೇ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ ಡಿಜಿಟಲ್ ಹ್ಯುಮ್ಯಾನಿಟೀಸ್ ಸೆಷನ್ 20 ಇನ್ ಅಸೋಸಿಯೇಷನ್ ವಿತ್ ಯೂನಿವರ್ಸಿಟಿ ಆಫ್ ಟ್ರಿಯರ್ ಜರ್ಮನಿ ಅಂಡ್ ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾ US. ಈ ವಿಚಾರ ಸಂಕಿರಣವು ದಿನಾಂಕ 29/6/2021 ಸಂಜೆ 5:30 ಆಯೋಜಿಸಲಾಗಿದೆ. ತಾವೆಲ್ಲರೂ ಭಾಗವಹಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಈಗ ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ತಲುಪಿದ್ದೇವೆ. ಸಮಯದ ಅಭಾವವಿರುವುದರಿಂದ ಈಗ ತಮ್ಮೆಲ್ಲರನ್ನು ಸಂಕ್ಷಿಪ್ತವಾಗಿ ವಂದಿಸಬೇಕೆಂದು ಅಂತಿಮ ಬಿಕಾಂ ವಿದ್ಯಾರ್ಥಿನಿ ಪ್ರೇರಣಾ ಎಸ್ ಅವರನ್ನು ವಿನಂತಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ. ನಾನು ಪ್ರೇರಣಾ ಎಸ್, ಅಂತಿಮ ಬಿಕಾಂ ವಿದ್ಯಾರ್ಥಿನಿ. ಇಂದಿನ ಕನ್ನಡ ಚಿಂತನಾ ಮಾಲೆ ಸರಣಿಯ 5ನೇ ಅಂತರ್ಜಾಲ ವಿಚಾರ ಸಂಕಿರಣಕ್ಕೆ ಸಹಕಾರ ನೀಡಿದ ಸಂಸ್ಕೃತಿ ಸಂಗಮ ಸಾಹಿತ್ಯ ಸೇವಾ ಪ್ರತಿಷ್ಠಾನ ಬೆಂಗಳೂರು, ಅಮೆರಿಕದ ಅಕ್ಕ, ಅಮೆರಿಕದ ಕನ್ನಡ ಕೂಟಗಳ ಆಗರ ಹಾಗೂ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಎಲ್ಲಾ ಪದಾಧಿಕಾರಿಗಳಿಗೆ ಮೊದಲಿಗೆ ವಂದನೆಗಳನ್ನು ಅರ್ಪಿಸುತ್ತೇನೆ. ಆಶಯ ನುಡಿಗಳನ್ನಾಡಿದ ನಾಡೋಜ ಡಾಕ್ಟರ್ ಉಡೇಪಿ ಕೃಷ್ಣ ಸರ್ ಅವರಿಗೆ, ಸುಪ್ರಸಿದ್ಧ ಜಾನಪದ ವಿದ್ವಾಂಸರಾದ ಡಾಕ್ಟರ್ ವಿಜಿ ಬೋರಲಿಂಗಯ್ಯ ಸರ್ ಅವರಿಗೆ, ಕಾರ್ಯಕ್ರಮದ ಅಧ್ಯಕ್ಷರಾದ ಡಾಕ್ಟರ್ ಸಿ ಸೋಮಶೇಖರ್ ಸರ್ ಅವರಿಗೆ ಹಾಗೂ ಅಕ್ಕ ಸಂಘಟನೆಯ ಅಧ್ಯಕ್ಷರಾದ ಶ್ರೀ ಅಮರನಾಥ್ ಗೌಡ ಸರ್ ಅವರ ಅನುಪಸ್ಥಿತಿಯಲ್ಲಿ ನಮ್ಮ 3 ಸಂಸ್ಥೆಗಳ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇವೆ. ಕಾರ್ಯಕ್ರಮದಲ್ಲಿ ಸುಶ್ರಾವ್ಯವಾಗಿ ಗೀತಗಾಯನ ಮಾಡಿದ ಶ್ರೀಮತಿ ನಾಗಚಂದ್ರಿಕಾ ಮೇಡಮ್ ಅವರಿಗೆ, ಶ್ರೀ ಜೋಗಿಲ ಸಿದ್ದರಾಜು ಸರ್ ಅವರಿಗೆ, ಸಲಹಾ ಸಮಿತಿಯ ಸದಸ್ಯರುಗಳಾದ ಶ್ರೀ WD ಅಶೋಕ್ ಸರ್ ಅವರಿಗೆ, ಶ್ರೀ ಡಾಕ್ಟರ್ CU ಮಂಜುನಾಥ್ ಸರ್ ಅವರಿಗೆ, ಶ್ರೀ ಜಗದೀಶ್ ಜಾಲಾ ಸರ್ ಅವರಿಗೆ, ಕಾಲೇಜಿನ ನಮ್ಮ ನೆಚ್ಚಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ನೋಟಕಾರ್ ಸತೀಶ್ ಸರ್ ಅವರಿಗೆ ನಮ್ಮ 3 ಸಂಸ್ಥೆಗಳ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಅರ್ಪಿಸುತ್ತೇವೆ. ನಮ್ಮ ಕಾಲೇಜಿನ IQAC ಸಂಚಾಲಕರಾದ ರಜತ್ ಸರ್ ಅವರಿಗೆ, ಕನ್ನಡ ಸಾಹಿತ್ಯ ವೇದಿಕೆಯ ಸಂಚಾಲಕರಾದ ಗೋಪಾಲ್ ಸರ್ ಅವರಿಗೆ, ನಮ್ಮ ಅಂಗ ಸಂಸ್ಥೆಗಳ ಪ್ರಾಂಶುಪಾಲರುಗಳಿಗೆ, ಸಭೆಯಲ್ಲಿ ಹಾಜರಿರುವ ಎಲ್ಲಾ ಸಾಹಿತ್ಯ ಪ್ರೇಮಿಗಳಿಗೆ, ಮಾಧ್ಯಮ ಮಿತ್ರರಿಗೆ, ನಮ್ಮ ಕಾಲೇಜಿನ ಬೋಧಕ ಹಾಗೂ ಬೋಧಕೇತರ ವೃಂದದವರಿಗೆ 3 ಸಂಸ್ಥೆಗಳ ಪರವಾಗಿ ಆತ್ಮೀಯ ವಂದನೆಗಳನ್ನು ಅರ್ಪಿಸುತ್ತೇವೆ. ಧನ್ಯವಾದಗಳು. ಧನ್ಯವಾದಗಳು ಪ್ರೇರಣಾ. ಇಲ್ಲಿಗೆ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಪ್ರಿನ್ಸಿಪಲ್ ಸರ್, ಕ್ಯಾನ್ ವಿ ಕನ್ಕ್ಲೂಡ್ ದ ವೆಬಿನಾರ್? ಎಸ್ ಸರ್. ಬೋರ್ಲಿಂಗ ಸರ್, ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಅಶೋಕ್ ಸರ್. ಥ್ಯಾಂಕ್ ಯು ಜಗದೀಶ್ ಜಲ ಸರ್. ಮಂಜುನಾಥ್ ಸರ್, ಥ್ಯಾಂಕ್ ಯು ಸರ್.